어디 아저씨야 이제? ನಮಸ್ಕಾರ ವೀಕ್ಷಕರೇ, ಇವತ್ತಿನ ಪ್ರೈಮ್ ಟೈಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಇವತ್ತು ಆರೋಗ್ಯಕರವಾಗಿರುವಂತಹ ಒಂದು ಚರ್ಚೆ ಮಾಡುವ ಅನ್ನುವಂತಹ ಉದ್ದೇಶದಿಂದ ಇವತ್ತಿನ ಕಾರ್ಯಕ್ರಮ. ನಮ್ಮ ಮಂಗಳೂರು, ನಮ್ಮ ಹೆಮ್ಮೆಯ ಮಂಗಳೂರು, ಸ್ಮಾರ್ಟ್ ಮಂಗಳೂರು ಅನ್ನುವಂತಹ ಒಂದು ದೊಡ್ಡ ಮಾತು, ದೊಡ್ಡ ಹಣೆಪಟ್ಟಿ ನಮ್ಮ ಕಣ್ಣ ಮುಂದೆ ಇದೆ. ಅದೇ ನಾವು ಸ್ಮಾರ್ಟ್ ಮಂಗಳೂರು ಆಗಬೇಕು, ನಾವು ಸ್ಮಾರ್ಟ್ ಆಗಿರಬೇಕು ಅನ್ನುವಂತಹ ಒಂದು ದೊಡ್ಡ ವಿಷಯ ಏನಿದೆ ಇದನ್ನೆಲ್ಲ ಮರೆತು ಜಾಣ ಕುರುಡು ಪ್ರದರ್ಶನ ಮಾಡ್ತಾ ಇರುವಂತಹ ರಾಜಕಾರಣಿಗಳು ನಮ್ಮ ಕಣ್ಣ ಮುಂದೆ ಇದ್ದಾರೆ. ಅದೇ ಯಾರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಏನ್ ಬೇಕಾದ್ರೂ ಮಲ್ಕೊಳ್ಳಿ, ರಾಜಕಾರಣಿಗಳು ಅವರವರ ಕೆಲಸ ಮಾಡ್ಲಿ ಬಿಡ್ಲಿ, ಅದೇ ನಾವು ನಾಗರಿಕರಾಗಿ ನಮ್ಮ ಕೆಲಸ ಮಾಡಬೇಕು, ನಮ್ಮ ನಗರಕ್ಕೆ ಕೊಡುಗೆ ಕೊಡಬೇಕು, ನಮ್ಮ ಕರ್ತವ್ಯವನ್ನು ಮಾಡಬೇಕು ಅನ್ನುವಂತಹ ಒಂದು ತಂಡ ಇದೆ. ಆ ತಂಡ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ, ಹೆಮ್ಮೆಯಾಗುತ್ತೆ ಆ ತಂಡದ ಬಗ್ಗೆ ಮಾತಾಡುವಾಗ. ಅದೇ ರೀತಿ ಒಬ್ಬ ಉದ್ಯಮಿ ಇದ್ದಾರೆ, ಎಲ್ಲ ಬಿಸ್ನೆಸ್ ಎಲ್ಲ ಮಾಡುವಂಥದ್ದು ಇದ್ದೇ ಇದೆ, ಆದ್ರೆ ನಾನು ಉದ್ಯಮಿ ಆದರೂ ಕೂಡ ನನ್ನ ನಗರಕ್ಕೆ ಏನಾದರೂ ಕೂಡ ಕೊಡಬೇಕು, ಕೊಡುಗೆ ಕೊಡಬೇಕು, ಕರ್ತವ್ಯ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಬಂದಂಥ ಒಬ್ಬ ಉದ್ಯಮಿ. ಅದೇ ರೀತಿ ಅವರ ತಂಡ ಇದ್ರ ಬಗ್ಗೆ ಮಾತಾಡ್ತಿದ್ದೇವೆ. ಇವರು ಸ್ಮಾರ್ಟ್ ಸಿಟಿಜನ್ ಅನ್ನೋದಕ್ಕಿಂತ ಜಾಸ್ತಿ ಸ್ಮಾರ್ಟ್ ಸಿಟಿ ಸನ್ಸ್ ಅಂತ ಹೇಳ್ಬೋದು. ಎಸ್, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿತಿನ್ ಸಾಲಿಯಾನ್. ಎಸ್, ಸ್ಮಾರ್ಟ್ ಮಂಗಳೂರು ಅನ್ನುವಂಥದ್ದು ನಮ್ಮ ಮಂಗಳೂರು, ಹೆಮ್ಮೆಯ ಮಂಗಳೂರು, ಬುದ್ಧಿವಂತರ ಜಿಲ್ಲೆ, ವಿದ್ಯಾವಂತರ ನಗರ ಅನ್ನುವಂಥದ್ದು. ಹೆಸರಿಗಷ್ಟೇ ಮಾತ್ರ ನಾವು ಎಲ್ಲದರಲ್ಲೂ ಕೂಡ ಸ್ಮಾರ್ಟ್ ಆಗಿದ್ದೇವೆ, ಸ್ಮಾರ್ಟ್ ಮಂಗಳೂರು. ಆದರೆ ಈ ಸ್ಮಾರ್ಟ್ ಅನ್ನುವಂಥ ಹಣೆಪಟ್ಟಿ ಎಷ್ಟರ ಮಟ್ಟಿಗೆ ಕೆಲಸ ಮಾಡಿದೆ ಅನ್ನುವಂಥದ್ದು ಕೂಡ ನಮ್ಮ ಕಣ್ಣ ಮುಂದೆ ಇದೆ, ನಿಮ್ಮ ಕಣ್ಣ ಮುಂದೆ ಇದೆ, ನಾವು ನೋಡ್ತಾ ಇದ್ದೇವೆ. ಅಲ್ಲಲ್ಲಿ ಹೊಂಡ ಗುಂಡಿಗಳು, ಕೆಟ್ಟು ಹೋದಂತಹ ರಸ್ತೆಗಳು, ಅವ್ಯವಸ್ಥೆಯ ಕಾಮಗಾರಿಗಳು ಎಷ್ಟು ದೊಡ್ಡ ಮಟ್ಟದಲ್ಲಿ ಇದೆ ಅನ್ನುವಂಥದ್ದು ಗೊತ್ತಿದೆ. ಅದರ ಜೊತೆಗೆ ಜಾಣ ಕುರುಡು ಪ್ರದರ್ಶನ ಮಾಡ್ತಾ ಇರುವಂತಹ ಕೆಲಸಕ್ಕೆ ಬಾರದ ನಾಲಾಯಕ್ ಜನಪ್ರತಿನಿಧಿಗಳು ನಮ್ಮ ಕಣ್ಣ ಮುಂದೆ, ನಿಮ್ಮ ಕಣ್ಣ ಮುಂದೆ ಇದ್ದಾರೆ. ನಾವು ನೋಡ್ತಾ ಇರ್ತೇವೆ, ಏನಪ್ಪ ಇದು ಸ್ಮಾರ್ಟ್ ಮಂಗಳೂರಾ? ಇದರಿಂದ ಹಳ್ಳಿಗಳಿಗೆ ಹೋದ್ರು, ಗ್ರಾಮಕ್ಕೆ ಹೋದ್ರು ಕೂಡ ಅಲ್ಲಿ ಸರಿಯಾಗಿರುವಂತಹ ರಸ್ತೆಗಳಿವೆ, ನಮ್ಮಲ್ಲಿ ಅಲ್ಲಲ್ಲಿ ಹೊಂಡ ಗುಂಡಿಗಳಿವೆ, ಆ ಹೊಂಡ ಗುಂಡಿಗಳಿಗೆ ಬಿದ್ದು ಅದೆಷ್ಟೋ ಯುವಕರು ಪ್ರಾಣ ಕಳೆದುಕೊಂಡಿದ್ದಾರೆ, ಅದೆಷ್ಟೋ ಜನರು ಸಾವನ್ನಪ್ಪಿರುವಂತಹ ಘಟನೆಗಳು ನಾವು ನೋಡಿದ್ದೇವೆ. ಅದ ಹೇಳಿದ್ರೆ ಜನಪ್ರತಿನಿಧಿಗಳು ಹೇಳ್ತಾ ಇರ್ತಾರೆ, ನಾವು ಬ್ಯುಸಿ ಆಗಿರ್ತೇವೆ, ನಮ್ಮ ಕೆಲಸ ಮಾಡ್ತಾ ಇರ್ತೇವೆ ಅನ್ನುವಂಥದ್ದು. ಆದ್ರೆ ಇವರು ಹೇಳ್ತಾ ಇದ್ದಾರೆ, ಜನಪ್ರತಿನಿಧಿಗಳು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ರಾಜಕಾರಣಿಗಳು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾವು ನಾಗರಿಕರಾಗಿ ನಮ್ಮ ಕೆಲಸ ಮಾಡಬೇಕು, ನಮ್ಮ ಕರ್ತವ್ಯ ಮಾಡಬೇಕು ಅನ್ನುವಂಥದ್ದು. ನೋಡಿರ್ತೀರಾ ಯಾರ ಬಗ್ಗೆ ಮಾತನಾಡ್ತಿದ್ದೇವೆ ಅನ್ನುವಂಥದ್ದು. ನಿನ್ನೆ ನಮ್ಮ ಮಂಗಳೂರಿನ ನಗರ ಭಾಗಗಳಲ್ಲಿ, ಜ್ಯೋತಿಯಲ್ಲಿ ಆಗಿರ್ಬೋದು, ಡಾನ್ ಬೋಸ್ಕೋ ಹಾಲ್ ಮುಂಭಾಗದಲ್ಲಾಗಿರ್ಬೋದು, ಒಂದು ತಂಡ ಬರ್ತಾ ಇತ್ತು. ಅವರೆಲ್ಲರೂ ಕೂಡ ವೆಲ್ ಮೆಚೂರ್ಡ್, ವೆಲ್ ಎಜುಕೇಟೆಡ್, ನಿಜವಾಗ್ಲೂ ಕೂಡ ನೋಡ್ಲಿಕ್ಕೆ ಚೆನ್ನಾಗಿದ್ರು. ಆದ್ರೆ ಅವ್ರು ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ನಿನ್ನೆ ರಸ್ತೆಯಲ್ಲಿ ಕೆಲಸ ಮಾಡ್ತಾ ಇದ್ರು, ದಾರಿಯಲ್ಲಿ ಹೋಗ್ತಾ ಇದ್ವಾಗ ಅನೇಕ ಜನರು ನೋಡ್ತಾ ಇದ್ರು, ಯಾರಪ್ಪ ಇವರು, ಏನ್ ಕೆಲಸ ಮಾಡ್ತಿದ್ರೆ, ಯಾಕೆ ಮಾಡ್ತಾ ಇದಾರೆ ಅನ್ನುವಂಥದ್ದು ಅನೇಕ ಜನರ ಪ್ರಶ್ನೆ ಇತ್ತು. ಆದ್ರೆ ದೊಡ್ಡ ಮಟ್ಟದಲ್ಲಿ ನಿನ್ನೆ ಮಂಗಳೂರಿನಲ್ಲಿ ಸಂಚಲನ ಕೂಡ ಮೂಡಿಸಿತ್ತು ಆ ಒಂದು ತಂಡ. ಅದೇ ರೀತಿ ಆ ತಂಡದ ನೇತೃತ್ವ ವಹಿಸಿರುವಂತಹ ಒಬ್ಬ ಉದ್ಯಮಿ, ಅವರ ಏನು ಕೆಲಸ ಏನಿದೆ, ಸಮಾಜಮುಖಿಯಾಗಿರುವಂತಹ ಕೆಲಸ ದೊಡ್ಡ ಮಟ್ಟದಲ್ಲಿ ನಿನ್ನೆ ವೈರಲ್ ಆಗಿತ್ತು. ಹೇಳ್ತಾ ಇದ್ರು ಮುಖಕ್ಕೆ ಹೊಡೆದಾಗೆ ಇಲ್ಲಿನ ನಾಗರಿಕರು ಮಾತಾಡ್ತಾ ಇದ್ರು, ಏನಪ್ಪ ಯಾಕಪ್ಪ ಇವರು ಮಾತಾಡ್ತಾ ಇದಾರೆ, ಈ ಕೆಲಸ ಎಲ್ಲಿ ಹೋಗಿದ್ದಾರೆ, ರಾಜಕಾರಣಿಗಳು ಎಲ್ಲಿ ಹೋಗಿದ್ದಾರೆ, ಜನಪ್ರತಿನಿಧಿಗಳು ನಾಚಿಕೆ ಆಗ್ಬೇಕು ಅವರಿಗೆ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಅಷ್ಟಕ್ಕೂ ಕೂಡ ಅವರು ಏನ್ ಮಾಡಿದ್ದಾರೆ, ಯಾವ ಕೆಲಸ ಮಾಡಿದ್ದಾರೆ ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ ಬರ್ತಾ ಇದೆ, ನೋಡ್ಕೊಂಡು ಬನ್ನಿ. ನಮ್ಮ ಮಂಗಳೂರು ಸ್ಮಾರ್ಟ್ ಮಂಗಳೂರು. ಸ್ಮಾರ್ಟ್ ಸಿಟಿ ಮಂಗಳೂರಲ್ಲಿ ಅಲ್ಲಲ್ಲಿ ರಸ್ತೆ ಹೊಂಡ ಗುಂಡಿ, ನಮ್ಮ ಮಂಗಳೂರು ಹೆಮ್ಮೆಯ ಮಂಗಳೂರು, ಹೆಸರಿಗಷ್ಟೇ ಸ್ಮಾರ್ಟ್ ಮಂಗಳೂರು ಅನ್ನುವ ಹಣೆಪಟ್ಟಿ. ಆದ್ರೆ ಈ ಸ್ಮಾರ್ಟ್ ಅನ್ನುವ ಯೋಜನೆ ಎಷ್ಟರ ಮಟ್ಟಿಗೆ ನಮ್ಮ ಮಹಾನಗರದಲ್ಲಿ ಕಾರ್ಯರೂಪಕ್ಕೆ ಬಂದಿದೆ ಅನ್ನೋದು ಕೂಡ ಅಷ್ಟೇ ಯಕ್ಷ ಪ್ರಶ್ನೆಯಾಗಿಯೇ ಉಳಿದಿದೆ. ಯಾಕಂದ್ರೆ ನಮ್ಮ ಸ್ಮಾರ್ಟ್ ಮಹಾನಗರದಲ್ಲಿ ಎಲ್ಲಿ ನೋಡಿದ್ರಲ್ಲಿ ಹೊಂಡ ಗುಂಡಿಗಳು, ಕೆಟ್ಟು ಹೋದ ರಸ್ತೆಗಳು, ಜೊತೆಗೆ ಎಲ್ಲೆಂದರಲ್ಲಿ ನಮ್ಮ ಕಣ್ಣಿಗೆ ಕಾಣಿಸಿಗೋ ಅವೈಜ್ಞಾನಿಕ ಕಾಮಗಾರಿಗಳು. ಇನ್ನೊಂದೆಡೆ ತಮ್ಮ ಜವಾಬ್ದಾರಿಯನ್ನ ಮರೆತು ಜಾಣ ಕುರುಡುತನ ಪ್ರದರ್ಶಿಸ್ತಾ ಇರುವಂತಹ ನಮ್ಮ ಜನಪ್ರತಿನಿಧಿಗಳು, ಇವೆಲ್ಲದರ ನಡುವೆ ಈ ಒಂದು ತಂಡ ತಮ್ಮ ಸಮಾಜಮುಖಿ ಕೆಲಸದ ಮೂಲಕ ಮಂಗಳೂರಿನಲ್ಲಿ ಎಲ್ಲರ ಗಮನವನ್ನ ಸೆಳೀತಾ ಇದೆ. ಹೊಂಡ ಗುಂಡಿಗಳನ್ನ ಮುಚ್ಚಿ ಇಂಟರ್ಲಾಕ್ ಅಳವಡಿಕೆ, ತಮ್ಮ ಸ್ವಂತ ಖರ್ಚಿನಲ್ಲೇ ಇಂಟರ್ಲಾಕ್ ಅಳವಡಿಸಿ ಮಾದರಿ,
ಹೌದು, ಮಂಗಳೂರು ಮಹಾನಗರದ ರಸ್ತೆಗಳಲ್ಲಿರೋ ಹೊಂಡ ಗುಂಡಿಗಳನ್ನ ಮುಚ್ಚುವ ಕೆಲಸವನ್ನ ಮಂಗಳೂರಿನ ಸಿವಿಕ್ ಗ್ರೂಪ್ ಮಾಡ್ತಾ ಇದೆ. ಎಲ್ಲೆಲ್ಲ ಹೊಂಡ ಗುಂಡಿಗಳು ಬಿದ್ದಿದ್ದಾವೋ ಅಲ್ಲೆಲ್ಲ ಇಂಟರ್ ಲಾಕ್ ಅನ್ನ ಅಳವಡಿಸಿ ಮುಚ್ಚುವ ಕೆಲಸದಲ್ಲಿ ಈ ಸಂಸ್ಥೆಯು ನಿರತವಾಗಿದೆ. ನಗರದ ಜ್ಯೋತಿ, ಡಾನ್ ಬಾಸ್ಕೋ ರಸ್ತೆ, ಹಂಪನ್ಕಟ್ಟೆಯಲ್ಲಿ ತಮ್ಮ ಸ್ವಂತ ಖರ್ಚಿನಲ್ಲೇ ಇಂಟರ್ ಲಾಕ್ ಅಳವಡಿಸಿ ಮಾದರಿಯಾದ್ರು. ಇವರ ಈ ಸಾಮಾಜಿಕ ಕಾರ್ಯಕ್ಕೆ ಟ್ರಾಫಿಕ್ ವಾರ್ಡನ್, ಟ್ರಾಫಿಕ್ ಪೊಲೀಸರು ಹಾಗೂ ಸಾರ್ವಜನಿಕರು ಕೈ ಜೋಡಿಸಿದ್ರು. ಮಂಗಳೂರು ಸಿವಿಕ್ ಗ್ರೂಪ್ ಗಿಲ್ಬರ್ಟ್ ಡಿಸೋಜಾ, ಅರ್ಜುನ್ ಮಸ್ಕರೇನಸ್, ಅಲೋಶಿಯಸ್ ಅಲ್ಬುಕರ್ಕ್, ಲ್ಯಾನಿ ಮಿನೇಜಸ್ ಮೊದಲಾದವರು ಉಪಸ್ಥಿತರಿದ್ದು ಈ ಸಮಾಜಮುಖಿ ಕಾರ್ಯದಲ್ಲಿ ಕೈ ಜೋಡಿಸಿದ್ರು. ಇದರ ಉದ್ದೇಶ ಏನಂತ ಹೇಳಿದರೆ, ಮಂಗಳೂರಿನಲ್ಲಿ ಸಾವಿರಾರು ಪೋಟೋಲ್ಸ್ಗಳು ಇದೆ, ಅದನ್ನು ದೂರಪಡಿಸುವ ಸರಿಯಾದ ವ್ಯವಸ್ಥೆ ಇಲ್ಲ. ನಾವು ಸುಮ್ಮನೆ ಅವರು ಇವರ ಮೇಲೆ ದೂರು ಗುರಿಸುವ ಬದಲಿಗೆ ಒಂದು ಚಿಚ್ಚಿತ್ತು ಅಳಿಲ ಸೇವೆ ಮಾಡುವಂಥೇಳಿ ನಾವು ಹೊರಟಿದ್ದೇವೆ. ಇಂಡಿಯನ್ ಸರ್ವಿಸ್ ಕ್ಲಬ್ ಅಂತ ಹೇಳುವ ಬ್ಯಾನರ್ನ ಅಡಿಯಲ್ಲಿ ನಾವು ಈ ಕೆಲಸವನ್ನು ಕೈಗೊಂಡಿದ್ದೇವೆ. ಇಂಡಿಯನ್ ಸರ್ವಿಸ್ ಕ್ಲಬ್ 1991 ಪ್ರಾರಂಭವಾಯಿತು. ಆದರೆ ಆಗಿನ ಕಾಲದಲ್ಲಿ ಆರ್ಯ ಸಮಾಜ ರೋಡಿನಲ್ಲಿ ತುಂಬ ವಾಸನೆ, ತುಂಬ ಗಲೀಜಿತ್ತು. ಅದನ್ನು ನಾನು ಇಲ್ಲಿ ಆವಾಗ ಮೋಹಿನಿ ನಾಯ್ಕ ಅಂತೇಳಿ ಒಬ್ಬರು ಸ್ವಯಂ ಸೇವಕರಿದ್ದರು, ಅವರ ಜೊತೆ ಸೇರಿ ಅಲ್ಲಿನ ಎಲ್ಲ ಜನರನ್ನು ಒಟ್ಟುಗೂಡಿಸಿ ಕ್ಲೀನ್ ಮಾಡಿದ್ದೀವಿ. ಆದರೆ ಅದರ ನಂತರ ಅದು ಆ ಕೆಲಸ ಮುಂದುವರಿಸಲಿಲ್ಲ. ಈಗ ಪುನಃ ಈಗ ವಿಪರೀತವಾಗಿ ಫೋಟೋಸ್ಗಳು ಇದ್ದ ಕಾರಣ ಅದನ್ನು ಸರಿಪಡಿಸುವ ದಿಸೆಯಲ್ಲಿ ನಾವು ಕಾರ್ಯದಲ್ಲಿ ತೊಡಗಿಸ್ತೇವೆ. ಇದಕ್ಕೆ ನಮಗೆ ಎಲ್ಲ ಜನರ ಸಹಕಾರ ಬೇಕು. ಇದು ಒಬ್ಬರ ಇಬ್ಬರಿಂದ ಆಗುವ ಕೆಲಸ ಅಲ್ಲ. ಎಲ್ಲರೂ ಸರಿಯಾಗಿ ಭರಸ ಮಾಡಿ ನಮ್ಮ ಜೊತೆ ಕೈ ಜೋಡಿಸಿದರೆ ಇದು 5-6 ತಿಂಗಳೊಳಗೆ ಎಲ್ಲ ಫೋಟೋಸ್ಗಳನ್ನು ಮುಚ್ಚಿ ಸಂಚಾರ ವಾಹನ ಸಂಚಾರ ಸುಗಮವಾಗುವಲ್ಲಿ ಸಾಧ್ಯವಾಗುತ್ತದೆ. ಧನ್ಯವಾದಗಳು. ಎಸ್, ಇದು ನಮ್ಮ ಸ್ಮಾರ್ಟ್ ಸಿಟಿಸನ್ಸ್ ಅನ್ನುವಂತಹ ಟೈಟಲ್ ನಾವು ಕೊಟ್ಟಿದ್ವಿ. ಯಾತಕ್ಕೋಸ್ಕರ ಸೂಟ್ ಆಗುತ್ತೆ ಅಂತ ಹೇಳಿದ್ರೆ ಇದಕ್ಕೋಸ್ಕರ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ಚುನಾವಣೆ ಬರುತ್ತೆ, ನಾವು ಕೂಡ ನೋಡ್ತಾ ಇರ್ತೇವೆ. ಬಿಸಿಲಲ್ಲಿ ನಿಂತು ನಾವು ಸರತಿ ಸಾಲಿನಲ್ಲಿ ನಿಂತು ನಾವು ನಮ್ಮ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತೇವೆ. ಅವನನ್ನು ಆಯ್ಕೆ ಮಾಡಿ ದೊಡ್ಡ ಮಟ್ಟದಲ್ಲಿ ಮೆರವಣಿಗೆ ಮೂಲಕ ಅವ ಆಯ್ಕೆಯಾದ ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ನಾವು ಮೆರವಣಿಗೆ ಮಾಡ್ತೇವೆ. ವಿಜೃಂಭಣೆ, ಸಡಗರ, ಸಂಭ್ರಮ ಎಲ್ಲವೂ ಕೂಡ ಆಗುತ್ತೆ. ಆದ್ರೆ ನಂತರ ಏನಾಗುತ್ತೆ ಅನ್ನೋದು ದೊಡ್ಡ ಪ್ರಶ್ನೆ ಇದೆ. ಕೆಲಸ ಮಾಡಿ ಕೊಡಿ ಸ್ವಾಮಿ ಅನ್ನುವಂಥದ್ದು ನಾವು ಅವರ ಹಿಂದೆ ಹೋಗ್ತೇವೆ. ಆದರೆ ಅವರೇನು ಅವರ ಸ್ವಂತ ಜೇಬಿನಿಂದ ಹಣ ಹಾಕ್ಕೊಂಡು ನಮ್ಮ ಕೆಲಸ ಮಾಡ್ತಾರಾ, ಅಥವಾ ನಮ್ಮ ನಗರವನ್ನು ಸ್ವಚ್ಛ ಮಾಡ್ತಾರಾ, ಅಥವಾ ಅವರ ಪಾಕೆಟಿಂದ ತೆಗೆದು ಹಣ ಹಾಕ್ತಾರಾ ಅನ್ನುವಂಥ ದೊಡ್ಡ ಪ್ರಶ್ನೆ ಇದೆ. ಇಲ್ಲ, ಎಲ್ಲಿಂದ ಹಾಕ್ತಾ ಇದ್ದಾರೆ? ನಾವು ಕೊಡುವಂತಹ ತೆರಿಗೆ ಹಣದಿಂದ, ನಾವು ಕಟ್ಟುವಂತಹ ಟ್ಯಾಕ್ಸ್ನಿಂದ. ಆದರೂ ಕೂಡ ಅವರು ಕೆಲಸ ಮಾಡ್ತಾರಾ? ಕೆಲಸ ಮಾಡಲಿಕ್ಕೆ ಏನು ಬಿದ್ದೋಗಿದೆ ಅವರಿಗೆ ಅನ್ನೋದು ದೊಡ್ಡ ಪ್ರಶ್ನೆ ಇದೆ. ಅದೇ ಕೆಲಸ ಮಾಡಲ್ಲ, ನಾವು ಎಷ್ಟು ಹೇಳಿದ್ರು ಕೂಡ ಈ ಪ್ರತಿನಿಧಿಗಳು ಅಥವಾ ರಾಜಕಾರಣಿಗಳು ಏನಿದ್ರು ಕೂಡ ಇಷ್ಟೇ ಅನ್ನುವಂಥದ್ದು ನಾವು ಹೇಳ್ತಾ ಇರ್ತೇವೆ. ಆದರೆ ಇವರನ್ನು ಮೆಚ್ಚಲೇಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಈ ಒಂದು ತಂಡ ಅವರ ಸ್ವಂತ ಖರ್ಚಿನಲ್ಲಿ ಈ ಕೆಲಸ ಮಾಡ್ತಾ ಇದೆ. ಇವರು ತಮ್ಮ ಸ್ವಂತ ಖರ್ಚಿನಲ್ಲಿ JCB, ಟಿಪ್ಪರ್ ಲಾರಿ, ಮರಳು, ಅದೇ ರೀತಿ ಇಂಟರ್ಲಾಕ್ ವ್ಯವಸ್ಥೆ ಮಾಡಿದ್ದಾರೆ. ನಿನ್ನೆ ಎಲ್ಲೆಲ್ಲ ನಮ್ಮ ನಗರದಲ್ಲಿ ಹೊಂಡ ಗುಂಡಿಗಳು ಬಿದ್ದಿದೆ, ಅಲ್ಲಿ ಹೋಗಿ ಇವರು ಇಂಟರ್ಲಾಕ್ ಅನ್ನು ಅಳವಡಿಸಿದ್ದಾರೆ. ನಿಜವಾಗ್ಲೂ ಕೂಡ ಹೆಮ್ಮೆಯಾಗುತ್ತೆ ಈ ತಂಡದ ಬಗ್ಗೆ, ಹೆಮ್ಮೆಯಾಗುತ್ತೆ ಇವರ ಮನಸ್ಥಿತಿಯ ಬಗ್ಗೆ. ಎಲ್ಲ ಒಂದ್ ಕಡೆ ನಾವು ಹೇಳ್ತೇವೆ, ಯಾಕೆ ಮಾಡಬೇಕು? ನಮ್ಗೇನ್ ಬಿದ್ದೋಗಿದ್ಯಾ? ನಮ್ಮ ಮನೆ ಅಲ್ಲಲ್ವಾ ಸಾರ್ವಜನಿಕ ಸ್ಥಳ? ಪೊಲಿಟಿಷಿಯನ್ಸ್ ಅವ್ರಿಗೆ ಬಿದ್ದೋಗಿಲ್ಲ, ರಾಜಕಾರಣಿಗಳಿಗೆ ಬಿದ್ದೋಗಿಲ್ಲ, ನಮ್ಗೆ ಏನ್ ಮಾಡ್ಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ ಇದೆ. ಆದ್ರೆ ಇವರು ಮಾಡಿರುವಂತಹ ಕೆಲಸ ಎಲ್ಲಾ ರಾಜಕಾರಣಿಗಳು, ಎಲ್ಲಾ ಜನಪ್ರತಿನಿಧಿಗಳ ಮುಖಕ್ಕೆ ಹೊಡೆದಾಗೆ ಆಗ್ತಾ ಇದೆ ಅನ್ನುವಂಥದ್ದು ಮಾತ್ರ 100ಕ್ಕೆ 100 ಸತ್ಯ. ಎಸ್ಸಂತಹ ವ್ಯಕ್ತಿಗಳು, ಅದೇ ಗ್ರೂಪ್ ಏನಿದೆ, ಅದೇ ತಂಡ ಏನಿದೆ, ಅದ ಉದ್ಯಮಿ ಯಾರಿದ್ದಾರೆ, ಎಲ್ಲರೂ ಕೂಡ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಸೊ ಕಾರ್ಯಕ್ರಮಕ್ಕೆ ವೆಲ್ಕಮ್ ಮಾಡ್ಬೇಕು. ಎಸ್, ಮೊದಲದಾಗಿ ಈ ಒಂದು ತಂಡ ಏನಿದೆ, ಈ ತಂಡದ ನೇತೃತ್ವ ವಹಿಸಿರುವಂತಹ ಉದ್ಯಮಿ ಆಗಿರುವಂತಹ ಗಿಲ್ಬರ್ಟ್ ಡಿಸೋಸ್ ಅವರು ನಮ್ಮ ಜೊತೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಸೋ ಮಚ್. ಒಂದು ಒಳ್ಳೆಯ ಬುದ್ಧಿ ನಮ್ಮಂತ ನಮ್ಮ ನಾವು ನೋಡ್ತಾ ಇರುವಂತಹ ಜನಪ್ರತಿನಿಧಿಗಳಿಗೆ ತಾವು ಕಲಿಸಿಕೊಟ್ಟಿದ್ದೀರಾ, ಅಂಡ್ ಹ್ಯಾಟ್ಸ್ ಆಫ್ ಸರ್ ತಮ್ಗೆ. ಎಸ್, ಗಿಲ್ಬರ್ಟ್ ಡಿಸೋಸ್ ಅವರು, ವೆಲ್ಕಮ್ ಸರ್, ವೆಲ್ಕಮ್ ಟು ದ ಶೋ. ಧನ್ಯವಾದಗಳು. ಎಸ್ ಸರ್, ಅದೇ ರೀತಿ ಲ್ಯಾನ್ಸಿ ಮೆನೆಸಸ್ ಅವರು ಇದ್ದಾರೆ, ಸಿವಿಕ್ ಗ್ರೂಪ್ ನ ಸದಸ್ಯರು ಕೂಡ, ಅನೇಕ ಸಮಾಜಮುಖಿಯಾಗಿರುವಂತಹ ಕಾರ್ಯವನ್ನು ಮಾಡಿಕೊಂಡಂತಹ ವ್ಯಕ್ತಿ ಲ್ಯಾನ್ಸಿ ಮೆನೆಸಸ್ ಅವರು ನಮ್ಮ ಜೊತೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಎಸ್, ಅದೇ ರೀತಿ ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ ದೀಪು ಶೆಟ್ಟಿಗಾರ್ ಅವರು ನಮ್ಮ ಜೊತೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಎಸ್, 3 ಗಣ್ಯ ವ್ಯಕ್ತಿಗಳು ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ರೆ ಮಾತಾಡಬೇಕು, ಅನೇಕ ಪ್ರಶ್ನೆಗಳಿದೆ, ಅನೇಕ ವಿಷಯಗಳಿವೆ. ನಿನ್ನಿಂದ ನಾವು ನೋಡ್ತಾ ಇದ್ದೇವೆ, ಅನೇಕ ಜನರು ಹೇಳ್ತಾ ಇದ್ರು ರಸ್ತೆ ಬದಿಯಲ್ಲಿ ಹೋದಾಗ ತುಂಬಾ ಚೆನ್ನಾಗಿರುವಂತಹ ವೆಲ್ ಎಜುಕೇಟೆಡ್ ವ್ಯಕ್ತಿಗಳು, ತುಂಬಾ ಚೆನ್ನಾಗಿರುವಂತಹ ವ್ಯಕ್ತಿಗಳು ಕೆಲಸ ಮಾಡ್ತಾ ಇದ್ರು ರಸ್ತೆ ಬದಿಯಲ್ಲಿ. ಏನ್ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಮುಚ್ಚಿ ಹೋಗಿರುವಂತಹ ಉಂಡ ಗುಂಡಿಗಳನ್ನು ಮುಚ್ತಾ ಇದ್ರು ಇವರು. ಇವರು ಯಾವುದೇ ರೀತಿಯ ಕಾರ್ಮಿಕರಲ್ಲ, ಆದ್ರೆ ಕೆಲಸ ಮಾಡ್ತದ್ದು ಯಾರು ಇವರು ಅನ್ನೋ ಅಂತ ಕೇಳ್ತಾ ಇದ್ರು. ಎಸ್, ದೇ ಆರ್ ಸಿವಿಕ್ ಗ್ರೂಪ್ ಸದಸ್ಯರು ಅನ್ನುವಂಥದ್ದು ಹೇಳ್ಬೋದು. ಅದೇ ರೀತಿ ಒಳ್ಳೆಯ ಎಜುಕೇಟೆಡ್ ಉದ್ಯಮಿಗಳು ಕೂಡ
ದೊಡ್ಡ ಮಟ್ಟದ ಪ್ರಶ್ನೆ ಕೇಳಿ ಬರ್ತಾ ಇತ್ತು. ಯಾಕೆ ಇವ್ರು ಮಾಡ್ತಾ ಇದಾರೆ ಈ ಕೆಲಸಗಳು ಅನ್ನುವಂಥದ್ದು, ಯಾಕೆ ಇವರಿಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಆಗಲ್ವಾ, ಯಾಕೆ ಇವರಿಗೆ ಜನಪ್ರತಿನಿಧಿಗಳು ಹೇಳಲಿಕ್ಕೆ ಆಗಲ್ವಾ, ಅನೇಕ ಪ್ರಶ್ನೆಗಳು ಕೂಡ ಇದೆ. ತಾವು ಕೂಡ ಕರೆ ಮಾಡಬಹುದು, ಎಲ್ಲರೂ ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನುವಂಥದ್ದು ಮುಕ್ತವಾಗಿದೆ. ಇವರು ಮಾಡಿರುವಂತಹ ಕೆಲಸ ತಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಒಳ್ಳೆಯ ಶುಭ ಹಾರೈಕೆಗಳು ಕೊಡಬಹುದು, ಕರೆ ಮಾಡಬಹುದು, ಮಾತಾಡಬಹುದು, ಒಳ್ಳೆಯ ಶುಭ ಹಾರೈಕೆಗಳು. ಇಂತಹ ಒಂದು ಗಿಲ್ಬರ್ಟ್ ಡಿಸೋಜ ಇವತ್ತಿದ್ರೆ 10 ಗಿಲ್ಬರ್ಟ್ ಡಿಸೋಜ ಬರ್ಬೋದು, ಅದೇ ರೀತಿ ಇಂತಹ 10 ಗ್ರೂಪ್ಗಳು ಬರ್ಬೋದು ತಮ್ಮ ಒಂದು ಒಳ್ಳೆಯ ಮಾತುಗಳು. ಎಸ್, ಅದೇ ರೀತಿ ಕೇಳ್ತಾ ಇರುವಂತದ್ದು, ಎಸ್ ಗಿಲ್ಬರ್ಟ್ ಡಿಸೋಜ ಸರ್ ಏನ್ ಹೇಳ್ತೀರಾ ಸರ್, ಫಸ್ಟ್ ರಿಯಾಕ್ಷನ್? ತುಂಬಾ ಹೆಮ್ಮೆ ಆಗುತ್ತೆ. ಎಲ್ರು ಕೂಡ ಒಂದು ಮಾತಿದೆ, ಎಲ್ರೂ ಕೂಡ ಮಲಗಿದ್ದಾಗ ಒಬ್ರು ಹೇಳ್ತಾರೆ ಅನ್ನುವಂಥದ್ದು, ಯಾರಾದ್ರೂ ಒಬ್ರು ಸಂದೇಶ ಕೊಡ್ತಾರೆ ಅಥವಾ ಒಂದು ಮಾರ್ಗದರ್ಶನ ಕೊಡ್ತಾರೆ ಅನ್ನುವಂಥದ್ದು, ಆ ಮಾರ್ಗದರ್ಶನ ಆ ದಾರಿ ತಾವ್ ತೋರಿಸ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಫಸ್ಟ್ ರಿಯಾಕ್ಷನ್ ಸರ್, ಏನ್ ಹೇಳ್ತೀರಾ ಈ ಒಂದು ಕೆಲಸದ ಬಗ್ಗೆ? ನನಗೆ ಈ ಪಾಟ್ಹೋಲ್ಸ್ ಅಂತ ಹೇಳೋದು, ಹೊಂಡಗಳು, ಎಸ್ ಹೊಂಡಗಳು ಎಲ್ಲ ಸರಿಯಾಗಬೇಕಂತೇಳಿ ಖಾಲಿ ಗಿಲ್ಬರ್ಟ್ ಡಿಸೋಜ ಒಬ್ಬರಿಗೆ ಮಾತ್ರ ಇರುವುದಲ್ಲ, ಈ ಮಂಗಳೂರಿನಲ್ಲಿ ಇರುವ ಲಕ್ಷಾಂತರ ಜನರಿಗೆ ಅದು ಸರಿಯಾಗಬೇಕಂತ ಹೇಳುವುದು ಇರುವಂಥದ್ದು ಸಹಜ. ಆದರೆ ಇದರಲ್ಲಿ ಕಾರ್ಯಪ್ರವೃತ್ತ ಆಗಲಿಕ್ಕೆ ಜನರು ಹಿಂದೆ ಸರಿಯುತ್ತಾರೆ. ನನಗೆ ಇದೊಂದು ಒಳ್ಳೆ ಕಾರ್ಯ, ಇದೊಂದು ಮಾಡುವ ಅಂತೇಳಿದರೆ, ನೀವು ಹೇಳಿದಾಗೆ ಇದರಲ್ಲಿ ಹೊಂಡಗಳನ್ನು ಮುಚ್ಚುವ ಕಾರ್ಯಕ್ರಮ ಇನ್ನೂ ಸಹ ಮಳೆ ಬಿಟ್ಟರೂ ಸಹ ಶುರು ಆಗಲಿಲ್ಲ. ಆದ ಕಾರಣ ನಾವು ಕೈಕಟ್ಟು ಕುಳಿತರೆ ಅದು ಇರುವುದು ಹಾಗೇ ಉಳಿತದೆ. ಒಂದು ಸಣ್ಣ ಅಳಿಲ ಸೇವೆ ಮಾಡುವಂಥೇಳಿ ನಾನು ಹೊರಟಿದ್ದೇನೆ. ಇದಕ್ಕೆ ಜನರು ಸ್ಪಂದಿಸಿದ್ದು ನೋಡಿದರೆ ನನಗೆ ತುಂಬ ಸಂತೋಷ ಆದದು. ನನ್ನ ಮಿತ್ರರು, ನಮ್ಮ ಗೆಳೆಯರು, ಸಾರ್ವಜನಿಕರು ಎಲ್ಲರೂ ಇದನ್ನು ಪ್ರಶಂಸಿಸಿದ್ದಾರೆ, ಅದೇ ತುಂಬ ತೃಪ್ತಿ. ನಾನು ಈ ಕೆಲಸವನ್ನು ಸರಿಯಾಗಿ ಮಾಡಿ ಇದ್ರೆ ನನಗೆ ಅದಕ್ಕೆ ಆತ್ಮ ಸಂತೋಷ ಅಂತ ಹೇಳ್ತಾರೆ. ಅದು ಅದಕ್ಕೆ ಬಿಟ್ಟು ನನ್ನ ಬೇರೆ ಏಜೆಂಟ್ ಇದರಲ್ಲಿ ಇಲ್ಲ. ವೈಯಕ್ತಿಕವಾಗಿ ನನಗೆ ಯಾರದ್ದು ಹೊಗಳಿಕೆ ಸರ್ ನನಗೆ ಬೇಡ, ಗೊತ್ತಾಯ್ತಲ್ಲ. ಆದರೆ ಇದು ಸರಿಯಾಗಿ ಆಗಬೇಕು. ನಿನ್ನೆ ಜ್ಯೋತಿ ಸರ್ಕಲ್ನಲ್ಲಿ ಕೆಲಸ ಮಾಡಿ ಮುಗಿಸಿದ ಆದ್ಮೇಲೆ ಸಾಯಂಕಾಲ ಟ್ರಾಫಿಕ್ ವಾರ್ಡ್ನ ಇನ್ಸ್ಪೆಕ್ಟರ್ ಮೊಹಮ್ಮದ್ ಅಂತೇಳಿ ಹೇಳ್ತಾರೆ, ಸರ್ ಬೆಳಿಗ್ಗೆ ನೀವು ಇಂಟರ್ಲಾಕ್ ಎಲ್ಲ ಹಾಕಿ ಮುಚ್ಚಿದ್ದಾರೆ, ಈಗ ಆ ವಾಹನಗಾರರು ಬಸ್ಸಿನ ಡ್ರೈವರು ಅದರ ಮೇಲೆ ನಗನ್ನೆಗಾಡ್ತಾ ಹೋಗುವುದು ನೋಡುವಾಗ ಅದು ಎಷ್ಟು ಸಂತೋಷ ಆಗ್ತದೆ ಅಂತ ಹೇಳಿ ನನಗೆ ಆದ ತೃಪ್ತಿ ಹೇಳಿ ಪ್ರಯೋಜನ ಇಲ್ಲ ಅಂತೇಳಿದ್ರೆ, ಆ ಗುಂಡಿ ಹತ್ತಿರ ಬರುವಾಗ ಅದು ಇಳಿಸ್ಬೇಕು. ಒಂದು ಗುಂಡಿಗೆ ಒಂದು 5 ಸೆಕೆಂಡ್ ತಗೊಂಡ್ರೆ ಸಾವಿರಾರು ವಾಹನಗಳಿಗೆ ಎಷ್ಟು ಸೆಕೆಂಡ್ ಆಯ್ತು, ಎಷ್ಟು ಗಂಟೆ ಲೇಟ್ ಆಯ್ತದೆ, ನಮ್ಮ ಟ್ರಾಫಿಕ್ ಸುಗಮವಾಗಿ ಆಗುದಿಲ್ಲ. ನಾನು 1991 ಇದನ್ನು ಶುರು ಮಾಡಿದ್ದೆ, ಅಲ್ಲಿ ವಾಸ್ಲೈನ್ನಲ್ಲಿ ಶುರು ಮಾಡಿದ್ದು. ಅದು ಅಲ್ಲಿ ಆ ವಾಸ್ಲೈನ್ ಸರಿಯಾಗಿ ಆಯಿತು. ಆವಾಗ ಡಾಕ್ಟರ್ ಉಸ್ಮಾನ್, ಅಪ್ಪಾಜಿ ನಾಯ್ಕ್, ಮೋಹಿನಿ ನಾಯ್ಕ್ ಹಾಗೂ ಈ ಥರ ಮನೋಜ್ ಶೆಟ್ಟಿ, ಸೀತಾರಾಮ್ ಶೆಟ್ಟಿ ಅವರ ಮಗ ಮನೋಜ್ ಶೆಟ್ಟಿ ಎಲ್ಲರೂ ಒಟ್ಟು ಗ್ರೂಪ್ ಆಗಿ ನಾವೇ ಕ್ಲೀನ್ ಮಾಡಿ ವಾಸ್ಲೈನ್ ಅನ್ನು ಸರಿ ಮಾಡಿದ್ದೆವು. ಆಮೇಲೆ ಬೇರೆ ಲೈನ್ಗೆ ಹೋಗೋ ಯಾರು ಸಹಕಾರ ಸಿಕ್ಕಲಿಲ್ಲ, ಇಲ್ಲದಿದ್ರೆ ಈಗ ಮಂಗಳೂರು ಸ್ಮಾರ್ಟ್ ಸಿಟಿ ಯಾವಾಗಲೂ ಆಗ್ತಿತ್ತು, ಆದ್ರೆ ಅದು ಅದು ಛಲ ನನಗೆ ಎಲ್ಲಿಂದ ಬಂದಿದೆ ಅಂತ ಗೊತ್ತಿಲ್ಲ. ಆದ್ರೆ ಇನ್ಬೋರ್ನ್ ಆಗಿ ನನಗೆ ಅದು ಸರಿ ಆಗ್ಬೇಕು ಅಂತ ಹೇಳುವ ಆಸೆ ತುಂಬಾ. ಎಸ್, ವೆರಿ ಬ್ಯೂಟಿಫುಲ್. ಎಸ್, ಅದೇ ರೀತಿ ಮಾತಾಡಬೇಕು 10 ಹಲವಾರು ವಿಷಯಗಳು. ಬಿಫೋರ್ ದಟ್ ಒಬ್ರು ಕಾಲರ್ ಇದ್ದಾರೆ. ಹಲೋ ಸರ್, ನಮಸ್ತೆ. ಹಲೋ ಸರ್, ನಮಸ್ತೆ. ಧ್ವನಿ ಕೇಳ್ತಾ ಇದೆಯಾ? ಹಲೋ ಸರ್, ನಮಸ್ತೆ. ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ದಿನೇಶ್ ಪಿ ಶೆಟ್ಟಿ, ಅತ್ತೆ ಮೇಲ್ಕೊಪ್ಪಣ ಆಗ್ರಿ ಸಮಿತಿ. ನಮಸ್ತೆ ಸರ್, ದಯಮಾಡಿ ತಮ್ಮ ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಬೇಕಾಗುತ್ತೆ, ದಯಮಾಡಿ. ಹಲೋ ಸರ್, ದಯಮಾಡಿ. ಹಲೋ ಸರ್, ದಯಮಾಡಿ ತಮ್ಮ ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಬೇಕಾಗುತ್ತೆ. ಹಲೋ ಹಲೋ ಎಸ್ ಸರ್, ಮಾತಾಡಿ ಮಾತಾಡಿ ಮಾತಾಡಿ. ಕಂಗ್ರಾಚುಲೇಷನ್ ಹೇಳ್ತಾ ಇದ್ದಾರೆ ಗಿಲ್ಬರ್ಟ್ ಡಿಸೋಜ ಅವರಿಗೆ. ಧನ್ಯವಾದಗಳು, ಧನ್ಯವಾದಗಳು. ನೀವು ಇಂತ ಒಂದು ಕೆಲಸ ಶುರು ಮಾಡಿದ್ದೀರಿ, ನಿಸ್ವಾರ್ಥ ಭಾವನೆ ಕೆಲಸ ಮಾಡ್ತಾರೆ, ದೇವರ ಶಕ್ತಿ ಉಂಟ, ದೇವರ ಇದೊಂದು. ಓಕೆ ಹಲೋ. ಎಸ್ ಸರ್, ಎಸ್ ಸರ್, ಎಸ್ ಸರ್, ಥ್ಯಾಂಕ್ ಯು, ಥ್ಯಾಂಕ್ ಯು ಸರ್. ಕಾರ್ಯಕ್ಕೆ ನಿಮಗೆ ಆರ್ಥಿಕ ಅಭಿವೃದ್ಧಿ, ದೇಹಸವ ನಿಮ್ಮ ಫ್ಯಾಮಿಲಿಗೆ ಮತ್ತು ನಿಮ್ಮ ಬಂಧುಗಳಿಗೆ ಆರೋಗ್ಯವನ್ನು ಕೊಡಲಿ ಅಂತ ನಾನು ಮನಪೂರ್ವವಾಗಿ ಹೇಳಿ ಪ್ರಾರ್ಥಿಸ್ತೇನೆ. ಓಕೆ ಸರ್, ಓಕೆ ಸರ್, ಓಕೆ. ಎಸ್, ತಮ್ಮ ಹೆಸರೇನು ಅಂತ ಹೇಳಿದ್ರಿ? ಓಕೆ ಸರ್, ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ದಯಮಾಡಿ ತಾವು ಕರೆ ಮಾಡ್ತೀರಾ, ಎಲ್ಲ ಒಂದು ಕಡೆ ಶುಭ ಹಾರೈಕೆಗಳು ತಿಳಿಸ್ಬೇಕು, ಒಳ್ಳೆ ಕೆಲಸಗಳಿಗೆ ಒಂದು ಒಳ್ಳೆಯ ಮಾತುಗಳು ಹೇಳಬೇಕು ಅಂತಂದ್ರೆ ಕರೆ ಮಾಡಬಹುದು, ಆದ್ರೆ ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ ಕರೆ ಮಾಡಿ, ದಯಮಾಡಿ. ಲೈನ್ ಅಲ್ಲಿ ಡಿಸ್ಟರ್ಬೆನ್ಸ್ ಇರುತ್ತೆ ಈ ರೀತಿ ಬಂದ್ರೆ. ಎಸ್, ಒಂದು ಮಾತು ಹೇಳಿದ್ರು ಗಿಲ್ಬರ್ಟ್ ಡಿಸೋಜ ಅವರು,
ನನ್ಗೆ ಯಾವುದೇ ರೀತಿಯ ಪ್ರಚಾರ ಬೇಡ, ಏನು ಬೇಡ, ಆತ್ಮ ಸಂತೃಪ್ತಿ ಅನ್ನುವಂಥದ್ದು ಬೇಕು, ಅದಕ್ಕೋಸ್ಕರ ನಾನು ಈ ಕೆಲಸ ಮಾಡ್ತಾ ಇದ್ದೇನೆ ಅನ್ನೋದು ಆತ್ಮ ಸಂತೃಪ್ತಿ. ಎಸ್, ನಮ್ಮಲ್ಲಿ ಸಂತೃಪ್ತಿ ಬೇಕು, ಆತ್ಮ ಸಂತೃಪ್ತಿ ಅನ್ನುವಂಥದ್ದಿದೆ. ಹಾಗಾದ್ರೆ ನಮ್ಮ ಪ್ರಶ್ನೆ ಬರುತ್ತೆ, ರಾಜಕಾರಣಿಗಳಿಗೆ ಆತ್ಮ ಸಂತೃಪ್ತಿ ಇಲ್ವಾ, ಅವರಿಗೆ ಆತ್ಮ ವಿಮರ್ಶೆ ಮಾಡ್ಕೊಳ್ಬೇಕಲ್ವಾ ಅನ್ನುವಂತಹ ಪ್ರಶ್ನೆ ಕೂಡ ಬರುತ್ತೆ. ಮಾತಾಡಬೇಕು. ಬಿಫೋರ್ ದಟ್ ನಮ್ಮ ಜೊತೆ ಇದ್ದಾರೆ ಸಾಮಾಜಿಕ ಕಾರ್ಯಕರ್ತರು, ಅದೇ ರೀತಿ ಸಿವಿ ಗ್ರೂಪ್ ಸದಸ್ಯರಾಗಿರುವಂತಹ ಲ್ಯಾನ್ಸಿ ಮೆನೆಸೆಸ್ ಅವರು. ಎಸ್ ಸರ್, ಫಸ್ಟ್ ರಿಯಾಕ್ಷನ್ ಏನು ಹೇಳ್ತೀರಾ ಒಂದು ಕೆಲಸ ಕಾರ್ಯಕ್ಕೆ? ಈ ನಮ್ಮದು ನಿನ್ನೆ ಮಾಡಿದ ಕೆಲಸ ನಮಗೆ ಮಾತ್ರ ಅಲ್ಲ, ಸಮಸ್ತ ಮಂಗಳೂರಿನ ನಾಗರಿಕರಿಗೆ ಅದು ಪ್ರಯೋಜನವಾಗಿದೆ ಅಂತ ನಾನು ಭಾವಿಸ್ತೇನೆ. ಖಂಡಿತವಾಗಿ ಅದು ಅವರಿಗೆ ಉಪಕಾರ ಆಗಿದೆ. ಈ ಒಂದು ಮಂಗಳೂರಿನ ಈ ಪಾತ್ ಹೋಲ್ಸು, ಈ ಹೊಂಡಗಳು ಇಷ್ಟು ಸಮಯದಿಂದ ಇದ್ದರೂ ಯಾರೂ ಅದರ ಜವಾಬ್ದಾರಿ ವಹಿಸಲಿಕ್ಕೆ ಮುಂದೆ ಬರಲಿಲ್ಲ. ಆ ಕೆಲಸ ಮಾಡುವುದು ಯಾರದು ಕೆಲಸ ಅಂತ ನಮಗೆ ಎಲ್ಲರಿಗೆ ತಿಳಿದಿದೆ. ಇದು ಅದು ತಿಳಿಯೋದು ವಿಷಯ ಏನಿಲ್ಲ, ಎಂ ಸಿ ಸಿ ಮಾಡುದ, ಸರ್ಕಾರ ಮಾಡುದ, ಯಾರು ಮಾಡುದ, ಅದು ಎಲ್ಲ ವಿಷಯ ಜನರಿಗೆ ತಿಳಿದಿದೆ. ಅದು ಅದರ ಮೇಲೆ ಎಲ್ಲರೂ ಹೇಳ್ತಾರೆ, ನಾವು ತೆರಿಗೆ ಸಹ ಕಟ್ಟುತ್ತೇವೆ, ಅದು ತೆರಿಗೆ ನಮ್ಮ ಅದು ನಮ್ಮ ಹಕ್ಕು, ಈ ಒಳ್ಳೆ ಸುಸಕ್ತ ಮಾರ್ಗ ನಮಗೆ ಸಿಗಬೇಕು ಅಂತ ಎಲ್ಲ ವಿಷಯ ಮಾತನಾಡ್ತಾರೆ ಮಾತ್ರ ವಿಷಯ ನಾನು ತುಂಬ ಜನರಲ್ಲಿ ನಾನು ಕೇಳಿದ್ದೇನೆ ಹಾಗೆ ಹೇಳುವುದು. ಆದರೆ ನಾವು ನಮ್ಮ ನಾಗರಿಕರು ಇಲ್ಲಿ ಖಾಲಿ ಮಾತನಾಡ್ತಾರೆ ಮಾತ್ರ, ಯಾಕೆ ಆಕ್ಷನ್ ತೆಗೆದುಕೊಳ್ಳೋದಿಲ್ಲ, ಅದೊಂದು ವಿಷಯ ಚರ್ಚೆ. ಆ ವಿಷಯ ನಾವು ನನ್ನ ಮಿತ್ರರು ಬ್ರದರ್ ಗಿಲ್ಬರ್ಟ್ ಡಿಸೋಜರು ಮತ್ತು ನಮ್ಮ ಬೇರೆ ಮಿತ್ರರು ಎಲ್ಲ ಒಟ್ಟಿಗೆ ಸೇರಿ, ಅರ್ಜುನ್ ಮಸ್ಕರೇದ್ ಅವರು ಎಲ್ಲ ಸೇರಿ ನಾವೊಂದು ಒಂದು ಇದಕ್ಕೊಂದು ಪರಿಹಾರ ಕಂಡುಹಿಡಿಬೇಕಂತ ನಾವೊಂದು ಒಂದು ಮೀಟಿಂಗ್ ಮಾಡಿದೆವು. ಆವಾಗ ನಾವು ಒಂದು ನಿರ್ಧಾರಕ್ಕೆ ಬಂದೆವು. ನಮ್ಮ ಗಿಲ್ಬರ್ಟ್ ಡಿಸೋಜರ್ ಅವರು ಹೇಳಿದರು, ನಾವೊಂದು ಇದು ನಾವು ಮಾಡುವ, ನಾವು ಮಾಡಿದರೆ ಎಲ್ಲರಿಗೂ ಉಪಕಾರ ಆಗೋದು ವಿಷಯ ಇದು, ನಮಗೆ ಮಾತ್ರ ಅಲ್ಲ ಎಲ್ಲರಿಗೆ. ಯಾಕೆಂದರೆ ಎಲ್ಲ ವಾಹನಗಳು ಎಂದು ಈ ಕಷ್ಟದಲ್ಲಿದ್ದಾರೆ. ಒಂದು ಟೈರ್ ಹಾಳಾದರೆ 30-40 ಸಾವಿರ ರೂಪಾಯಿ ತರಲಿಕ್ಕೆ ಖರ್ಚು ಉಂಟು. ಅದು ಖರ್ಚು ಯಾರು ಕೊಡ್ತಾರೆ ಹಾಳಾದರೆ? ಅವರೇ ವಹಿಸಬೇಕು. ಅದು ಬೇರೆ ಯಾರಿಗೂ, ಸರ್ಕಾರಕ್ಕಾಗಲಿ ಎಂ ಸಿ ಸಿ ಆಗಲಿ ಅದರ ಜವಾಬ್ದಾರಿ ಇಲ್ಲ. ಆದ ಕಾರಣ ನಾವು ಇದು ಒಂದು ಸಣ್ಣ ಒಂದು ಕೆಲಸ ಮಾಡಿ ಏನು ನಾಗರಿಕರಿಗೆ ಪ್ರಯೋಜನ ಆಗ್ತದೆ ಎಂದು ಆಗ್ತದೆ ಆದರೆ ಆಗಲಿ ಅಂತ ಭಾವಿಸಿ ನಾವು ಈ ನಿನ್ನೆಯಂದು ಈ ಕೆಲಸಕ್ಕೆ ಇಳಿದೆವು. ಆ ಕೆಲಸ ನಾವು ಮಾಡುವಾಗ ನಮಗೆ ತುಂಬ ತೃಪ್ತಿ ಸಿಕ್ಕಿದೆ. ಭಾಳಷ್ಟು ಜನರು ನಮಗೆ ನಡ್ಕೊಂಡು ಹೋಗುವವರು ನಮ್ಮನ್ನು ನೋಡಿ ಏನಪ್ಪ ಇವರು ಏನು ಮಾಡ್ತಾರೆ ಅಂತ ನನ್ನ ಹತ್ರ ಕೇಳಿದ್ದಾರೆ. ನಾನು ಹೇಳಿದೆ, ನೋಡಿ ಈಗ ನಾವು ಮಾಡೋದು ಈ ರಸ್ತೆ ಪಾತ್ ಹೋಲ್ಸ್ ಕ್ಲೋ ಬಂದ್ ಮಾಡೋದು ಕೆಲಸವನ್ನು ನಾವು ಮಾಡ್ತೇವೆ, ಅದು ನಾವು ಎಲ್ಲರಿಗೂ ಬೇಕಾಗಿ ಒಳ್ಳೆಯದು ವಿಷಯ ಮಾಡ್ತೇವೆ, ನಾವು ಎಲ್ಲರಿಗೆ ಉಪಕಾರ ಆಗೋದು ವಿಷಯ. ಅವರು ನಮಗೆ ಒಳ್ಳೆ ಕಂಗ್ರ್ಯಾಚುಲೇಷನ್ ಅಂತ ಹೇಳಿ, ನಮಗೆ ಶಬ್ಬಸ್ಕಿ ಅಂತ ಹೇಳಿ, ಒಳ್ಳೆ ಮಾಡಿ ಅಂತ ಹೇಳಿ ಅವರು ನಮಗೆ ಒಳ್ಳೆ ನಮಗೆ ಇದು ಸಪೋರ್ಟ್ ಕೊಟ್ಟಿದ್ದಾರೆ. ಅದಲ್ಲದೆ ಈಗ ನಾನು ಒಂದು ವಿಷಯ ಹೇಳುವುದೇನೆಂದರೆ, ಈಗ ನೋಡಿ ನಮ್ಮ ಮಂಗಳೂರು ಭಾರತ ದೇಶದ ಸಿಟಿಯಲ್ಲಿ ಸ್ಟ್ಯಾಟಿಸ್ಟಿಕ್ಸಲ್ಲಿ ನಮ್ಮೊಂದು 20ನೇ ಸ್ಥಾನದಲ್ಲಿ ಇದೆ. ಯಾಕೆಂದರೆ ನಮ್ಮಲ್ಲಿ ಎಲ್ಲ ಥರದ ಸೌಕರ್ಯಗಳಿವೆ. ನಮ್ಮಲ್ಲಿ ಸಿ ಕನೆಕ್ಷನ್ ಇದೆ, ಏರ್ ಕನೆಕ್ಷನ್ ಇದೆ, ಅಂಥ ವ್ಯವಸ್ಥೆ ಇರುವುದು ಬಹಳ ಕಮ್ಮಿ. ಈಗ ಒಂದು ವಿಷಯ ನಾನು ಹೇಳೋದಾದರೆ, ಬೆಂಗಳೂರಿಗೆ ನೋಡಿ ಸಿ ಕನೆಕ್ಷನ್ ಇಲ್ಲ, ಆದರೆ ದೊಡ್ಡ ನಗರ ಕಂಪೇರ್ ಟು ಮಂಗಳೂರು. ಆದರೆ ನಮಗೆ ಇಲ್ಲಿ ಎಲ್ಲ ವಿಷಯದಲ್ಲಿ ನಾವು ಇದು ಇದೆ, ನಮಗೆ ಎಂಥದ್ದು ನಾವು ಬೆನಿಫಿಟ್ ಇದೆ ನಮ್ಮ ನಗರಕ್ಕೆ. ಆದರೆ ನಮ್ಮದು ವ್ಯವಸ್ಥೆ ನೋಡುವಾಗ ನಿಜವಾಗಿ ಅದು ಸರಿಯಾಗಿಲ್ಲ. ಯಾರು ಕಾಮಗಾರಿ ದುರಸ್ತಿ ಮಾಡುವವರು ಸರಿಯಾಗಿ ಮಾಡಲ್ಲ. ಏನು ನೀವು ಹೇಳಿದ ಪ್ರಕಾರ ರಾಜಕಾರಣಿಯರಿಗೆ ಅದು ಬಿದ್ದು ಹೋಗಿಲ್ಲ, ಓಟು ಆಗುವಾಗ ಮಾತ್ರ ಅವರು ಬಂದು ನಮಸ್ಕಾರ ಮಾಡ್ತಾರೆ ಮತ್ತು ಸ್ವಲ್ಪ ಆಚೆ ಈಚೆ ಸ್ವಲ್ಪ ಇದು ಮಾಡ್ತಾರೆ ಮತ್ತು ಓಟೆಲ್ ಆದ ನಂತರ ಮತ್ತು ಅವರಷ್ಟಕ್ಕೆ ಮತ್ತು ನಾವು ನಮ್ಮಷ್ಟಕ್ಕೆ. ಇದರ ಜವಾಬ್ದಾರಿ ವಹಿಸುವುದು ಜನ ನಿಜವಾಗಿ ಯಾರೂ ಇಲ್ಲ ಅಂತ ನಮ್ಮದು ಪೆಥೆಟಿಕ್. ನಾನು ಹೇಳ್ತೇನೆ, ನಾನು ಪೆಥೆಟಿಕ್ ಸಿಚುವೇಶನ್ ನಮ್ಮದು. ಹಾಗಿರುವಾಗ ನಾವು ಇದೊಂದು ಮಾಡಿ ಎಲ್ಲರಿಗೂ ಒಂದು ಉಪಕಾರ ಆಗಲಿ ಮತ್ತು ನಾವು ಮಾಡಿದ ಕೆಲಸ ಇನ್ನೊಬ್ಬರು ಸಹ
ಮುಂದೆ ಮಾಡಲಿ ಅಂತ ನಾವೊಂದು ಅವರಿಗೆ ಒಂದು ಮಾರ್ಗದರ್ಶನವನ್ನು ಕೊಡಲಿಕ್ಕೆ ನಾವು ಇದು ಸ್ಟಾರ್ಟ್ ಮಾಡಿದ್ದು, ಅಲ್ಲದೆ ಬೇರೆ ಯಾವ ವಿಷಯದಲ್ಲಿ ಇದರಲ್ಲಿ ನಮಗೆ ಇದಿಲ್ಲ. ಓಕೆ, ವೆರಿ ಇಂಟ್ರೆಸ್ಟಿಂಗ್. ಯಾಕೆ ಮಾಡಿದ್ರಿ ಏನಂತ ನಾನು ಕೇಳ್ಪಟ್ಟೆ. ಸೊ ಅವಾಗ ಮಿನಿಸ್ಟರ್ಸ್ ಅವರು ತುಂಬ ಚೆನ್ನಾಗಿ ಒಂದು ಮಾತು ಹೇಳಿದ್ರು, ಮಾತಾಡ್ತೇನೆ. ಬಿಫೋರ್ ದಟ್ ಒಬ್ರು ಕಾಲರ್ ಇದ್ದಾರೆ. ಹಲೋ ಸರ್, ನಮಸ್ತೆ. ಹಲೋ ಸರ್, ನಮಸ್ತೆ. ಧ್ವನಿ ಕೇಳ್ತಾ ಇದೆಯಾ? ತಮ್ಮ ಹೆಸರು ಎಲ್ಲಿದೆ ಕರೆ ಮಾಡ್ತಾ ಇದ್ದಾರೆ? ಜಯಶೇಖರ್ ಅಂಚನ, ಅಶೋಕ್ ನಗರದಿಂದ. ಸರ್ ನಮಸ್ತೆ, ಏನ್ ಹೇಳ್ತೀರಾ ಸರ್ ಈ ಒಂದು ಇವರ ಕೆಲ್ಸಕ್ಕೆ? ಬಾರಿ ಒಳ್ಳೇದಾಗಿದೆ ಸರ್, ಅದು ಶುಭಾಶಯ ಮತ್ತು ಅವರಿಗೆ ಅಭಿನಂದನೆ. ಹೌದು, ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಸರ್. ಮತ್ತೆ ಅದೇ ರೀತಿ ಎಲ್ಲ ಕಡೆಯಲ್ಲಿ ಅಂತ ಒಂದು ಗ್ರೂಪ್ಗಳು ಆಗ್ಲಿ. ದೀಪ್ ಶೆಟ್ಟಿಗಾರ್ ಇದ್ದಾರೆ, ಅವರದ್ದು ದೊಡ್ಡ ಗ್ರೂಪ್ ಇದೆ, ಅಂತವ್ರು ಅಲ್ಲಲ್ಲಿ ಒಂದು ಮಾಡಿದ್ರೆ ಎಲ್ಲರಿಗೂ ಊರಿಗೆ ಉಪಕಾರ. ಆದ್ರೆ ನಮ್ದೊಂದು ಪ್ರಶ್ನೆ ಇದೆ ಸರ್. ಮಾತಾಡಿ, ಕೇಳಿ ಕೇಳಿ. ನಮ್ದೊಂದು ಪ್ರಶ್ನೆ ಏನಂದ್ರೆ, ಇವರು ಕೆಲಸ ಮಾಡ್ತಾರೆ ಅಲ್ಲಿ ಕೋಆಪರೇಷನ್ ಅಲ್ಲಿ ಬೇರೆ ಬಿಲ್ ರೆಡಿ ಆಗಿ ಆಗ್ತದ ಅಂತ ನನ್ಗೆ ಒಂದು ಸ್ವಲ್ಪ ಸಂಶಯ ಸರ್. ಇವರು ಕೆಲಸ ಮಾಡ್ತಾರೆ, ಇವರ ಸ್ವಂತ ಹಣದಿಂದ ಮಾಡಿ ಕೆಲಸ ಮಾಡ್ತಾರೆ. ಆದ್ರೆ ಅಲ್ಲಿ ಬೇರೆ ಒಂದು ರೀತಿಯಲ್ಲಿ ಇವರು ಮಾಡಿದ ಕೆಲಸವನ್ನು ಅವ್ರು ಮಾಡಿದಂತ ಬಿಲ್ ಮಾಡ್ತಾರಂತ ಬಿಲ್ ಮಾಡ್ತಾರಂತ ಅಲ್ವಾ? ಎಸ್, ಇದೊಂದು ತಮ್ಮ ಪ್ರಶ್ನೆ. ತುಂಬಾ ಅರ್ಥಪೂರ್ಣವಾಗಿರುವಂತಹ ಪ್ರಶ್ನೆ. ಅಂಡ್ ಏರಿಳಿತ ಗೊತ್ತಿದೆ, ಮಂಗಳೂರು ಮಹಾನಗರ ಪಾಲಿಕೆ ಯಾವ ರೀತಿ ಇದೆ ಅಂತ ಹೇಳಿ ತಮ್ಗೆ ಅಲ್ವಾ? ಎಸ್ ಸರ್ ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಓಕೆ, ಇದು ಜಯರಾಮ್ ಅವರ ಮಾತುಗಳು. ತಮ್ಗೆ ಕಂಗ್ರಾಚುಲೇಷನ್ಸ್ ಹೇಳಿದ್ರು. ಅಟ್ ದ ಸೇಮ್ ಟೈಮ್ ನಮ್ಮ ವ್ಯವಸ್ಥೆ ಏನಿದೆ ಅದರ ಬಗ್ಗೆ ಒಂದು ವ್ಯಂಗ್ಯವಾಗಿಯೂ ಕೂಡ ಅವರು ಮಾತನಾಡಿದ್ದಾರೆ ಕೂಡ. ಅಂಡ್ ಡೈರೆಕ್ಟ್ ಆಗಿ ಕೇಳ್ತಾ ಇರೋದು ಸರ್, ತಾವು ಮಾತಾಡಿದಾಗ ವೆರಿ ಇಂಟ್ರೆಸ್ಟಿಂಗ್ ಅನ್ನೋದು, ಒಂದು ಟೈರ್ ರೇಟ್ ಹೇಳಿದ್ರಿ ಅಲ್ವಾ? ಯಾವ ಟೈರ್ ರೇಟ್ ಹೇಳಿದ್ರಿ ತಾವು? ನಾನು ಬಸ್ಸಿದ್ದು ಟೈರ್. ಬಸ್ಸಿದ್ದು ಎಷ್ಟು ಆಗುತ್ತೆ ಅಂತ ಹೇಳಿ? ಅದು ನಿಯರ್ಲಿ 30,000-40,000 ರುಪೀಸ್ ಆಗ್ತದೆ ಒಂದು ಟೈರ್. ಒಂದು ಟೈರ್ ಗೆ 30,000-40,000? ಹೌದು. ಓಕೆ ಓಕೆ. ಸೊ ಇದು ಹಾಳಾಗುತ್ತೆ, ಬಸ್ಸಿನವರಿಗೆ ಸಮಸ್ಯೆ ಆಗುತ್ತೆ, ಖಂಡಿತವಾಗಿ ಜೀವನಕ್ಕೆ ಸಮಸ್ಯೆ ಆಗುತ್ತೆ, ಜೀವನಕ್ಕೆ ಕಷ್ಟ ಆಗ್ತದೆ. ಮತ್ತು ಈ ಅವರು ಒಂದು ಟೈರ್ ಹಾಕ್ಲಿಕ್ಕೆ ಅವರು ಎಷ್ಟು ದುಡಿಬೇಕು ಅದರ ಹಿಂದೆ ಅನಾವಶ್ಯ ನೋಡಿ, ಈ ವ್ಯವಸ್ಥೆ ದುರ್ವ್ಯವಸ್ಥೆಯಿಂದ ಅವರು ಸಫರ್ ಆಗ್ತಾ ಇದ್ದಾರೆ. ಎಸ್ ಎಸ್, ಇದು ಇದು ಕಂಡ್ರಿ ನಿಜವಾಗ್ಲೂ ಕೂಡ ಸಾಮಾಜಿಕ ಕಳಕಳಿ ಅನ್ನುವಂಥದ್ದು ಏನಿದೆ. ನಾನು ಕೇಳ್ಪಟ್ಟೆ ಫಸ್ಟ್ ರಿಯಾಕ್ಷನ್ ಏನು ಅಂತ ಹೇಳಿ, ಆದ್ರೆ ಅವರು ಆಳಮಟ್ಟಕ್ಕೆ ತಳಮಟ್ಟಕ್ಕೆ ಹೇಳ್ತಿದ್ದಾರೆ. ಎಲ್ಲ ಒಂದ್ ಕಡೆ ಎಲ್ಲಿ ಸಮಸ್ಯೆ ಇದೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಎಲ್ಲಿ ಬಸ್ಸಿನ ಟೈರ್ ಹಾಳಾದ್ರೆ 30,000 ಅದಕ್ಕೆ ಕೊಡಬೇಕು, ಅವರ ಸಮಸ್ಯೆ, ಅವರ ಸಂಸಾರ ಹಾಳಾಗುತ್ತೆ, ಸಮಸ್ಯೆ ಆಗುತ್ತೆ ಅನ್ನುವಂತ ಮಾತಿದೆ. ನಿಜವಾಗ್ಲೂ ಕೂಡ ಇವರಿಗಿರುವಂತಹ ಕಾಳಜಿ ಸ್ವಲ್ಪ ಮಟ್ಟ ಒಂದು 5% ಕಾಳಜಿ ಆದ್ರೂ ನಮ್ಮ ಜನಪ್ರತಿನಿಧಿಗಳಿಗೆ ಇದ್ದಿದ್ರೆ ನಮ್ಗೆ ಈ ರೀತಿಯ ಪರಿಸ್ಥಿತಿ ಬರ್ತಾ ಇಲ್ಲ ಅನ್ನುವಂಥದ್ದು ಹೆಮ್ಮೆ ಆಗುತ್ತೆ. ಒಂದು ಒಳ್ಳೆಯ ಮನಸ್ಸು, ಸ್ವಚ್ಛ ಮನಸ್ಸು ನಮ್ಮ ಮುಂದೆ ಇದೆ. ಸ್ವಚ್ಛ ಮಂಗಳೂರು, ಸ್ವಚ್ಛ ಮನಸ್ಸು ಅಂಡ್ ಸ್ವಚ್ಛ ಯುವಕರು ಇದ್ದಾರೆ. ಅಂದ್ರೆ ರಾಜಕಾರಣಿಗಳು ಸ್ವಚ್ಛ ಆಗ್ಬೇಕು, ನಮ್ಮ ಸಿಸ್ಟಮ್ ಕೂಡ ಸ್ವಚ್ಛ ಆಗ್ಲೇಬೇಕು, ಕ್ಲೀನ್ ಆಗ್ಲೇಬೇಕು. ಅಂಡ್ ಇನ್ನೊಬ್ರು ಕಾಲರ್ ಇದ್ದಾರೆ. ಹಲೋ ಸರ್, ನಮಸ್ತೆ. ಹಲೋ, ನಮಸ್ಕಾರ. ನಮಸ್ತೆ, ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಾ ಇದ್ರ? ಯಾನ್ ಬೋಳಿಯಾರ್ ಇರ್ದು, ಪುಷ್ಪರಾಜ್ ಗಾಂಭೀರ್. ಬೋಳಿಯಾರ್, ಓಕೆ, ಪುಷ್ಪರಾಜ್ ಗಾಂಭೀರ್. ನಮಸ್ತೆ ಸರ್. ಟಿವಿ ಡೇ ಅನ್ನ ನೇಮ್ ಅಂತ ತೂವೊಂದುಲ್ಲೆ ಬಡ್ಡಿ ಸೋದರಿ ಮಲ್ತದ ಕೆಲಸ ಹೋಗು. ಥ್ಯಾಂಕ್ಸ್ ಮಾಡೋಡು ಒಂದು ಆಗ್ಲಿ ಹಿಂಗ್ ಪನ್ನಂದ ಅಂಚಿನ ಬೇಲೆ ಮಲ್ಕೊಂಡಾಗ್ಲು ಬಾರಿ ಕಮ್ಮಿ, ಎದ್ದ ಮನಸ್ಸಾಗ್ಲು ಉಪ್ಪುನಿ ಬಾರಿ ಕಮ್ಮಿ ಅದೇ. ರೈಟ್ ರೈಟ್. ಅಂಚ ಅದು ಪುನಾಗ ಒಂದ್ ಅಂಚಿನ ಬೇಲೆ ಮಲ್ತನಕ್ಲಿ ನಮ್ಮ ಒಂಜಿ ಸಪೋರ್ಟ್ ಮಾಡ್ತಲೇ ಕಮಾಲ್ ಪಡದೆ ಎಂಕ್ಲು ಅಂತ ದೂರ ಓಡಲ್ಲ ಇದನ್ನ ಅಲ್ಪನೆ ಇದ್ರಿಂದ ಎಂಕುಲ್ಲ ಬೋದಲ್ಲ ಹೆಲ್ಪ್ ಮಾಡ್ತಿದ್ವು. ಓಕೆ ಓಕೆ ಓಕೆ. ಎಸ್ ಸರ್, ಎಸ್ ಸರ್. ಓಕೆ, ಪನೀರ ಬೋಡದೆ ಅದನ್ನ ಫೋನ್ ಮಾಡ್ತೀನಿ. ಓಕೆ ಓಕೆ. ಎಸ್ ಎಸ್ ಎಸ್. ಥ್ಯಾಂಕ್ಸ್ ಸರ್. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸರ್. ಕೊಂಚ ಥ್ಯಾಂಕ್ಸ್ ಮಾಡ್ಲಿ. ಓಕೆ ಓಕೆ ಓಕೆ. ಎಸ್ ಸರ್, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ಒಂಜಿ ಬಾರಿ ಐಟ ಮನಸ್ಲು ಉಂಡಿರಡ ಒಂಜಿ ದೂರ ಡಿಕ್ತಾರ ಬಂದೊಂದುಲ್ಲಾರ ಆಂಡಲ ಮುಕುಲ್ ಮಲ್ತಿನ ಒಂಜಿ ಬೇಲೆ ತೂದು ನಿಕುಲು ಪ್ರಶಂಸೆ ಕೊರೊಂದುಲ್ಲಾರ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್ ಫಾರ್ ದಟ್. ಓಕೆ, ಎಸ್ ಡೈರೆಕ್ಟ್ ಆಗಿ ದೀಪು ಶೆಟ್ಟಿಗಾರ್, ಇದೆಲ್ಲವೂ ಕೂಡ ನೋಡಿದಾಗ ಅನೇಕ ವರ್ಷಗಳಿಂದ ತಾವು ಮಂಗಳೂರಿನಲ್ಲಿ ಇದ್ದೀರಾ, ನಾಗರಿಕರು ಅನೇಕ ಮಂಗಳೂರಿನಲ್ಲಿ ಆದಂತಹ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಿದವರು ತಾವು, ಇದೆಲ್ಲ ವಿಷಯವನ್ನು ನೋಡಿದಾಗ ತಮ್ಮ ತಲೆಯಲ್ಲಿ ಬರುವಂತಹ ಒಂದು ಮೈಂಡ್ ಸೆಟ್ ಏನ್ ಹೇಳ್ತಾರೆ ನೋಡಿ. ಈಗ ರಸ್ತೆ ಸರಿ ಇರಲ್ಲ, ಯಾವುದೇ ಒಬ್ಬ ರಾಜಕಾರಣಿ ಬರಲಿ ಅಥವಾ ಮಿನಿಸ್ಟರ್ ಬರಲಿ, ಸಿಎಂ ಬರಲಿ, ಅವರು ಬರುವಾಗ ರೋಡ್ಗಳೆಲ್ಲ ಆಟೋಮೆಟಿಕ್ ಆಗಿ ಸರಿ ಆಗ್ತದೆ. ಎಸ್. ಅಥವಾ ರೋಡ್ ಸರಿ ಇಲ್ಲದಿದ್ರೆ ಸರಿ ಇರುವ ರೋಡ್ ಅಲ್ಲಿ ಅವರನ್ನು ಕರ್ಕೊಂಡು ಹೋಗುವಂತ ಕಾರ್ಯಕ್ರಮಗಳು ನಡೀತದೆ. ಎರಡು ವೇ ಇದ್ರೆ ಒಂದು ವೇಯನ್ನು ಸರಿ ಮಾಡ್ತಾರೆ, ಇನ್ನೊಂದು ವೇ ಸತ್ತೋಗ್ಲಿ, ಹೋಗುವಾಗ ಸಹ ಬರುವಾಗ ಸಹ ಅವರನ್ನು ಒಂದೇ ವೇ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ಮಂಗಳೂರಿನವರಿದ್ದೇವೆ. ಇಲ್ಲಿ ಒಂದು ಸ್ಪಷ್ಟವಾಗಿ ಕಾಣ್ತದೆ, ಪ್ರಜೆಗಳು ಪ್ರಭುಗಳಂತ ಹೇಳ್ತಾರೆ, ಆದ್ರೆ ಇಲ್ಲಿ ಪ್ರಜೆಗಳು ಪ್ರಭುಗಳಲ್ಲ, ಜನಸೇವಕರು. ಆಕ್ಚುಲಿ ರಾಜಕಾರಣಿಗಳು ಜನಸೇವಕರು, ಅವರು ಜನಸೇವಕರಾಗಿಲ್ಲ. ರಾಜಕಾರಣಿಗಳು ಪ್ರಭುಗಳಾಗಿದ್ದಾರೆ, ನಾವು ಸೇವಕರಾಗಿದ್ದೇವೆ. ಅಂದ್ರೆ ರಾಜಕಾರಣಿಗಳು ಸುಗಮವಾಗಿ ಅವರ ರಸ್ತೆಯಲ್ಲಿ ಹೋಗ್ತಾ ಇದ್ದಾರೆ, ನಮ್ಮಂತವರು ಈ ಒಂಡ ಬಿದ್ದಂತ ರಸ್ತೆಯಲ್ಲಿ ಇವತ್ತು ನಾಳೆ ಅಂತ ಹೇಳಿ ಸಮಸ್ಯೆ ಅನುಭವಿಸಿ ನಾವು ಹೋಗ್ತಾ ಇದ್ದೇವೆ. ಇದು ನಿಜವಾಗಿ ಒಂದು ದುರದೃಷ್ಟ. ಇವರು ಈ ರೀತಿ ಒಳ್ಳೆ ಕೆಲಸ ಮಾಡಿದ್ದಾರೆ, ಇದಕ್ಕೆ ನಾನು ನಿಜವಾಗಿ ಇದೊಂದು ಪ್ರಶಂಸೆ ಪಡುವಂತ ಕೆಲಸ ನಾವು ಮಂಗಳೂರಿನವರು. ಇಲ್ಲಿ ಮುಖ್ಯವಾಗಿ ಏನಂತ ಹೇಳಿದ್ರೆ, ನಾವು ಯಾವುದೇ ಒಂದು ವಾಹನ ತೆಗೆದುಕೊಳ್ಳುವಾಗ ಸಹ ನೋಡಿ, ನಾವು ಟ್ಯಾಕ್ಸ್ ಕಟ್ತೇವೆ. ಟ್ಯಾಕ್ಸ್ ಕಟ್ಟುವಾಗ ನಮ್ಮ ಮನೆಯ ಎದುರು
ರೋಡ್ ಇದೆಯಾ ಇಲ್ವಾ ಅಂತ ನೋಡಲ್ಲ. ಆದ್ರೂ ಕೂಡ ನಾವು ಟ್ಯಾಕ್ಸ್ ಕಟ್ಟಲೇಬೇಕು, ಕಂಪಲ್ಸರಿ ರೂಲ್ಸ್. ಆದ್ರೆ ಇಲ್ಲಿ ಇರುವಂತ ರಸ್ತೆಗಳು ಸರಿ ಇಲ್ಲಲ್ಲ. ಸರಿ ಇಲ್ಲದಿದ್ರು ಕೂಡ ನಮ್ಮಲ್ಲಿ ಟ್ಯಾಕ್ಸ್ ಗಳನ್ನ ಯಾಕೆ ತೆಗೆದುಕೊಳ್ತಾರೆ, ಟೋಲ್ಗಳನ್ನ ಯಾಕೆ ಕಲೆಕ್ಟ್ ಮಾಡ್ತಾರೆ? ಇದೊಂದು ದುರದೃಷ್ಟಕರ ವಿಷಯ ಅಂತಲೇ ಹೇಳ್ಬಹುದು. ಇದನ್ನು ಯಾರಲ್ಲಿ ಕೇಳ್ಬೇಕೆಂಬಂತ ಒಂದು ಪ್ರಶ್ನೆ ನಮ್ಮಲ್ಲಿ ಮೂಡ್ತಾ ಇದೆ. ಇಲ್ಲಿ ಒಬ್ಬ ಸಾಮಾನ್ಯ ಪ್ರಜೆಗೆ ಇರುವಂತ ಒಂದು ಕಾಳಜಿ ಇದೇ ಕೆಲಸ ಮಾಡುವವರಿಗಿಲ್ವಾ? ಜನರಿಂದ ಆಯ್ಕೆಯಾದಂತ ಸೇವಕರು ಏನ್ ಮಾಡ್ತಿದ್ದಾರೆ ಎಂಬಂತ ಒಂದು ಪ್ರಶ್ನೆ ನಮ್ಮ ತಲೆಯಲ್ಲಿ ಮೂಡ್ತಾ ಇದೆ. ಇಲ್ಲಿ ಏನಾಗ್ತಿದೆ ಅಂತ ನಾನು ಸ್ಪಷ್ಟವಾಗಿ ಒಂದು ಹೇಳ್ತೇನೆ. ಕಾರ್ಪೊರೇಷನ್ ಅಲ್ಲಿ ಆಗಿರ್ಬಹುದು ಅಥವಾ ನಮ್ಮ MLA MPಗಳ ಕಾರ್ಬಾರಿ ಏನಾಗ್ತಿದೆ ಅಂತ ಹೇಳಿದ್ರೆ, ಒಂದು ನಿಧಿ ಅಂತ ಇರ್ತದೆ, ಹಣ ಬರ್ತದೆ, ಆ ಹಣವನ್ನು ಮುಗಿಸುವ ಕಡೆಗೆ ಗಮನ ಕೊಡ್ತಾರೆ. ನಾವು ಎಕ್ಸಾಂಪಲ್ ಮಂಗಳೂರಲ್ಲೇ ನೋಡಬಹುದು, ಎಷ್ಟೋ ಕಡೆ ಒಳ್ಳೆ ದಾಮರ್ ಇರ್ತದೆ, ಅದನ್ನು ಒಡೆದು ತೆಗಿತಾರೆ, ಕಾಂಕ್ರೀಟ್ ಹಾಕ್ತಾರೆ. ಕಾಂಕ್ರೀಟ್ ಅನ್ನು ಕೆಲವು ಕಡೆ ಒಡೆದು ತೆಗಿತಾರೆ, ಮತ್ತೆ ಅಲ್ಲಿ ಬಿಸಿ ಜಾಸ್ತಿ ಆಗ್ತದೆ, ಅಲ್ಲಿ ಇಂಟರ್ಲಾಕ್ ಹಾಕ್ತಾರೆ. ಈ ರಾಜಕಾರಣಿಗಳನ್ನು ಇನ್ನೂ ಬಿಟ್ಟರು, ಇವರು ಟೈಲ್ಸ್, ಮಾರ್ಬಲ್, ಗ್ರೈನೈಟ್ ಎಲ್ಲ ಹಾಕ್ತಾ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಇರುವ ದುಡ್ಡು ಇವರಿಗೆ ಖಾಲಿ ಮಾಡ್ಬೇಕು, ಇವರಿಗೆ ಕಮಿಷನ್ ಸಿಗ್ಬೇಕು. ಇದೇ ಇವರ ತಲೆಯಲ್ಲಿದೆ ಎಲ್ಲ ಕಡೆ ನೋಡಿ. ಇಲ್ಲಿ ಸ್ಪಷ್ಟವಾಗಿ ಏನಂತ ಹೇಳಿದ್ರೆ, ಒಬ್ಬ ರಾಜಕಾರಣಿ ಅವನಿಗೆ ಸಿಕ್ಕಿದಂತ ಹಣವನ್ನು ಅವನೇ ಏರಿಯಾದಲ್ಲಿ ಉಪಯೋಗಿಸಬೇಕೆಂಬಂತ ಒಂದು ಯೋಜನೆ ಇರ್ತದೆ. ಹಾಗೆ ಏನಾಗ್ತದೆ, ಅಲ್ಲಿ ಪ್ರತಿ ರಸ್ತೆಗೆ ಅಲ್ಲೇ ಹಣ ಆಗ್ತಾ ಇರ್ತದೆ, ಅದೇ ರಸ್ತೆಯನ್ನು ಅಗಿದು ತೆಗೆಯುದು ಆಗ್ತಾ ಇರ್ತಾನೆ. ಇನ್ನೊಂದು ಕಡೆಗೆ ಹಾಕಿ ಇನ್ನೊಬ್ಬರ ಪ್ರದೇಶವನ್ನು ಇಂಪ್ರೂವ್ ಮಾಡುವ, ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ಹಾಕುವಂತ ಒಂದು ಮನೋಭಾವನೆ ಇಲ್ಲ. ಎಷ್ಟೋ ಕಡೆಗಳಲ್ಲಿ ನೋಡಿದ್ದೇವೆ ರೋಡ್ ಗಳನ್ನು ಒದ್ದು ಮಾಡಿದ್ದಾರೆ, ಎಷ್ಟೋ ಕಡೆಗಳಲ್ಲಿ ರೋಡ್ ಕರೆಕ್ಟ್ ಇಲ್ಲ, ಇದನ್ನೇಕೆ ಸರಿ ಮಾಡ್ಲಿಕ್ಕೆ ಆಗ್ತಿಲ್ಲ? ನಮ್ಮ ರಾಜಕಾರಣಿಗಳ ಅನೇಬರ, ಅವರ ಕರ್ತವ್ಯ, ಅವರ ಕೆಲಸ. ಕೆಲವರು ಬ್ಯಾನರ್ ಹಾಕೊಂಡು ಹೋಗ್ತಾರೆ, ಇಷ್ಟು ಲಕ್ಷದ ಕೆಲಸ ಮಾಡಿದೆ, ಇಷ್ಟು ಕೋಟಿಯ ಕೆಲಸ ಮಾಡಿವೆ ಅಂತ. ನಾವು ಪ್ರಜೆಗಳು ಬ್ಯಾನರ್ ಅಲ್ಲಿ ಇವರ ಕೆಲಸವನ್ನು ನೋಡುದು ಬೇಡ. ಒಂದು ಮಳೆ ಬಂದು ಹೋದ್ರೆ ಆ ರಸ್ತೆಯಲ್ಲಿ ಇವರ ಮುಖ ಕಾಣ್ಬೇಕು ನಾವು. ಅಷ್ಟು ಅನೇಬರ ಕೆಟ್ಟುವಾದ ಕೆಲಸಗಳನ್ನು ಮಾಡ್ತೇವೆ. ರೋಡ್ ಅಲ್ಲಿ ತೋಡಿದೆಯಾ, ತೋಡಲ್ಲಿ ರೋಡ್ ಇದೆಯಾ ಅಂತ ಗೊತ್ತಾಗಲ್ಲ. ಅಂತ ಕೆಟ್ಟ ರಸ್ತೆಯಲ್ಲಿದ್ದೇವೆ, ಇದು ನಮ್ಮ ದುರದೃಷ್ಟ ಅಂತಲೇ ಹೇಳ್ಬಹುದು. ನಿಜವಾಗಿ ಒಂದು ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ನಾವು ಕೆಲಸ ಮಾಡುವವರನ್ನು ಕೆಲಸ ಮಾಡಿಸ್ತಾ ಇಲ್ಲ. ಈಗ ಇವರು ಇಷ್ಟು ಕೆಲಸ ಮಾಡಿದ್ರು, ಎಷ್ಟೋ ಮಂದಿ ಪ್ರಶ್ನೆ ಮಾಡಿದ್ರು, ಏನ್ ಪ್ರಶ್ನೆ ಮಾಡಿದ್ರು ಅಂತ ಹೇಳಿದ್ರೆ, ನಿಮ್ಗೆ ಅದನ್ನು ಮಾಡ್ಲಿಕ್ಕೆ ಕೆಲಸ ಇಲ್ವಾ, ಅದನ್ನು ಮಾಡುವವರಿಲ್ವಾ ಅಂತ ಹೇಳಿದ್ರು. ಅದೇ ಇವರು ಕೆಲಸ ಮಾಡಿದ್ರೆ, ಕಾರ್ಪೊರೇಷನ್ ಅನ್ನು ಪ್ರಶ್ನೆ ಮಾಡಿದ್ರೆ, ನಾವೆಲ್ಲ ಕೆಲವೊಮ್ಮೆ ಪ್ರಶ್ನೆ ಆಗ್ತೀವಿ, ಯಾಕೆ ಈ ಕೆಲಸ ಆಗ್ತಿಲ್ಲ ಅಂತ. ಆಗ ನಮ್ಮಲ್ಲಿ ಕೇಳ್ತಾರೆ, ನೀವ್ಯಾಕೆ ಕೆಲಸ ಮಾಡ್ತಿಲ್ಲ, ನೀವು ಖಾಲಿ ಪ್ರಶ್ನೆ ಮಾತ್ರ ಕೇಳುದಂತ. ನಿಜವಾಗಿ ಇಲ್ಲಿ ಜನಗಳು ಒಂದು ತಿಳಿಬೇಕು, ನಾವು ಪ್ರಶ್ನೆ ಕೇಳುದು ನಮ್ಮ ಕರ್ತವ್ಯ. ಕೆಲಸ ಮಾಡ್ಲಿಕ್ಕೆ ಇವರು ಮಾಡಿದ್ದಾರೆ, ಅದು ನಿಜವಾಗಿ ಗ್ರೇಟ್ ಹೇಳ್ಬೇಕು. ಇವರ ಕರ್ತವ್ಯ ಅಲ್ಲದಿದ್ರು ಮಾಡಿದ್ದಾರೆ, ನಾವು ಪ್ರಶ್ನೆ ಮಾಡ್ಲೇಬೇಕು. ಪ್ರತಿಯೊಬ್ಬ ನಾಗರಿಕ ಪ್ರಶ್ನೆ ಮಾಡ್ಲೇಬೇಕು, ಅಲ್ಲಿರುವಂತ ರಾಜಕಾರಣಿ ಕೆಲಸ ಮಾಡ್ಲೇಬೇಕು. ಯಾಕಂತ ಹೇಳಿದ್ರೆ ಕೆಲಸ ಮಾಡ್ಲಿಕ್ಕಿರುದು ಅವ, ಸಂಬಳ ತೆಗೆದುಕೊಳ್ಳುದು ಅವ. ಇಲ್ಲಿ ಇವರು ಕೆಲಸ ಮಾಡಿದ್ರೆ, ಆಗೊಬ್ರು ಹೇಳಿದ್ರೆ ಏನಂತ ಹೇಳಿದ್ರೆ, ಈಗ ಇವರು ಕೆಲಸ ಮಾಡಿದ್ರೆ ನಾಳೆ ಕಾರ್ಪೊರೇಷನ್ ಅವರು ಬಿಲ್ ಹಾಕ್ತಾರ ಅಂತ. 100% ಕರೆಕ್ಟ್. ಯಾಕಂತ ಹೇಳಿದ್ರೆ ಇವರಿಗೆ ಎಲ್ಲಿ ದುಡ್ಡು ಮಾಡ್ಲಿಕ್ಕೆ ಆಗ್ತದೆ ನೋಡ್ತಾರೆ ಹೆಚ್ಚಿನವರು. ಇವರು ಮಾಡಿದ ಕೆಲಸ ಇವರ ಸ್ವಂತ ಖರ್ಚು, ಬಿಲ್ ಯಾರ್ದು ಹೋಗ್ತದೆ ಅಂತ ಹೇಳಲಿಕ್ಕೆ ಆಗಲ್ಲ. ಸೊ ಇಲ್ಲಿ ಕೆಲಸ ಮಾಡುವವರನ್ನು ಕೆಲಸ ಮಾಡದೆ ನಾವು ಬಿಟ್ಟಿದೀವಲ್ಲ, ಅದು ನಿಜವಾಗಿ ನಮ್ಮ ದುರದೃಷ್ಟ ಅಂತ ಹೇಳ್ಬಹುದು. ಪ್ರತಿ ನಾಗರಿಕರಲ್ಲಿ ಹೇಳುದಷ್ಟೇ, ನಿಮ್ಮ ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಅದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡಿ, ನಿಮ್ಗೆ ಸಂಬಂಧಪಟ್ಟ ಕಾರ್ಪೊರೇಟರ್ MLAಗಳಲ್ಲಿ ಪ್ರಶ್ನೆ ಮಾಡಿ. ಇವರು ಬ್ಯಾನರ್ ಹಾಕೊಂಡು ಹೋಗುದಲ್ಲ, ಊರೂರಿಗೆಲ್ಲ ಬ್ಯಾನರ್ ಹಾಕೊಂಡು ಇವರ ಜಾತ್ರೆ ಇವರ ಇದು. ಇವರು ನಮ್ಮ ಹಣದಲ್ಲಿ ಕೆಲಸ ಮಾಡ್ಕೊಂಡು ಬ್ಯಾನರ್ ಹಾಕೊಂಡು ಹೋಗ್ತಾ ಇದ್ದಾರೆ. ಯಾರ ಹಣ ಇವರು ಕೆಲಸ ಮಾಡಿದ್ರು? ಇವರ ಸ್ವಂತ ಹಣದಲ್ಲಿ ಕೆಲಸ ಮಾಡಿದ್ರು. ರಾಜಕಾರಣಿಗಳು ಯಾರ ಹಣದಲ್ಲಿ ಕೆಲಸ ಮಾಡುದು? ನಾವು ಕಟ್ಟುವಂತ ಟ್ಯಾಕ್ಸ್ ಹಣದಲ್ಲಿ ಇವರು ಕೆಲಸ ಮಾಡುದು. ಅದನ್ನ ಬ್ಯಾನರ್ ಹಾಕುವಂತ ಅವಶ್ಯಕತೆ ಇದೆಯಾ? ಇವರು ಇವರ ಸ್ವಂತ ಹಣದಲ್ಲಿ ಕೆಲಸ ಮಾಡಿ ಎಲ್ಲಾದ್ರೆ ಬ್ಯಾನರ್ ಹಾಕಿದಾರಾ? ಯಾವತ್ತೂ ಕೂಡ ಸಮಾಜಕ್ಕೆ ಸೇವೆ ಮಾಡ್ಬೇಕೆಂಬಂತ ಮನೋಭಾವನಿರುವವನು ತನ್ನ ಕಿಸೆಯಲ್ಲಿದ್ದ ಹಣವನ್ನಾಕಿ ಕೆಲಸ ಮಾಡ್ತಾ ನಾವು ಎಲ್ಲೂ ಕೂಡ ಬ್ಯಾನರ್ ಹಾಕಲ್ಲ. ಅವನಿಗೆ ಮನಸ್ಸಿಗೆ ತೃಪ್ತಿ ಇರ್ತದೆ, ಜನರಿಗೆ ಒಂದು ಸೇವೆ ಮಾಡಿದನಂತ. ಅದೇ ಜನರಿಗೆ ಸೇವೆ ಮಾಡ್ಬೇಕಂತೇಳಿ ನಮ್ಮ ದುಡ್ಡನ್ನು ತೆಗೆದುಕೊಂಡು ಬ್ಯಾನರ್ ಹಾಕ್ತಾರಲ್ಲ, ಅವರಿಗೆ ನಿಜವಾಗಿ ಜನರಿಗೆ ಸೇವೆ ಮಾಡ್ಬೇಕೆಂಬಂತ ಮನೋಭಾವನೆ ಇಲ್ಲ. ಇಂಥವರಿಗೆ ನಾವು ಮೊದಲು ಸೆಲ್ಯೂಟ್ ಹೇಳ್ಬೇಕು. ತಮ್ಮ ಸ್ವಾರ್ಥ ಬಿಟ್ಟು ನಿಸ್ವಾರ್ಥಿಗಳಾಗಿ ಜನರಿಗೋಸ್ಕರ ಸೇವೆ ಮಾಡ್ತಿದ್ದಾರಲ್ಲ, ಇದು ಒಳ್ಳೆಯ ಕೆಲಸ. ಜನಗಳು ಇಂಥವರಿಗೆ ಸಪೋರ್ಟ್ ಮಾಡಲ್ಲ, ನಾಳೆ ಇವರಿಗೆ ಏನಾದ್ರೆ ಪ್ರಾಬ್ಲಮ್ ಆದ್ರೆ ವಾಯ್ಸ್ ರೈಸ್ ಮಾಡಲ್ಲ. ಅದರಲ್ಲಿ ಜಾತಿ ಹುಡುಕ್ತಾರೆ, ಧರ್ಮ ಹುಡುಕ್ತಾರೆ, ಅವರಿಗೆ ಮಾಡ್ಲಿಕ್ಕೆ ಕೆಲಸ ಇಲ್ವಾ ಅಂತ ಹುಡುಕ್ತಾರೆ. ಅದೇ ರಾಜಕಾರಣಿ ಒಂದು ಏನಾದ್ರೂ ಒಂದು ಹೋಗುವಾಗ ರೋಡ್ ಅಲ್ಲಿ ಯಾರಿಗಾದ್ರೂ ಗಾಡಿ ಬಿತ್ತಂತ ಇಳಿಸ್ಕೊಳ್ಳಿ, ಗಾಡಿ ಬಿದ್ದಾಗ ರಾಜಕಾರಣಿ ಇಳಿದು ಅಂದ್ರೆ ದೊಡ್ಡ ನ್ಯೂಸ್. ಫೇಸ್ಬುಕ್ ಅಲ್ಲಿ ಫೋಟೋ ಬಂದಾಯ್ತು, ನಮ್ಮ ರಾಜಕಾರಣಿ ಇಳ್ದ ಅವನನ್ನು ಎತ್ತಿಕೊಂಡು ಆಸ್ಪತ್ರೆಗೆ ಕಳಿಸ್ ಅಂತ. ಅವ ಬಿದ್ದದ್ದು ಯಾಕಂತ ನೋಡಲ್ಲ, ಇದೇ ರಾಜಕಾರಣಿಗಳು ಮಾಡಿದ ಕರ್ಮದ ರಸ್ತೆಯಿಂದ ಬಿದ್ದದಲ್ಲಿ ಅದು ಯಾರು ಕೇಳಲ್ಲ, ಅದನ್ನು ದೊಡ್ಡದ ಹೈಲೈಟ್ ಮಾಡಿ ಹಾಕಿ ಆಯ್ತು. ಅದೇ ರಸ್ತೆ ಯಾಕೆ ಸರಿಯಿಲ್ಲ ಅಂತ ಯಾರಾದ್ರೆ ಕೇಳ್ತಾರಾ? ಕೇಳುದಿಲ್ಲ. ಒಳ್ಳೆ ಕೆಲಸ ಮಾಡುವವರನ್ನು ಯಾರು ಕೂಡ ಪ್ರೋತ್ಸಾಹ ಕೊಡ್ತಾ ಇಲ್ಲ. ನಮ್ದು ಏನಾಗ್ತಿದೆ ಅಂತ ಹೇಳಿದ್ರೆ, ಬಕೆಟ್ ಹಿಡಿಯುವುದು ಸ್ವಲ್ಪ ಜಾಸ್ತಿ ಆಗಿದೆ. ಮಂಗಳೂರು ಇವತ್ತು ಹಿಂದೆ ಉಳಿದಿದೆ ಅಂತ ಹೇಳಿದ್ರೆ ಯಾಕೆ ಕಾರಣ ಅಂತ ಹೇಳಿದ್ರೆ, 80% ನಮ್ಮ ಯುವಕರಲ್ಲಿ ಪಕ್ಷಗಳಿಗೆ ಬಕೆಟ್ ಹಿಡಿತಿದ್ದಾರೆ, ಸಮಸ್ಯೆಗಳನ್ನು ಸಾಲ್ವ್ ಮಾಡುವ ಕಡೆಗೆ ಗಮನ ಕೊಡ್ತಿಲ್ಲ. ಆದ ಕಾರಣ ಇವತ್ತು ಪ್ರಜೆಗಳು ಇಳಿದಿದ್ದಾರೆ ಕೆಲಸ ಮಾಡ್ಲಿಕ್ಕೆ. ಎಷ್ಟೋ ಕೆಲಸಗಳು ಇವತ್ತು ಸಾರ್ವಜನಿಕರು ಮಾಡ್ತಿದ್ದಾರೆ. ನೀವು ಸ್ವಚ್ಛ ಭಾರತ ಕಾರ್ಯಕ್ರಮಗಳಾಗ್ತಿದೆ ಹಲವಾರು ಕಡೆಗಳಲ್ಲಿ, ಅಥವಾ ಹಲವಾರು ಸಾರ್ವಜನಿಕ ಪ್ರದೇಶದಲ್ಲಿ ಬಡವರಿಗೆ ಹಣ ಕೊಡದಿಲ್ಲ ಕಾರ್ಯಕ್ರಮಗಳಾಗ್ತಿದೆ. ಯಾಕಾಗ್ತಿದೆ? ಇದು ಕರ್ತವ್ಯವನ್ನು ಮಾಡುವಂತ ಸರ್ಕಾರ ಸರಿ ಇರ್ತಿದ್ರೆ ಇವತ್ತು ಜನಗಳು ಇಳಿಯುವಂತ ಪ್ರಶ್ನೆ ಬರ್ತಿತ್ತ? ಇವತ್ತು ಜನಗಳು ಯಾಕೆ ಇಳಿದಿದ್ದಾರೆ ಅಂತ ಹೇಳಿದ್ರೆ, ಸರ್ಕಾರದ ವೈಫಲ್ಯವೇ, ಸರ್ಕಾರದ ವೈಫಲ್ಯ. ಇವರು ಬರ್ತಾರೆ, ಸ್ವಚ್ಛ ಭಾರತದಂತ ಒಂದು ಅಮೂಲ್ಯವಾದ ಕಾರ್ಯಕ್ರಮ, ಇದು ಕಾರ್ಪೊರೇಷನ್ ಫೇಲ್ಯೂರ್. ಕಾರ್ಪೊರೇಷನ್ ಫೇಲ್ ಆದ ಕಾರಣ ಇವತ್ತು ಇವರು ಕಸ ಹೆಕ್ತಾ ಇದ್ದಾರೆ. ಸೊ ಇಂತಹ ಒಂದು ಅಮೂಲ್ಯವಾದ ಕಾರ್ಯಕ್ರಮಕ್ಕೆ ಬರ್ತಾರೆ, ಬಿಳಿ ಬಟ್ಟೆ ಹಾಕೊಂಡು
ಬಿಳಿ ಬಟ್ಟೆ ಹಾಗೆ ಇರ್ತದೆ, ಹೆಣಕ್ಕಾಕಿದ ಹಾಗೆ ಒತ್ತಿಸಬೇಕು ಅವರನ್ನು ಕೊಂಡೋಗಿ ಅಷ್ಟೇ ಅಂತ ಅನವರಕಟ್ಟದ ನೀಚ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇದು ಬದಲಾಗ್ಬೇಕು ಅಂತ ಹೇಳಿದ್ರೆ ಮೊದಲು ಮಂಗಳೂರಿನ ಜನತೆ ವಾಯ್ಸ್ ರೈಸ್ ಮಾಡಬೇಕು. ಎಲ್ಲಿ ತನಕ ವಾಯ್ಸ್ ರೈಸ್ ಮಾಡುದಿಲ್ವಾ ಅಲ್ಲಿ ತನಕ ಇವರ ನೀಚ ಬುದ್ಧಿ ಮುಂದುವರಿತಾ ಹೋಗ್ತದೆ. ನಮ್ಮಂತವರು ಇದೇ ರೀತಿ ಕೆಲಸ ಮಾಡ್ತಾ ಹೋಗ್ಬೇಕು. ಪ್ರಜೆಗಳು ಪ್ರಭುಗಳಾಗಿಲ್ಲ, ಇಲ್ಲಿ ಪ್ರಜೆಗಳು ಸೇವಕರಾಗಿದ್ದಾರೆ, ಜನಪ್ರತಿನಿಧಿಗಳು ರಾಜರಾಗಿದ್ದಾರೆ ಅಷ್ಟೇ. ಎಸ್ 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 ಎಸ್, ಇದು ಕೆಲವೊಂದು ಡೀಪು ಶೆಟ್ಟಿಗಳವರ ಮಾತುಗಳು ಅನೇಕ ಬಾರಿ ವಾಯ್ಸ್ ರೈಸ್ ಮಾಡಿದ್ರು. ನಮ್ಮಲ್ಲಿ ಸಮಸ್ಯೆಗಳಿವೆ, ಸ್ಮಾರ್ಟ್ ಸಿಟಿ ಅನ್ನುವಂತಹ ಒಂದು ಅನುದಾನ ಇದೆ, ಸ್ಮಾರ್ಟ್ ಸಿಟಿ ಅನ್ನುವಂತಹ ಒಂದು ಹಣೆಪಟ್ಟಿ ಇದೆ, ಆದ್ರೆ ಅದು ಸರಿಯಾಗಿ ಬಳಕೆ ಆಗ್ತಾ ಇಲ್ಲ ಅನ್ನುವಂಥದ್ದು. ಗೋಲ್ ಮಾಲ್ ನಡೀತಾ ಇದೆ ಗೊತ್ತಿದೆ ನಮ್ಗೆ, ಮೇಲ್ನೋಟಕ್ಕೆ ಎಲ್ಲವೂ ಕೂಡ ಗೋಲ್ ಮಾಲ್ ನಡೀತಾ ಇದೆ ಅನ್ನುವಂಥ ಜನರಿಗೆ ಕೂಡ ಗೊತ್ತಿದೆ. ಆದ್ರೆ ಎಲ್ಲೊಂದ್ ಕಡೆ ಜನಪ್ರತಿನಿಧಿಗಳ ಜಾಣ ಕುರುಡು ಪ್ರದರ್ಶನ, ಒಬ್ರು ಕರೆ ಮಾಡಿ ಹೇಳ್ತಾ ಇದ್ರು ಇವರು ಕೆಲಸ ಮಾಡಿದರೆ ಹೌದು, ಯಾವುದೇ ರೀತಿಯ ಒಂದು ಪ್ರತಿಫಲಾಕ್ಷ ಇಲ್ಲ, ನಿಷ್ಕಲ್ಮಶವಾಗಿರುವಂತ ಕೆಲಸ ಮಾಡಿದ್ದಾರೆ, ಆದ್ರೆ ನಾಳೆ ಕಾರ್ಪೊರೇಷನ್ ಇಂದ ಬಿಲ್ ರೆಡಿ ಆಗುತ್ತೆ ಇವರ ಕೆಲಸದ ಮೇಲೆ ಅನ್ನುವಂಥದ್ದು. ಹಾಗಾದ್ರೆ ನಮ್ಮ ಜನರಿಗೆ ಗೊತ್ತಿದೆ ನಮ್ಮ ಕಾರ್ಪೊರೇಷನ್ ನ ಅವ್ಯವಸ್ಥೆ ಯಾವ ರೀತಿ ಇದೆ ಅನ್ನುವಂಥದ್ದು, ಎಷ್ಟು ಪ್ರಾಮಾಣಿಕರಿದ್ದಾರೆ, ಏನ್ ಕತೆ ಅನ್ನುವಂಥದ್ದು ಎಲ್ಲವೂ ಕೂಡ ಮಾತಾಡ್ಬೇಕು. ಅನೇಕ ಜನರು ಹೇಳ್ತಾ ಇದಾರೆ ಯಾಕಪ್ಪ ಇವ್ರು ಕೆಲಸ ಮಾಡ್ತಾ ಇದಾರೆ, ನಮ್ಮ ಜನಪ್ರತಿನಿಧಿಗಳು ರಾಜಕಾರಣಿಗಳು ಎಲ್ಲಿ ಹೋಗಿದ್ದಾರೆ, ನಾವು ಈ ಟ್ಯಾಕ್ಸ್ ಕಟ್ಟಲ್ವಾ, ಧರ್ಮಕ್ಕೆ ಬಂದಿದ್ಯಾ ಅವರಿಗೆ ಅನ್ನುವಂಥದ್ದು. ಅಂಡ್ ಎಸ್ ಡೈರೆಕ್ಟ್ ಆಗಿ ಕೇಳ್ತಾನೆ ಗಿಲ್ಬರ್ಟ್ ಡಿಸೋಜಾ ಅವರ ಜೊತೆ ಒಂದು ಪ್ರಶ್ನೆ ಇದೆ. ಅನೇಕ ಜನರು ಹೇಳ್ತಾ ಇದಾರೆ ಯಾಕೆ ಮಾಡ್ಬೇಕು ಸರ್ ತಾವು ಕೆಲಸ ಅನ್ನುವಂಥದ್ದು, ಈ ಕೆಲಸ ಯಾಕೆ ಮಾಡ್ಬೇಕು, ತಾವು ಉದ್ಯಮಿ ಆಗಿದ್ದೀರಾ, ಎಲ್ಲವೂ ಇದೆ, ತಮ್ಮ ಲೈಫ್ ಸೆಟ್ಲ್ಡ್ ಆಗಿದೆ, ಈ ಕೆಲಸ ಮಾಡ್ಲಿಕ್ಕೆ ಬೇರೆಯವರಿದ್ದಾರೆ, ನಮ್ಮ ಪಾಲಿಕೆ ಅವರಿದ್ದಾರೆ, ನಮ್ಮ ಸರ್ಕಾರ ಇದೆ, ನಾವು ಟ್ಯಾಕ್ಸ್ ಕಟ್ತಾ ಇದ್ದೇವೆ, ಹಕ್ಕಿದೆ, ಕೇಳುವಂಥದ್ದು ಮಾಡುವಂತಹ ಕರ್ತವ್ಯ ಅವರಿಗಿದೆ, ಋಣ ಇದೆ ಅವರಿಗೆ, ನಮ್ಮ ಋಣ ಅವರಲ್ಲಿದೆ, ಆದ್ರೂ ಕೂಡ ಕೆಲಸ ಮಾಡ್ತಾರೆ, ತಾವು ಯಾಕೆ ಮಾಡ್ಬೇಕು ಅನ್ನೋ ಪ್ರಶ್ನೆ ಇದೆ. ಬರ್ತೇನೆ ಸರ್, ಬಿಫೋರ್ ದಟ್ ಒಬ್ರು ಕಾಲ್ ಇದ್ದಾರೆ. ಹಲೋ ಸರ್, ನಮಸ್ತೆ. ಹಲೋ. ಹಲೋ ಮೇಡಮ್, ನಮಸ್ತೆ. ನಮಸ್ತೆ ಸರ್. ಮೇಡಮ್, ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಾನು ಅರ್ಚನಾ ಹೇಳಿ, ಕಾವೂರಿಂದ. ಅರ್ಚನಾ ಕಾವೂರಿಂದ, ನಮಸ್ತೆ ಮೇಡಮ್. ಎಸ್, ಮಾತಾಡಿ, ಏನ್ ಹೇಳ್ತೀರಾ ಇವರೊಂದು ಕೆಲಸ ಕಾರ್ಯಕ್ಕೆ? ಕಂಗ್ರಾಚುಲೇಷನ್ ಸರ್, ಸಹಾಯ ಮಾಡಿದವರು ಎಲ್ಲರಿಗೂ ನಂದು ತುಂಬಾ ಹೇಳ್ತೇನೆ. ಅಂಡ್ ಐ ಆಮ್ ಬಿಗ್ ಫ್ಯಾನ್ ಆಫ್ ದೀಪು ಶೆಟ್ಟಿಗ. ಓಕೆ. ಅಂಡ್ ಯುವರ್ ಚಾನೆಲ್ ಸರ್. ಬಟ್ ಒನ್ ಥಿಂಗ್ ಏನಂತ ಹೇಳಿದ್ರೆ, ಈಗ ಅವ್ರು ಮಾಡಿದ ಒಳ್ಳೆ ಕೆಲಸನೆ, ಬಟ್ ಇದು ಏನ್ ತೋರಿಸ್ತಾ ಇಲ್ಲದೆ ನಮ್ದು ಮುನ್ಸಿಪಾಲಿಟಿ ಅವರು ಎಷ್ಟು ಒಳ್ಳೆ ಇದ್ದಾರೆ ಅಂತ ಹೇಳಿ ಗೊತ್ತಾಗ್ತದೆ. ಅಂದ್ರೆ ಮೇನ್ ಎಂಟ್ರೆನ್ಸ್ ನಮ್ದು ಅದು ಮಂಗಳೂರು ರೋಡ್, ಅದು ಅದೇ ಸರಿ ಇಲ್ಲ. ಅದೇ ನಾಳೆ ಮೋದಿ ಯಾರಾದ್ರೂ ಬರುದಾದ್ರೆ ಒಂದು ನಿಮಿಷದಲ್ಲಿ ಟೆಂಡರ್ ಬೇಡ, ಬೇಗ ಸರಿ ಆಗ್ತದೆ ಅದು. ಅಲ್ವಾ? ಹೌದು, ಟೆಂಡರ್ಗೆ ಸಹ ಕಾಯ್ಲಿಕ್ಕಿಲ್ಲ, ಯಾರು ಕಡಿಮೆ ಟೆಂಡರ್ ಕೊಡ್ತಾರೆ, ಯಾರು ಜಾಸ್ತಿ ಇಲ್ಲ ಅದು ನೋಡ್ಲಿಕ್ಕಿಲ್ಲ. ನಾಳೆ ಬರ್ತಾರೆ ಹೇಳಿದ್ರೆ ಇವತ್ತು ರಾತ್ರಿ 12 ಗಂಟೆ ಆದ್ರೂ ಅದು ಸರಿ ಮಾಡಿ ಕೊಡ್ತಾರೆ. ಅದೇ ಬಾಕಿದವರಿಗೆ ಆಂಬುಲೆನ್ಸ್, ತುಂಬಾ ಆಂಬುಲೆನ್ಸ್ ಹೋಗ್ತದೆ ಆ ಸೈಡ್, ಎಷ್ಟೋ ಮಂದಿ ಜೀವ ಅಲ್ಲಿ ಕೈ ಹಿಡಿದು ಹೋಗ್ತದೆ. ಬಟ್ ಅಲ್ಲಿ ಏನಾದ್ರೂ ಆ ಗುಂಡಿಗೆ ಬಿದ್ದು ಏನಾದ್ರೂ ಅದು ಎಫೆಕ್ಟ್ ಕೂತ್ಕೊಂಡವರಿಗೆ, ನಾರ್ಮಲ್ ಇರೋ ಮನುಷ್ಯರಿಗೆನೆ ಗುಂಡಿಗೆ ಇದು ಟೈರ್ ಬಿದ್ರದೆ ಎದೆಯಲ್ಲಿ ಒಂಥರ ಆಗ್ತದೆ. ಇನ್ನು ಪೇಷಂಟ್ ಇದ್ದವರಿಗೆ ಆ ಗುಂಡಿಲಿ ಬಿದ್ದು ಕೂಡಲೆ ಹೇಗಾಗ್ಬೋದು? ಇವ ಬದುಕುವ ಜೀವ ಸಹ ಗುಂಡಿಲಿ ಬಿದ್ದು ಹೋಗ್ತದೆ. ಬಟ್ ಅಷ್ಟು ಸಹ ಅದು ಅವರವರಿಗೆ ಆಗದೆ ಉಂಟಲ್ಲ, ಬೇರೆ ಯಾರು ನೋವು ಗೊತ್ತಾಗುದಿಲ್ಲ ಹೇಳ್ತಾರಲ್ಲ ಆ ರೀತಿ. ಬಟ್ ಅದೇ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಅವ್ರದ್ದು ಕೆಟ್ಟು ಹೇಳಿದ್ರು, ಯಾರು ಪೊಲಿಟಿಷಿಯನ್ ಬಿಗ್ ಎಕ್ಸಾಂಪಲ್ ಹೇಳಿದ್ರೆ ನಮ್ದು ಪಂಪೆಲ್. ಅದು ಇಷ್ಟು ವರ್ಷ ಆದ್ರೂ ಮಾತಾಡಿ. ಎಸ್ ಎಸ್, ಮಾತಾಡಿ ಮೇಡಮ್. ಹಲೋ. ಓಕೆ, ಲೈನಲ್ಲಿ ಡಿಸ್ಟರ್ಬೆನ್ಸ್ ಇರುತ್ತೆ. ಎಲ್ಲೊಂದ್ ಕಡೆ ಪಂಪೆಲ್ ಬಗ್ಗೆ ಮಾತಾಡಿದಾಗ ಸಮಸ್ಯೆ ಆಯಿತು ನೆಟ್ವರ್ಕಿಗೂ ಕೂಡ. ಸೊ ಪಂಪೆಲ್ ಅನ್ನುವಂಥ ದೊಡ್ಡ ಸ್ಮಾರಕ ಆಗಿದೆ, ನಮ್ಮ ಮಂಗಳೂರು ಮಾತ್ರ ಅಲ್ಲ, ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಸುದ್ದಿ ಮಾಡ್ತಾ ಇದೆ. ಎಸ್, ಮಾತಾಡಬೇಕು. ಬಿಫೋರ್ ದಟ್ ಡೈರೆಕ್ಟ್ ಆಗಿ ಕೇಳ್ತಾ ಇರುತ್ತೆ, ಎಸ್ ಗಿಲ್ಬರ್ಟ್ ಡಿಸೋಜಾ ಸರ್, ಏನ್ ಹೇಳ್ತೀರಾ? ಎಲ್ಲೋ ಒಂದ್ ಕಡೆ ತಮ್ಮ ಕೆಲಸ ಅಲ್ಲ, ಸರ್ಕಾರದ ಕೆಲಸ, ಅವರ ಹಕ್ಕು ಮಾಡುವಂತದ್ದು ಕರ್ತವ್ಯ, ಆದ್ರೆ ಮಾಡ್ತಾ ಇಲ್ಲ, ತಾವ್ ಯಾಕೆ ಮಾಡ್ತಾ ಇದ್ರಿ ಅಂತ ಪ್ರಶ್ನೆ ಇದೆ. ಏನ್ ಹೇಳ್ತೀರಾ? ಎಲ್ಲೊಂದ್ ಕಡೆ ಅವರು ಸೋಮಾರಿಗಳಾಗ್ತಾರಲ್ವಾ, ತಾವು ಕೆಲಸ ಮಾಡ್ಕೊಂಡ್ರೆ, ನಾವು ಕೆಲಸ ಮಾಡ್ತಿದ್ರೆ ನಾವು ಯಾಕೆ ಮಾಡ್ಬೇಕು, ನಾವು ಸೋಮಾರಿಗಳಾಗಿರ್ತೇವೆ, ನಾವು ನೀವು ಮಾಡಿರುವಂತ ಕೆಲಸಕ್ಕೆ ಬಿಲ್ ಹಾಕಿ ನಾವು ಕೊಡ್ತೇವೆ ಅಲ್ವಾ? ಯಾವ್ದಾದ್ರು ಒಳ್ಳೆ ಕೆಲಸ ಯಾರು ಮಾಡ್ಬೋದು, ಅವರು ಯಾರು ಅವರು ಮಾಡ್ಬೇಕು ಇವರು ಮಾಡ್ಬೇಕು ಅಂತ ಹೇಳಿ ಇಲ್ಲ. ಓಕೆ, ಈಗ ಎಲ್ಲರಿಗೂ ಗೊತ್ತುಂಟು, ನನಗೂ ಗೊತ್ತುಂಟು, ಇದು ಕೆಲಸ ನಮ್ಮದು ಅಲ್ಲ, ಅದಕ್ಕೆ ಮಾಡ್ಲಿಕ್ಕೆ ಜನ ಇದ್ದಾರೆ ಅಂತ ಹೇಳಿ, ಆದ್ರೆ ಮಾಡ್ತಾ ಇಲ್ಲ. ಆದ ಕಾರಣ ಅದು ನಿಮ್ಗೆ ಒಳ್ಳೆ ರಸ್ತೆ ಬೇಕಾ, ಅದು ಕೆಲಸ ಮಾಡಿ ಮುಗಿಸ್ಬೇಕಾ, ಹಾಗೆ ಇಡಬೇಕಾ ಅಂತ ಹೇಳುವ ಪ್ರಶ್ನೆ ನನ್ನ ಮುಂದೆ ಇದೆ. ನನ್ನಿಂದ ಅದಕ್ಕೋಷ್ಟು ಕಿಂಚಿತ್. ಈಗ ಮಂಗಳೂರು ನಗರದಲ್ಲಿ 60 ವಾರ್ಡ್ಗಳಿದೆ, ಇದಕ್ಕೆ ಕೋಟಿಗಟ್ಟಲೆ ಹಣ ಬೇಕು, ನಾನು ಅದಕ್ಕೆ ಹೋಗುದಿಲ್ಲ. ಕೆಲವನ್ನು ನಾನು ಮಾಡಿ ಅದು ಒಳ್ಳೆ ರೀತಿಯಿಂದ ಶ್ರಮ ಕೊಟ್ಟು ಅದು ಒಳ್ಳೆ ರೀತಿಯಿಂದ ನಿನ್ನೆ ನಾವು ಮಾಡಿದ್ದೇವೆ, ಇವತ್ತು ನೋಡಿದ್ದೇವೆ, ಚೆನ್ನಾಗಿದೆ ಅದು, ನಾವು ನೋಡ್ತಾ ಇರ್ತೇವೆ ಇದು. ಬಾಕಿಯವರು ಹೋಗ್ತಾ ಇರ್ತಾರೆ, ಆದ್ರೆ ನಾವು ಅದನ್ನು ಮಾಡಿದ ಕೆಲಸ ಉಳಿದಿದ್ದ ಏನಾಗಿದೆ ಅಂತ ಹೇಳಿ ಅದರ ರಿಸಲ್ಟ್ ತಕೊಂಡು ಇನ್ನು ಮುಂದೆ ಸಹ ಸ್ವಲ್ಪ ಸ್ವಲ್ಪ ಅಭಿವೃದ್ಧಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ನಾನು ಫಸ್ಟ್ ಗೆ ಹೇಳಿದಾಗೆ ಇದರಿಂದ ನಮಗೊಂದು ಆತ್ಮತೃಪ್ತಿ ಒಂದು ಸಿಗ್ತದೆ, ಸಂತೋಷ ಸಿಗ್ತದೆ. ನಮ್ಮ ಬೆನ್ನು ತಟ್ಟಿದವರು ಎಷ್ಟು, ಆದ ಕಾರಣ ಆ ಉದ್ದೇಶಕ್ಕೊಂದಕ್ಕೋಸ್ಕರ ಮಾತ್ರ ನಾವು ಮಾಡುತ್ತೇವೆ. ಮತ್ತೆ ಇವಾಗ ನಮ್ಗೆ ರಸ್ತೆ ಅಂತ ಹೇಳಿದ್ರೆ ನಮ್ಮ ಕಲ್ಪನೆ ಏನು,
ರಸ್ತೆ ಅಂತ ಹೇಳಿದ್ರೆ ವಾಹನ ಹೋಗಲಿಕ್ಕೆ ಸರಿಯಾದ ರಸ್ತೆ, ಅದರಲ್ಲಿ ಯಾವುದೇ ಗುಂಡಿಗಳು ಇರಬಾರದು. ಆದ್ರೆ ಈಗ ನಮ್ಗೆ ಇಷ್ಟು ಒಗ್ಗಿ ಹೋಗಿದ ಈ ಗುಡ್ಡಿಗಳು ಇದ್ದು ಅದರಲ್ಲಿ ಹೋಗಿ ರಸ್ತೆಗಳ ಕೆಳಗೆ ಗುಡ್ಡಿಗಳು ಬೇಸಿಕ್ ಅಂತ ಹೇಳಿದ್ರೆ ನಾವು ಮುಟ್ಟಿದ್ದೇವೆ. ಇದನ್ನು ತೆಗೆದು ಗೊತ್ತಲ್ಲ, ಎಲ್ಲಾ ಕಡೆ ಚೆನ್ನಾಗಿ ರಸ್ತೆ ಇರಬೇಕಂತ ಹೇಳೋದು ನನ್ನದು ಒಂದು ಕನಸು, ಒಂದು ಆಸೆ. ಆ ದೃಷ್ಟಿಯಲ್ಲಿ ನನ್ನದೊಂದು ಕಿಂಚಿತ್ತು ಸೇವೆ ಅಲ್ಲಿಗೆ ಮುಗಿತದ. ಓಕೆ, ಕಾಮಗಾರಿ ಕರೆಕ್ಟ್ ಆಗಿರ್ಬೇಕು, ಅಭಿವೃದ್ಧಿ ಆಗ್ಲೇಬೇಕು ಅನ್ನೋ ಮಾತು ಹೇಳ್ತಾ ಇದ್ದಾರೆ. ಅಟ್ ದ ಸೇಮ್ ಟೈಮ್ ಒಬ್ರು ಕರೆ ಮಾಡಿದ್ರು ಅರ್ಚನಾ ಅಂತೇಳಿ, ಅವರು ಮಾತು ಹೇಳಿದ್ರು ಈ ನಮ್ಮ ವಿಶ್ವ ಸ್ಮಾರಕ ಏನಿದೆ ಪಂಪೆಲ್ ಫ್ಲೈ ಓವರ್ ಬಗ್ಗೆ ಮಹಿಳೆ ಮಾತು ಹೇಳಿದಾಗ ಫೋನ್ ಕಟ್ ಆಯ್ತು. ಏನ್ ಸಮಸ್ಯೆ ಅಂತ ಗೊತ್ತಿಲ್ಲ, ಅಪಶಕುನ ಅಥವಾ ಏನೋ ಗ್ರಹಣ ಬಡ್ದಿದೆ ಅಂತ ಗೊತ್ತಿಲ್ಲ. ತಾವ್ ಯಾವ ರೀತಿ ನೋಡ್ತೀರಾ ಸರ್, ಅಭಿವೃದ್ಧಿ ಮಾಡ್ತಾ ಇದ್ರಾ ಈ ಪಂಪೆಲ್ ನೋಡಿದಾಗ ತಮ್ತಲಲ್ಲಿ ಏನ್ ಬರುತ್ತೆ? ಆ ಪಂಪೆಲ್ ನೋಡುವಾಗ ನಮ್ಮ ಸ್ಥಿತಿ ಈ ಮಟ್ಟಕ್ಕೆ ಇಳಿದಿದೆ ಅಂತ ಹೇಳಿ ತುಂಬಾ ಬೇಸರ ಆಗ್ತದೆ. ಓಕೆ ಓಕೆ, ಒಂದು ಅದು ದೊಡ್ಡ ಸಮಯ ಅಂತ ಹೇಳಿದ್ರೆ ಅದಕ್ಕೆ ಒಂದು ವರ್ಷ, ಒಂದು ವರ್ಷ ಇನ್ನೊಂದು ವರ್ಷದ ತಗೊಳ್ಳಿ, ಎರಡು ವರ್ಷದ ಕೆಲಸ. ಹತ್ತು ವರ್ಷ ಸರ್, ಹತ್ತು ವರ್ಷ ಆಯ್ತು. ಇವಾಗ ನಮ್ಮ ಕೈಗೆ ಕೊಟ್ರೆ ನಮ್ಮ ಮಿತ್ರರು ಹೇಳ್ತಾರೆ, ನಮ್ಮ ಟೀಮ್ನವ್ರು ಹೇಳ್ತಾರೆ, ಆರು ತಿಂಗಳಲ್ಲಿ ಒಂದು ರೂಪಾಯಿ ಲಾಭ ಇಡದೆ ಗೊತ್ತಾಯ್ತಲ್ಲ ಸರ್. ತಾವು ತಮಾಷೆ ಮಾಡ್ತಾ ಇದ್ದೀರಾ ಅಥವಾ ಅವರು ತಮಾಷೆ ಮಾಡ್ತಾ ಇದ್ರ? ತಾವ್ ಹೇಳ್ತಾರೆ ಆರು ತಿಂಗಳು ಅಂತೇಳಿ, ಅವ್ರು ಹೇಳ್ತಾರ ಹತ್ತು ವರ್ಷ ಆಯ್ತು ಇನ್ನೂ ಕೂಡ ಕಷ್ಟ ಇದೆ ಅನ್ನೋದು. ಎಷ್ಟು ಹತ್ತು ವರ್ಷ ಬೇಕಾಗಿ ಗೊತ್ತಾಗುದಿಲ್ಲ. ಇದು ಯಕ್ಷಪ್ರಭು, ಆರು ತಿಂಗಳಲ್ಲಿ ತಾವು ಕೂಡ ಮಾಡಿ ಮುಗಿಸ್ತೀರಾ? ಆರು ತಿಂಗಳಲ್ಲಿ ನಾವು ಮಾಡಿ ಮುಗಿಸ್ತಾ ಇದ್ದೇವೆ. ಬರೇ ನಮ್ಮ ಇಂಜಿನಿಯರ್ ಮತ್ತೆ ಕೆಲಸದವರ ಸಂಬಳ ಮಾತ್ರ ಕೊಟ್ಟರೆ ಸಾಕು, ನಮಗೆ ಏನು ಲಾಭ ಬೇಡ. ಮಾಡಿಕೊಡ್ತಾರೆ, ನಾವು ಮಾಡಿಕೊಡ್ತೇವೆ. ಎನ್ ಎಚ್ ನವರು ನ್ಯಾಷನಲ್ ಹೈವೇ ಅವರು ಮುಂದೆ ಬಂದು ನಮಗೆ ಅವಾರ್ಡ್ ಮಾಡಿದ್ರೆ ಉಳಿದ ಕೆಲಸವನ್ನು ನಾವು ಮಾಡಿ ಆರು ತಿಂಗಳಲ್ಲಿ ಫ್ಲೈಓವರ್ ಅನ್ನು ಕಂಪ್ಲೀಟ್ ಮಾಡಿ ಕೊಡ್ತೇವೆ. ಓಹ್, ವೆರಿ ಇಂಟ್ರೆಸ್ಟಿಂಗ್. ಏನ್ ಮಾತು ಮಾತಾಡ್ತಿದ್ರನೋ ಗೊತ್ತಿಲ್ಲ. ನಿಜವಾಗ್ಲೂ ಕೂಡ ನಮ್ಗೆ ಆರು ತಿಂಗಳ ಒಂದು ಸಮಯ ಕಾಲಾವಕಾಶ ಕೊಡಿ, ನಾವು ಪಂಪೆಲ್ ಫ್ಲೈಓವರ್ ರೆಡಿ ಮಾಡಿ ಕೊಡ್ತೇವೆ ಅನ್ನುವಂಥದ್ದು. ಆದ್ರೆ ಇತಿಹಾಸ ಇದೆ, ಹತ್ತು ವರ್ಷಗಳಾದ್ರೂ ಕೂಡ ನಮ್ಮ ಪಂಪೆಲ್ ಫ್ಲೈಓವರ್ ಆಗಿಲ್ಲ, ದೊಡ್ಡ ಸ್ಮಾರಕ ವಿಶ್ವ ಸ್ಮಾರಕ ಆಗಿಲ್ಲ ಅನ್ನುವಂಥದ್ದು. ಆದ್ರೆ ಆರು ತಿಂಗಳಿಂದ ಸರಿಯಾಗುತ್ತೆ ಅನ್ನೋ ಮಾತು ಹೇಳ್ತಾ ಇದ್ರೆ ಇಸ್ ಇಟ್ ಪಾಸಿಬಲ್ ಅನ್ನೋದು ದೊಡ್ಡ ಪ್ರಶ್ನೆ ಇದೆ. ಅಂದ್ರೆ ಜನರ ಒಂದು ಯಕ್ಷ ಪ್ರಶ್ನೆ ಇದು, ತಾವು ಹೇಳ್ತಾ ಇದ್ರೆ ಆರು ತಿಂಗಳು ಹೇಗೆ ಅಂತ ಹೇಳಿ. ಅಂದ್ರೆ ಅನೇಕ ಡಿಪಾರ್ಟ್ಮೆಂಟ್ ಅವಾರ್ಡ್ ಮಾಡ್ಬೇಕು, ಅದು ಇಂಟ್ರೆಸ್ಟ್ ಮಾಡ್ಬೇಕು. ಓಕೆ, ಅಲ್ಲ, ಆ ಒಂದು ಮರದ ತುಂಡು ಏನಿದೆ ಅದನ್ನ ಆರು ತಿಂಗಳಲ್ಲಿ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗುತ್ತಾ, ಅದು ಸುಸಜ್ಜಿತವಾಗಿತ್ತು ಫ್ಲೈಓವರ್ ಆಗುತ್ತಾ ಅನ್ನೋ ಪ್ರಶ್ನೆ ಇದೆ. ಹೌದು, ಹತ್ತು ವರ್ಷ ಆಗಿದೆ ಅಲ್ವಾ, ಅದಕ್ಕೆ ಏನ್ ಹೇಳ್ತೀರಾ? ಯಾವ ಆಂಗಲ್ ಅಲ್ಲಿ ಉದ್ಯಮಿಗಳು ಕೂಡ ನೋಡಿರ್ತೀರಾ, ಅನೇಕ ದೇಶ ಸುತ್ತಿದ್ದೀರಾ, ನೋಡಿರ್ತೀರಾ, ಏನ್ ಕಾರಣ ಆಗಿರ್ಬೋದು ಈ ಒಂದು ಮರದ ತುಂಡು ಹತ್ತು ವರ್ಷಗಳಿಂದ ಅಲ್ಲೇ ನಿಲ್ತಿದೆ ಅಂತ ಹೇಳುವಾಗ? ಅದರ ಬಗ್ಗೆ ನನಗೆ ಕರೆಕ್ಟ್ ಆಗಿ ಗೊತ್ತಿಲ್ಲ. ಡಿಪಾರ್ಟ್ಮೆಂಟಿನವರು ಮತ್ತೆ ಕಾಂಟ್ರಾಕ್ಟರ್ ಇದ್ದಾರೆ, ಅವರೊಳಗೆ ಏನಾಗಿದೆ? ಈ ಡಿಪಾರ್ಟ್ಮೆಂಟಿನವರು ಕೆಲಸ ಅವಾರ್ಡ್ ಮಾಡುವಾಗ ಅಲ್ಲಿ ಸ್ಟಿಪ್ಯುಲೇಟೆಡ್ ಟೈಮ್ ಇದೆ, ಆ ಟೈಮ್ ಒಳಗೆ ಆಗ್ಬೇಕು. ಸರಿ, ಇದು ಸರ್ಕಾರದ ಕೆಲಸ, ಪ್ರೈವೇಟ್ ಕೆಲಸ ಅಲ್ಲ. ಸರ್ಕಾರದ ಕೆಲಸ ಕೊಡುವಾಗ ಟೆಂಡರ್ ತಗೊಂಡು ಇಷ್ಟು ರೇಟ್, ಇಷ್ಟು ಟೈಮಿನೊಳಗೆ ಆಗಬೇಕು, ಅಥವಾ ಇಷ್ಟು ಟೈಮ್ನೊಳಗೆ ಆಗಿದ್ರೆ ಫೈನ್ ಉಂಟು. ಅದು ಇಂಪ್ಲಿಮೆಂಟ್ ಯಾಕೆ ಆಗ್ಲಿಲ್ಲ? ಈಗ ನನ್ನ ಅಂದಾಜು ಪ್ರಕಾರ ಅದಕ್ಕೆ ಏನಾದ್ರು ಒಂದು ಅಥವಾ ಒಂದೂವರೆ ವರ್ಷ ಇರ್ಬೋದು ಅದಕ್ಕೆ ಟೆಂಡರ್ ನಲ್ಲಿ, ನನಗೆ ಕರೆಕ್ಟ್ ಗೊತ್ತಿಲ್ಲ, ಇರ್ಬೋದು ಅಂದಾಜು, ಅಥವಾ ಎರಡು ವರ್ಷ ಇರ್ಬೋದು. ಎರಡು ವರ್ಷ ಆದ ಕೂಡಲೇ ಅದಕ್ಕೆ ಟೈಮ್ ಇದೆ, ಇನ್ನೊಂದು ಎರಡು ತಿಂಗಳೇನೋ, ಎರಡು ವರ್ಷದಲ್ಲಿ ಆಗದಿದ್ರೆ ಮತ್ತೆ ಆಮೇಲೆ ಫೈನ್ ಇದೆ, ಫೈನ್ ಇದು ಅದು ಮಾಡಬೇಕು. ಮೂರು ವರ್ಷ ತೆಗಿಲಿ, ಮೂರು ವರ್ಷ ತೆಗೆದ ಕೂಡಲೇ ಆ ಕಾಂಟ್ರಾಕ್ಟರ್ ಅನ್ನು ತೆಗೆದು ಬೇರೆ ಕೆಲಸದವ್ರು ಇಲ್ವಾ? ಇಲ್ವಾ? ನಮ್ಮ ಇದು ಇದು ಭೂಲೋಕದಲ್ಲಿ ಒಂದೇ ಪಂಪೆಲ್ ಇದು ಒಂದೇ ಇರೋದಾ? ಎಸ್ ಎಸ್, ಭೂಲೋಕದಲ್ಲಿ ಯಾರು ಇಂಥದ್ದು ಮಾಡ್ಲಿಲ್ವಾ? ಇಷ್ಟ ಮಂಗಳೂರು ಅವರಿಗೆ ಆ ರೀತಿ ಆಗಿದೆ, ಫಸ್ಟ್ ಟೈಮ್ ನಾವು ಫ್ಲೈಓವರ್ ಯಾರು ಮಾಡ್ಲಿಲ್ವಾ ಇಷ್ಟವರೆಗೆ? ಇದು ಎಂಥದ್ದು ಕತೆ ಅಂತ ಹೇಳಿದ್ರೆ ನನಗೆ ಗೊತ್ತಾಗುದಿಲ್ಲ. ರೈಟ್ ಸರ್, ರೈಟ್ ಸರ್, ನಿಜವಾಗ್ಲೂ ಕೂಡ ನೂರಾಗಿನೂರು ಸತ್ಯ. ಆದ್ರೆ ಮಂಗಳೂರವರಿಗೆ ಮಾತ್ರ ಸತ್ಯ, ಫ್ಲೈಓವರ್ ಅನ್ನುವಂಥದ್ದು ನಮ್ಮ ಮಂಗಳೂರಲ್ಲೇ ಆಗ್ತಾ ಇದೆ, ಬೇರೆಲ್ಲೂ ಕೂಡ ಆಗಿಲ್ವಾ ಅನ್ನುವಂತ ಒಂದು ಭಾವನೆ ಬರುತ್ತೆ ಆ ಪಂಪೆಲ್ ಫ್ಲೈಓವರ್ ನೋಡಿದಾಗ. ಹೆಮ್ಮೆ ಆಗುತ್ತೆ ಕೂಡ ಇವರ ಮಾತುಗಳನ್ನು ಕೇಳಿದಾಗ. ಆದ್ರೆ ಒಂದು ಮಾತುಗಳು, ರಾಜಕಾರಣಿ ಅಥವಾ ಯಾರೇ ಆಗ್ಲಿ ಆತನಿಗೆ ಇಚ್ಛಾಶಕ್ತಿ ಇರಬೇಕು. ಆ ಇಚ್ಛಾಶಕ್ತಿ ಏನು ಮಾತು ಆಡ್ತಾನೆ ಆ ಮಾತಿನ ಪ್ರಕಾರ, ಆ ಬದ್ಧತೆಯ ಪ್ರಕಾರ ಆತ ನಡಿಬೇಕು. ಅದನ್ನು ಬಿಟ್ಟು ದಿನಕ್ಕೊಂದರಂತೆ ಮಾತನಾಡದೆ ತಪ್ಪಾಗಿರುತ್ತೆ ಕೂಡ. ಅಂಡ್ ಕಷ್ಟಪಡ್ತಾ ಇರುವಂತದ್ದು ಜನಸಾಮಾನ್ಯರು ನೋಡ್ತಾ ಇದ್ದೇವೆ, ಯಾವ ರೀತಿ ಕಷ್ಟಪಡ್ತಾ ಇದ್ದೇವೆ ನಾವುಗಳನ್ನುವಂಥದ್ದು. ಅಂಡ್ ಇನ್ನೊಬ್ಬರು ಕಾಲ್ ಇದೆ. ಹಲೋ ಸರ್, ನಮಸ್ತೆ. ಹಲೋ, ನಮಸ್ತೆ ಸರ್. ನಮಸ್ತೆ ಸರ್, ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಾನು ಪ್ರಜ್ವಲ್ ಅಂತ, ಗುರುಪುರ ಡಿಗ್ರಿ ಸ್ಟೂಡೆಂಟ್ ಸರ್. ಪ್ರಜ್ವಲ್, ಗುರುಪುರ ಡಿಗ್ರಿ ಸ್ಟೂಡೆಂಟ್. ನಮಸ್ತೆ ಪ್ರಜ್ವಲ್ ಅವರೇ. ಎಸ್, ಮಾತಾಡಿ, ಏನ್ ಹೇಳ್ತೀರಾ ಇವರ ಕೆಲಸ ಕಾರ್ಯಗಳ ಬಗ್ಗೆ? ಬಹಳ ಅದ್ಭುತವಾಗಿರ್ತಂತಹ ಕಾರ್ಯ. ಒಂದು ರೀತಿಯಲ್ಲಿ ಸಾರ್ವಜನಿಕ ಆಸ್ತಿ ಅಂದ್ರೆ ಅದು ನಮ್ಮ ದೇಶದ ಸಂಪತ್ತು. ಹಾಗಿರುವಾಗ ಇಂದಿನ ಕಾಲದಲ್ಲಿ ವಿದ್ಯಾರ್ಥಿಗಳಿಗೂ ಕೂಡ ಪ್ರೇರಣಾ ಶಕ್ತಿಯಾಗಿರುವವರು ಇವರು. ಆ ಖಾಸಗಿಯಾಗಿ ಈ ರೀತಿಯಾಗಿ ಕಾರ್ಯಗಳನ್ನು ಮಾಡುವ ಮುಖೇನವಾಗಿ ಸಾರ್ವಜನಿಕ ಆಸ್ತಿ ಎನ್ನುವಂಥದ್ದು, ಸಾರ್ವಜನಿಕರ ಆಸ್ತಿ ಅದು ನಮ್ಮದೇ ಎನ್ನುವಂತಹ ಭಾವನೆ ಅವರಲ್ಲಿದೆ. ಬಹಳ ಅದ್ಭುತವಾಗಿರ್ತಂತಹ ಕಾರ್ಯ. ಇದನ್ನು ಮುಂದುವರಿಸಿ ಅದೇ ರೀತಿಯಾಗಿ ನಮ್ಮ ದೇಶದ ರಾಜಕಾರಣಿಗಳಿಗೆ ಪ್ರಸ್ತುತ ಪರಿಸ್ಥಿತಿಯ ಬಗ್ಗೆ ಏನು
ತಿಳಿಸು ತಿಳುವಳಿಕೆ ನೀಡುವಂತಹ ಒಂದು ಪ್ರೇರಣೆ ಕೂಡ ಇದು ಆಗಬಹುದು. ಎಸ್ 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 ಓಕೆ ಸರ್. ಯಾಕಂದ್ರೆ ಇಂದಿನ ರಾಜಕಾರಣಿಗಳು ಯಾವ ರೀತಿಯಾಗಿ ಯೋಚಿಸ್ತಾ ಇದ್ದಾರೆ ಅಂದ್ರೆ ಅವರ ಸ್ವಂತಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡ್ತಾ ಇದ್ದಾರೆ. ಹಾಗಿರುವಾಗ ಸಾರ್ವಜನಿಕರ ಹಿತಾದೃಷ್ಟಿಯಿಂದ ಈ ರೀತಿಯಾದಂತಹ ಕಾರ್ಯಕ್ರಮವನ್ನು ಮಾಡುವುದರಿಂದ ಒಂದು ರೀತಿಯಾಗಿ ನಮ್ಮಲ್ಲಿ ಸಹ ಒಳ್ಳೆ ಒಂದು ಅಭಿಪ್ರಾಯ ಬರ್ತಾ ಇದೆ. ಎಸ್ ಸರ್, ಎಸ್ ಸರ್, ಎಸ್ ಎಸ್, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಓಕೆ, ಲ್ಯಾನ್ಸಿ ಮಿನಿಸ್ಟರ್ ಸರ್, ಎಸ್ ಏನ್ ಹೇಳ್ತೀರಾ ಅಂತ ಹೇಳಿ. ಎಲ್ಲೋ ಒಂದ್ ಕಡೆ ತಾವು ಮಾಡ್ತಾ ಇರುವಂತಹ ಕೆಲಸ ಅಲ್ಲ, ತಮ್ಮ ವ್ಯಾಪ್ತಿಗೆ ಬರಲ್ಲ, ತಮ್ಮ ಡಿಪಾರ್ಟ್ಮೆಂಟ್ ಅಲ್ಲ, ಮಾಡುವಂತವರು ಸುಮ್ನೆ ಕೂತ್ಕೊಂಡಿದ್ದಾರೆ, ಯಾತಕ್ಕೋಸ್ಕರ ಅಂತ ಹೇಳಿ. ಹೌದು, ನಾವು ಅದು ನಾವು ಕೆಲಸ ಮಾಡುವಾಗ ನಾವು ಯೋಚನೆ ಮಾಡುವಲ್ಲ, ನಮ್ಮ ಮನಸ್ಸಿಗೆ ಇರುವುದು ಇಷ್ಟೇ. ನಮ್ಮ ಮನಸ್ಸಲ್ಲಿ ನಾವೊಂದು ಕೆಲಸ ಮಾಡ್ತೇವೆ, ಅದು ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಮಾಡೋದಲ್ಲ. ಏನೋ ನಾವು ಮಾಡ್ತೇವೆ, ಒಂದು ಒಳ್ಳೆ ಕೆಲಸ, ಇದು ಹೊಂಡಗಳನ್ನು ಬಂದ್ ಮಾಡಿ ಏನು ವಾಹನಗಳು ಅಥವಾ ನಡ್ಕೊಂಡು ಹೋಗುವವರಿಗೆ ಸುಗಮವಾಗಿ ಹೋಗಲಿ ಅಂತ ನಾವು ಭಾವಿಸಿ ಇದು. ಬಿಫೋರ್ ದಟ್ ಸರ್, ಎಲ್ಲೋ ಒಂದ್ ಕಡೆ ಸ್ಮಾರ್ಟ್ ಮಂಗಳೂರು ಅನ್ನುವಂಥದ್ದು, ನಮ್ಮ ಸ್ಮಾರ್ಟ್ ಮಂಗಳೂರು, ಬೆಂಗಳೂರು ನಂತರ ಅತಿ ದೊಡ್ಡ ಮಹಾನಗರ ನಮ್ಮ ಮಂಗಳೂರು, ಸ್ಮಾರ್ಟ್ ಮಂಗಳೂರು ಆಗ್ತಾ ಇದೆ, ಹಣೆಪಟ್ಟಿ ಇದೆ, ಖುಷಿ ಇದೆ. ಆದ್ರೆ ಯಾವ ರೀತಿ ನೋಡ್ತೀರಾ ತಾವು ಸ್ಮಾರ್ಟ್ ಮಂಗಳೂರು ಆಗ್ತಾ ಇದೆಯಾ ಹೇಗಿದೆ ಅಂತ ಹೇಳಿ, ತಮ್ಮ ಮೈಂಡ್ ಸೆಟ್ ಯಾವ ರೀತಿ ನೋಡ್ತಾರೆ? ನನ್ನ ಮೈಂಡ್ ಸೆಟ್ ಅಲ್ಲಿ ನೋಡಿ, ಕೆಲವು ವರ್ಷಗಳ ಕೆಲವಂದ್ರೆ ಒಂದು ವರ್ಷ ಎರಡು ವರ್ಷ ಮುಂಚೆ ಅವರು ಸ್ಟ್ಯಾಟಿಸ್ಟಿಕ್ ತೆಗೆದ್ರು ಈ ಎಲ್ಲ ಭಾರತದ ಗೊತ್ತಾಯ್ತಲ್ಲ, ಅದರಲ್ಲಿ ನಮ್ಮದು ಏನು 20th place ಬಂದಿದೆ. ಅದು ಒಂದು ಹೆಮ್ಮೆಯ ವಿಷಯ, ಗೊತ್ತಾಯ್ತಲ್ಲ. ಈಗ ನಾವು ನೋಡುವಾಗ, ಈಗಿನ ಪರಿಸ್ಥಿತಿ ನಾವು ನೋಡುವಾಗ, ಇದು ನಾವು 20th place ನಾವು ಏನೋ ಒಂದು 25th place ಹೋಗ್ತೇವಾ ಇಲ್ಲ ಹೋಗ್ತೇವಾ ಅಂತ ನಮಗೆ ಅದು ನಮಗೆ ಭಯ ಆಗ್ತದೆ ಈಗ. ಓಕೆ ಓಕೆ, ಒಂದು ವೇಳೆ ನೋಡಿ ಇಷ್ಟೆಲ್ಲ ಸೌಕರ್ಯ ನಮ್ಮ ನಗರಕ್ಕೆ ಇರುವಾಗ ನಾವು ಒಳ್ಳೆಯ ರೀತಿಯಲ್ಲಿ ಸೌಕರ್ಯ ನಾವು ಇಂಪ್ರೂವ್ಮೆಂಟ್ ಮಾಡಿದರೆ ನಮ್ಮ ಈ ನಗರಕ್ಕೆ ಬೇಕಾದಷ್ಟು ಜನ ಟೂರಿಸ್ಟ್ ಬರ್ತಾರೆ, ಮತ್ತು ಬರುವವರಿಗೆ ಒಂದು ಒಳ್ಳೆ ಇಂಪ್ರೆಷನ್ ಬರ್ತದೆ. ಆ ಥರ ಆಗುವಾಗ ನಮ್ಮದು 20 ಇದ್ದದ್ದು 15 ಹೋಗ್ಲಿಕ್ಕೂ ನಮಗೆ ಸಾಧ್ಯ ಇದೆ. ಈ ಥರ ನಾವು ಕೆಲಸ ನಾವು ಮುಂದುವರಿಸಿಕೊಂಡು ಎಲ್ಲರೂ ನೋಡಿ, ನಾವು ನಿನ್ನೆ ಒಂದು ನಾವೇ ವರ್ಕರ್ಸ್ ಒಂದು ವಾಲಂಟಿಯರ್ ಅಬೌಟ್ 20-30 ಜನರು ಇದ್ದರು, ಗೊತ್ತಾಯ್ತಲ್ಲ ನಮ್ಮದು ಮೇನ್ ನಮ್ಮದು ಇದರಲ್ಲಿ. ಅದು ಬಿಟ್ಟು ಮತ್ತು ನಮ್ಮದು ಕೆಲಸ ಎಲ್ಲ ಮಾಡುವವರು, ಕೆಲಸದವರು, ಟಿಪ್ಪರ್ ಅದು ಇದರಲ್ಲಿ ಯೂಸ್ ಮಾಡಿದ್ರು ಒಟ್ಟಿಗೆ ಸೇರಿ ಒಂದು 50-60 ಜನರು ಇದ್ದೆವು ಒಟ್ಟಿಗೆ ಕೆಲಸ ಮಾಡುವಾಗ. ನೋಡಿ, ಅದೇ ಥರ ನಾವು ಒಂದು ನಮಗೆ ಈ ಥರ ಮಾಡೋದು ಕೆಲಸ ನಾವು ಎಲ್ಲರೂ ಸೇರಿ, ಈಗ ನಾವು ಮಾಡಿದ ಕೆಲಸ ನಾವು ಎಲ್ಲರೂ ನೋಡಿದ್ದಾರೆ, ಅದೇ ಥರ ಮಂಗಳೂರಿನ ನಾಗರಿಕರು ಎಲ್ಲರೂ ಸೇರಿ ಐಡೆಂಟಿಫೈ ಮಾಡಿ ಎಲ್ಲೆಲ್ಲ ಸಮಸ್ಯೆಗಳಿದೆ ಎಲ್ಲ ಒಂದು ನಾವು ಇದು ಕಂಡುಹಿಡಿದು ಅದಕ್ಕೆ ನಾವು ಪರಿಹಾರ ಇಟ್ಕೊಂಡ್ರೆ ಎಲ್ಲರಿಗೂ ಅದು ಪ್ರಯೋಜನ ಆಗುತ್ತದೆ. ಎಸ್ ಎಸ್, ಗೊತ್ತಿದೆ. ನಾವು ಸುಮ್ಮನೆ ಕೂತು ಅದು ಅವರು ಮಾಡೋ ಕೆಲಸ ಇವರು ಮಾಡೋದು ಕೆಲಸ ಮಾತನಾಡೋದು ಸರಿ, ಅದು ಅದರಲ್ಲಿ ಏನು ತಪ್ಪಿಲ್ಲ, ಅವರು ಅವರಿಗೆ ಒಂದು ಅಭ್ಯಾಸ ಆಗಿದೆ ಅದು ಅವರು ಮಾಡುದಿಲ್ಲ. ಓಕೆ ಓಕೆ, ಎಸ್ ಸರ್, ಎಸ್ ಸರ್, ಎಸ್ ಸರ್, ಬರ್ತೇನೆ. ಇನ್ನೊಬ್ರು ಕಾಲ್ ಇದ್ದಾರೆ. ಹಲೋ ಸರ್, ನಮಸ್ತೆ. ನಾನು ಉಡುಪಿಯಿಂದ ಸಂಪತ್ ಮಾತಾಡೋದು. ಉಡುಪಿಯಿಂದ ಸಂಪತ್? ಹೌದು. ನಮಸ್ತೆ ಸರ್, ಮಾತಾಡಿ ಮಾತಾಡಿ. ಎಸ್ ಎಸ್, ಅವರು ಕೆಲಸ ಮಾಡಿದಕ್ಕೆ ಧನ್ಯವಾದಗಳು. ಹಲೋ, ಎಸ್ ಮಾತಾಡಿ ಮಾತಾಡಿ ಸರ್. ಅಲ್ಲ, ಅವರು ಕೆಲಸ ಮಾಡಿದಕ್ಕೆ ಧನ್ಯವಾದಗಳು. ಥ್ಯಾಂಕ್ಸ್ ಹೇಳ್ತಾ ಇದ್ದಾರೆ. ಅಲ್ಲ ಅಲ್ಲ, ನಮ್ದೊಂದು ಉಡುಪಿದ್ದು ಸಮಸ್ಯೆ ಇತ್ತು, ಸ್ವಲ್ಪ ಅದನ್ನು ಟಿವಿಯಲ್ಲಿ ತೋರಿಸ್ಬೇಕಿತ್ತಲ್ಲ. ಏನ್ ಸಮಸ್ಯೆ ಇದೆ ತಮ್ಮಲ್ಲಿ? ಉಡುಪಿಯಲ್ಲಿ ನಮ್ಮ MP ಇದ್ರಲ್ಲ, ಶೋಭಾ ಕಾರಂಜಿ. ಹೌದೌದೌದ. ಅವರು ಜನರ ಕೈಗೆ ಸಿಗುದಿಲ್ಲ ಉಡುಪಿ ಜಿಲ್ಲೆಯವರು. ಓಕೆ. ಆದ್ರೆ ಅದು ರೋಡ್ ಸರಿ ಇಲ್ಲ, ಮಣಿಪಾಲ ರೋಡ್ ಸರಿ ಇಲ್ಲ, ಎಲ್ಲ ರೋಡ್ ಸರಿ ಇಲ್ಲ. ಅದಕ್ಕೆ ಆ ಒಂದು ಪ್ರೋಗ್ರಾಮ್ ಮಾಡ್ಬೇಕಿತ್ತು. ನಮ್ಮ ಶೋಭಾ ಕಾರಂಜಿ ಎಲ್ಲಿದ್ದಾರೆ ಅಂತ, ಉಡುಪಿ MP ಕಾಣೆ ಆಗಿದ್ದಾರೆ ಅನ್ನುವಂಥದ್ದು ತಾವು ಹೇಳ್ತಾ ಇದ್ದಾರೆ. ಕಾಣೆ ಆಗಿದ್ದಾರೆ, ಕಾಲೇ ಒಂದು DC ಆಫೀಸ್ಗೆ ಬರ್ತಾರೆ, ಮೀಟಿಂಗ್ ಮಾಡ್ತಾರೆ, ಹೋಗ್ತಾರೆ, ಮತ್ತೆ ಬೆಂಗಳೂರಲ್ಲಿ ಕುತ್ಕೊಂಡು BJP ಆಫೀಸ್ ಅಲ್ಲಿ ಭಾಷಣ ಮಾಡ್ತಾರೆ. ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ ಅಂತ. ಅಭಿವೃದ್ಧಿ ಮಾತ್ರ ತಮ್ಮ ಜಿಲ್ಲೆಯಲ್ಲಿ ಶೂನ್ಯ ಅನ್ನೋದು. ಕಳೆದ ಬಾರಿ ಹೇಳಿದ್ರಲ್ಲ, ಅವ್ರು ಭಾಷೆ ಕೊಟ್ಟಿದ್ರು, ತಮ್ಗೆ ಮಾತು ಕೊಟ್ಟಿದ್ರು ಉಡುಪಿ ಜಿಲ್ಲೆಯ ಜನತೆಗೆ, ನಾನು ಇನ್ನೂ ಮುಂದೆ ಈ ರೀತಿ ತಪ್ಪು ಮಾಡಲ್ಲ, ಕಳೆದ ಬಾರಿ ನನ್ನ ರೀತಿ ಈ ರೀತಿ ಆಪಾದನೆ ಇದೆ, ನಾನು ಬರ್ಲಿಲ್ಲ ಜಿಲ್ಲೆಗೆ, ಆದ್ರೆ ಇನ್ನು ಬರ್ತೇನೆ ಅನ್ನೋ ಮಾತನ್ನು ಕೊಟ್ಟಿದ್ರು ಅಲ್ವಾ ಕಳೆದ ಬಾರಿ, ಅದು ಕೂಡ ಪಾಲನೆ ಆಗ್ತಾ ಇಲ್ಲ. ಅವರು ಹೋದ ವರ್ಷ MP ಆಗಿರುವಾಗ ಏನು ಮಾಡಲಿಲ್ಲ, ಈ ವರ್ಷ ಏನು ಮಾಡಿದ್ದಾರೆ? ಓಕೆ ಓಕೆ, ಎಸ್.
ಇದು ಒಂದು ಪ್ರೋಗ್ರಾಮ್ ಮಾಡ್ಬೇಕಿತ್ತು. ಹೌದಾ, ಓಕೆ ಸರ್, ನೋಡುವ ಇನ್ನು ಮುಂದಕ್ಕೆ ಭವಿಷ್ಯದಲ್ಲಿ ನೋಡುವ. ಎಸ್ ಸರ್, ಥ್ಯಾಂಕ್ ಯು. ಅಂಡ್ ಇದು ನಮ್ಮ ಜನಪ್ರತಿನಿಧಿಗಳ ಅವಸ್ಥೆ ಅಥವಾ ಅವ್ಯವಸ್ಥೆ ಎಲ್ಲವೂ ಕೂಡ ಹೇಳಬಹುದು. ಮತದಾನಕ್ಕಿಂತ ಮುಂಚೆ ನಾವು ಸಿಗ್ತೇವೆ, ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೇವೆ. ಜನರು ಎಲ್ಲರೂ ಕೂಡ ಪ್ರಭುಗಳು ಅನ್ನುವಂಥದ್ದು, ಆದರೆ ಆಮೇಲೆ ಎಲ್ಲವೂ ಕೂಡ ಆಗ್ತಾ ಇರುವಂಥದ್ದು ಉಲ್ಟಾ. ಇದು ನಮ್ಮ ಅವ್ಯವಸ್ಥೆ ಇರುವಂಥದ್ದು. ಆ್ಯಂಡ್ ದೀಪು ಶೆಟ್ಟಿಗಾರ್ ಡೈರೆಕ್ಟಾಗಿ ಕೇಳ್ತಾ ಇರುವಂಥದ್ದು, ಎಸ್ ಏನು ಹೇಳ್ತೀರಾ, ಎಲ್ಲೋ ಒಂದು ಕಡೆ ಮಂಗಳೂರು ಅಂತ ಬಂದಾಗ ಸ್ಮಾರ್ಟ್ ಮಂಗಳೂರು, ಈ ಸ್ಮಾರ್ಟ್ ಮಂಗಳೂರಿನ ದೊಡ್ಡ ಹಡೆಪಟ್ಟಿ ಕಪ್ಪು ಚುಕ್ಕೆ ಅಂತ ಹೇಳಿದ್ರೆ ಪಂಪೆಲ್ ಫ್ಲೈಓವರ್. ಪಂಪೆಲ್ ಫ್ಲೈಓವರ್ 10 ವರ್ಷ ಆಗಿದೆ, ನ್ಯಾಷನಲ್ ಸ್ಮಾರಕ ಆಗಿದೆ. ಆ್ಯಂಡ್ ಇವರು ಹೇಳ್ತಾ ಇದ್ದಾರೆ 6 ತಿಂಗಳು ಸಾಕು ಅನ್ನುವಂಥದ್ದು. ತಾವು ಯಾವ ನೋಡ್ತೀರಿ, ಯಾವ ರೀತಿ ನೋಡ್ತೀರಿ, ಏನು ಹೇಳ್ತೀರಾ? ಎಸ್, ಪಂಪೆಲ್ ಬಗ್ಗೆ ಹೇಳುದಾದ್ರೆ ಕೆಲವೊಮ್ಮೆ ಇವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅದಕ್ಕೆ ಆ ಕಾನೂನು ಇದೆ, ಈ ಕಾನೂನು ಇದೆ ಅಂತ ಹೇಳ್ತಾರೆ. ಮತ್ತೆ ಅವರಿಗೆ ಕಾಂಟ್ರಾಕ್ಟ್ ಕೊಟ್ಟಿದೆ, ಏನು ಮಾಡ್ಲಿಕ್ಕಾಗಲ್ಲ ಅಂತೆಲ್ಲ ಹೇಳ್ತಾರೆ. ಕಾನೂನನ್ನು ಬದಲಾಯಿಸಬಹುದು, ಜನರಿಗೋಸ್ಕರ ಕಾನೂನು ಇರುದು. ರಸ್ತೆಗಳು ಆಗದಿದ್ರೆ ಆ ಕಾಂಟ್ರಾಕ್ಟರ್ ಮೇಲೆ ನಾವು ಆಕ್ಷನ್ ಅನ್ನು ತೆಗೆದುಕೊಳ್ಬಹುದು, ಅದಕ್ಕೆ ಬೇಕಾದಂತಹ ನಾವು ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು. ಅಂತ ನಿರ್ಧಾರವನ್ನು ನಾವು ಕೋರ್ಟ್ ನಲ್ಲಿ ಎಂತಾದ್ರೂ ಒಂದು ಇದ್ದಿದ್ರು ಕೂಡ ನಾವು ಅದನ್ನು ಲೋಕಸಭೆಯಲ್ಲಿ ಹೇಗೋ ಅದನ್ನು ಪಾಸ್ ಮಾಡಬಹುದು. ಜನಗಳ ಹಿತಕ್ಕಾಗಿ, ಜನಗಳ ಹಿತಕ್ಕಾಗಿ ಅಂತ ಹೇಳಿದಾಗ ಯಾವ ಪಕ್ಷದವರು ಕೂಡ ವಿರೋಧ ಮಾಡಲ್ಲ, ವಿರೋಧ ಮಾಡಿದವನ್ನು ಜನಗಳು ಬಿಡಲ್ಲ. ಇವರು ಯಾಕೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಇಂತ ದೊಡ್ಡ ಸಮಸ್ಯೆಯ ಬಗ್ಗೆ ಇಲ್ಲಿ ವಿರೋಧ ಪಕ್ಷದವರು ಮಾತಾಡಲ್ಲ, ಆಡಳಿತ ಪಕ್ಷದವರು ಮಾತಾಡಲ್ಲ. ಯಾಕಂತ ಹೇಳಿದ್ರೆ ಕಾಂಟ್ರಾಕ್ಟ್ ತೆಗೆದುಕೊಂಡವನಿಂದ ಎರಡು ಪಾರ್ಟಿ ಅವರಿಗೂ ಕೂಡ ಎಲ್ಲ ಪಾರ್ಟಿಯವರಿಗೂ ಕಮಿಷನ್ ಹೋಗ್ತದೆ. ಅವರು ತೃಪ್ತಿದಾಯಕರಾಗಿದ್ದಾರೆ, ಬರ್ತಾರೆ, ನಮ್ಮ ಮುಂದೆ ಹೇಳ್ತಾರೆ ಆಗುದಿಲ್ಲ ಅದನ್ನು ಬಿಡುದಿಲ್ಲ ಹಾಗೆ ಹೇಳಿ ಹೇಳ್ತಾರೆ ನಮ್ಮ ಮುಂದೆ. ಬಟ್ ಕಾನೂನು ರೀತಿಯ ಕ್ರಮವನ್ನು ಯಾರು ತೆಗೆದುಕೊಳ್ಳುದಿಲ್ಲ. ಯಾಕಂತ ಹೇಳಿದ್ರೆ ಕಾನೂನು ರೀತಿಯ ಕ್ರಮ ತೆಗೊಳ್ಳಿಕ್ಕೆ ಹೋದ್ರೆ ಇವರ ಹಣೆ ಬರಹೊರಗೆ ಬೀಳ್ತದೆ. ಸೊ ಅದಕ್ಕೋಸ್ಕರ ಇದು ಹಿಂದೆ ಬಿದ್ದಿದೆ ಅಂತ ಹೇಳ್ಬಹುದು. ಇದೊಂದು ನಮಗೆ ದುರದೃಷ್ಟ ಅಂತ ಹೇಳ್ಬಹುದು. ಮಂಗಳೂರು ಸ್ಮಾರ್ಟ್ ಸಿಟಿ ಇದೆ, ಸ್ಮಾರ್ಟ್ ಸಿಟಿ ಇದೆ, ಡ್ರೋನ್ ಕ್ಯಾಮರಾ ಇಟ್ಕೊಂಡು ಮೇಲಿಂದ ನೋಡಿದ್ರೆ ಮಂಗಳೂರು ಚೆನ್ನಾಗಿದೆ. ಅದೇ ರೋಡ್ ರೋಡ್ ಅಲ್ಲಿ ನಡ್ಕೊಂಡು ಹೋದ್ರೆ ಇಲ್ಲಿ ಹಣೆ ಬರ, ಇಲ್ಲಿ ಎಂಪಿ ಎಂಎಲ್ಎಗಳ ಹಣೆ ಬರ ನಮ್ಗೆ ಗೊತ್ತಾಗ್ತದೆ. ನೋಡುವಾಗ ಸುಂದರವಾಗಿದೆ ಅಂದ್ರೆ ಮೇಲೆಯಿಂದ ತೋರಿಸ್ತಾರೆ ಜಗತ್ತಿಗೆ, ನಮ್ಮ ಮಂಗಳೂರು ಸುಂದರವಾಗಿದೆ ಅಂತ ಈ ಎಂಎಲ್ಎ ಎಂಪಿಗಳು. ಇಲ್ಲಿ ನೋಡಿ ಎಲ್ಲಿ ತನಕ ಒಂದು ದುರದೃಷ್ಟ ಅಂತ ಹೇಳಿದ್ರೆ, ಮಂಗಳೂರಿನ ಜನರದು ಇಷ್ಟು ಸಮಸ್ಯೆಗಳಿವೆ, ಯಾರು ಕೂಡ ಮಾತಾಡಲ್ಲ. ಯಾವುದೇ ಒಬ್ಬ ಎಂಎಲ್ಎ ಆಗಿರ್ಲಿ ಎಂಪಿಗಳಾಗ್ಲಿ ಅಲ್ಲಿ ಹೋಗಿ ಏನಾಗಿದೆ, ಅವರಿಗೊಂದು ಕ್ರಮ ತೆಗೆದುಕೊಳ್ಳುವುದು ಏನು ಮಾಡ್ತಾ ಇಲ್ಲ. ಅಲ್ಲಿರುವಂತಹ ಅಧಿಕಾರಿಗಳನ್ನು ಪ್ರಶ್ನೆ ಮಾಡ್ಬೇಕಲ್ಲ, ಅದು ಮಾಡ್ತಾ ಇಲ್ಲ. ಇಲ್ಲಿ ನೋಡಿ ಒಂದು ದಾಮರಾದ ಕೂಡಲೇ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ಒಳ್ಳೆ ಕಾಂಗ್ರೆಟ್ ಆಯ್ತು ಅಂತ ಯೋಚಿಸ್ಕೊಳ್ಳಿ. ಲಾಸ್ಟ್ ಟೈಮ್ ಒಂದು ಕಡೆ ಒಂದು ಒಳ್ಳೆ ಕಾಂಗ್ರೆಟ್ ಆಯ್ತು, ಕಾಂಗ್ರೆಟ್ ಆದ ಒಂದು ವಾರಕ್ಕೆ ಬರ್ತಾರೆ ಕೆ ಬಿ ಅವರು, ಕಾಂಗ್ರೆಟ್ ಅನ್ನು ಓಡಿತಾರೆ, ಅಥವಾ ಡ್ರೈನೇಜ್ ಅವರು ಬರ್ತಾರೆ ಕಾಂಗ್ರೆಟ್ ಅನ್ನು ಓಡಿತಾರೆ. ಇವರಿಗೆ ಒಂದು ಕಾಮನ್ ಸೆನ್ಸ್ ಇಲ್ವಾ? ಇಲ್ಲಿರುವಂತಹ ಅಧಿಕಾರಿಗಳಿಗೆ ಒಂದು ಕಾಮನ್ ಸೆನ್ಸ್ ಇಲ್ವಾ? ಯಾವುದೇ ಒಂದು ಪ್ಲಾನ್ ಮಾಡುವಾಗ ಮುಂದೆ ಏನ್ ಮಾಡ್ಬೇಕು, ಇಲ್ಲಿ ಪಂಪಲ್ ಒಂದು ಬ್ರಿಡ್ಜ್ ಆಯ್ತು ಅಂದ್ರೆ ಅಡಿಯಿಂದ ಗಾಡಿ ಹೋಗ್ಲಿಕ್ಕೆ ಆಗುದಿಲ್ಲ ಅಂತೆ. ಎಂತ ಮಾಡ್ತಿದ್ದಾರೆ ಇವರು? ಇಂಜಿನಿಯರ್ಸ್ ಹೇಗಾಗಿದ್ದಾರೆ? ಇಲ್ಲಿ ಒಂದು ಸ್ಪಷ್ಟವಾಗಿ ಒಂದು ಕಾಣ್ತಾ ಇದೆ. ಸರ್ಕಾರ ಯಾವತ್ತೂ ಕೂಡ ಒಂದು ಇಂಜಿನಿಯರ್ಸ್ ಗಳನ್ನು ಅಥವಾ ಕಾಂಟ್ರಾಕ್ಟ್ ಗಳನ್ನು ತೆಗೆದುಕೊಳ್ಳುವಾಗ ನಮಗೆ ಇಷ್ಟು ಪರ್ಸೆಂಟೇಜ್ ಕೊಟ್ಟ ಅಥವಾ ಇಷ್ಟು ಲಂಚ ಕೊಟ್ಟ ಅಂತ ಹೇಳಿ ತಗೊಳ್ಳೋದಲ್ಲ. ಅಂತವರನ್ನು ತಗೊಂಡ್ರೆ ಇಂಥದೇ ಪರಿಸ್ಥಿತಿ ಆಗುದು. ಕರೆಕ್ಟ್ ಆಗಿ ಪ್ರಾಮಾಣಿಕವಾಗಿ ಒಳ್ಳೆ ಕೆಲಸ ಮಾಡುವವನನ್ನು ಕೊಟ್ಟರೆ ಏನಾಗ್ತದೆ? ಮಂಗಳೂರಲ್ಲಿ ಎಷ್ಟೋ ಮೇಸ್ತ್ರಿಗಳಿದ್ದಾರೆ, ಅವರಿಗೆ ಕೊಡ್ತಿದ್ರೆ ಪಂಪಲ್ ಒಂದು 2 ವರ್ಷದಲ್ಲಿ ಮುಗಿತಾ ಇತ್ತು. ಪಂಪಲ್ ಇಷ್ಟು ಇದು ಮಾಡ್ಬೇಕಂತಿಲ್ಲ, ಜ್ಞಾನ ಇರ್ಬೇಕಾದ್ರೆ ನಮ್ಗೊಂದು ಮನೋಭಾವನೆ ಇರಬೇಕು. ನಾವು ಮಾಡಿದಂತ ಕೆಲಸ ಸಂತೃಪ್ತರಾಗಿ ಜನರಿಗೆ ಸೇವೆ ಆಗುವಂತೆ ಆಗ್ಬೇಕು. ಆಗ ಅಂತ ಇದು ಬರಲ್ಲ. ಈಗ ಇವ್ರು ಕೆಲಸ ಮಾಡಿದ್ರು ಸಕ್ಸಸ್ ಆಗ್ತದೆ, ಯಾಕೆ ಹೇಳಿ? ಅಲ್ಲಿ ಯಾವುದೇ ಸ್ವಾರ್ಥ ಇರಲ್ಲ. ಇಲ್ಲಿ ಏನ್ ಸ್ವಾರ್ಥ ಇದೆ ಅಂತ ಹೇಳಿ, ಇಲ್ಲಿ 1 ಕಿಲೋಮೀಟರ್ ಅಲ್ಲಿ ನನ್ಗೆ ಎಷ್ಟು ಸಿಗ್ತದೆ, ನನ್ನ ಫ್ಯಾಮಿಲಿಗೆ ಎಷ್ಟು ಸಿಗ್ತದೆ ಅಂತ ಗೊತ್ತಾಗ್ತದೆ. ಮಂಗಳೂರಿನಲ್ಲಿ ಬರುವಾಗ ಎಷ್ಟೋ ಮಂದಿ ರಾಜಕಾರಣಿಗಳು ಭಿಕ್ಷಕರ ತರ ಇದ್ರು, ಚಪ್ಪಲಿ ಹಾಕೊಂಡು ಹೋಗ್ತಿದ್ರು. ಇವತ್ತು ನೋಡ್ಬೇಕು, ಕಾಲಲ್ಲಿ 5,000 10,000 ಚಪ್ಪಲಿ ಹಾಕೊಂಡಿರುವಂತ ರಾಜಕಾರಣಿಗಳನ್ನ ನೋಡಿದ್ದೇನೆ. ಎಷ್ಟೋ ರಾಜಕಾರಣಿಗಳು ಕೂಲಿ ಕೆಲಸ ಮಾಡ್ತಾ ಇದ್ದವರಿದ್ರು, ಈಗ 10-15 ರೆಸಾರ್ಟ್ ಗಳಂತೆ. ಅವರೊಟ್ಟಿಗೆ ಫೈಲ್ ಇಟ್ಕೊಂಡು ಬಂದ ಪಿ ಎ, ಅವರ ಕಾರ್ ಡ್ರೈವ್ ಮಾಡ್ತಿದ್ದವರೆಲ್ಲ ಕೋಟ್ಯಾಧಿಪತಿಗಳು. ಎಲ್ಲಿಂದ ಕೋಟ್ಯಾಧಿಪತಿಗಳಾದ್ರು? ಯಾಕಾದ್ರು ಇದನ್ನು ಸ್ಪಷ್ಟವಾಗಿ ನೋಡಿದ್ರೆ ಜನಗಳಿಗೆ ಅರ್ಥ ಆಗ್ತದೆ. ಜನಗಳ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಮಂಗಳೂರಿದು ಓಟಿಗೆ ಬರುವಾಗ ಅವನು ನಮ್ಗೆ ಊಟ ಕೊಟ್ನ, ಬಿರಿಯಾನಿ ಕೊಟ್ನ, ಅವ ಒಳ್ಳೆಯವ. ಕುಡಿದು ನಮ್ಮನ್ನು ಮತ್ತಲ್ಲಿ ತೇರಿಸಿದ್ನ ಆ ದಿನ ಒಂದು ದಿವಸ ಒಳ್ಳೆಯವ. ಗೆದ್ದಾಗ ಸರಿ ಕುಡಿಸ್ತಾನೆ, ಒಳ್ಳೆಯವ. 5 ವರ್ಷ ನಮ್ಮನ್ನು ಮತ್ತಲ್ಲಿ ಮಲಗಿಸ್ತಾನೆ. ನೆಕ್ಸ್ಟ್ ಬರ್ತಾವ ನೆಕ್ಸ್ಟ್ ವರ್ಷಕ್ಕೆ. ಜನಗಳು ಈ ರಾಜಕಾರಣಿಗಳ ಬಗ್ಗೆ ಹೇಳುದು, ಅವ ನಂಬರ್ ಒನ್, ಅವ ಟಾಪ್ ಇದ್ದಾನೆ, ಒಳ್ಳೆ ಕೆಲಸ ಮಾಡ್ತಿದ್ದಾನೆ. ಏನ್ ಮಾಡಿದ್ದಾನೆ ಕೇಳಿದ್ರೆ ಒಬ್ರಿಗೂ ಗೊತ್ತಿಲ್ಲ. ಎಷ್ಟೋ ಮಂದಿ ನನ್ನಲ್ಲಿ ಬಂದು ಹೇಳ್ತಾರೆ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಟಾಪ್ ಏನ್ ಮಾಡಿದ ಗೊತ್ತಿಲ್ಲ. ಬಾಯಿಂದ ಬಾಯಿಗೆ ಪ್ರಮೋಷನ್ ಮಾಡುದು ಫೇಸ್ಬುಕ್ ಅಲ್ಲಿ, ಅದು ಮಾಡಿದ್ರು ಇದು ಮಾಡಿದ್ರು ಇಷ್ಟೇ. ಇಲ್ಲಿ ಫ್ರಾಂಕ್ ಆಗಿ ಕೆಲಸ ನಡೀತಾ ಇಲ್ಲ. ಕೆಲಸ ನಡೀತಿದ್ರೆ ಎಷ್ಟು ಹೊಂಡ ಬಿದ್ದಾಗ ಯಾವ್ದಾದ್ರು ಆಗ್ತಾರ? ಒಂದು ಗವರ್ಮೆಂಟ್ ಬೇರೆ ಗವರ್ಮೆಂಟ್ ಇದ್ದಾಗ, ಈಗ ಹೇಳುದು 2 ಪಕ್ಷಗಳಿದ್ರೆ ಯಾವ್ದಾದ್ರೆ ಬೇರೆ ಗವರ್ಮೆಂಟ್ ಇದ್ದಾಗ ಹೊಂಡಗಳ ಫೋಟೋ ಬರ್ತಾ ಇರ್ತದೆ. ನೆಕ್ಸ್ಟ್ ಇವರ ಗವರ್ಮೆಂಟ್ ಬಂದಾಗ ಫೇಸ್ಬುಕ್ ಅಲ್ಲಿ ಹೊಂಡ ಕಾಣುದಿಲ್ಲ, ಆ ಪಕ್ಷದಿದ್ರಲ್ಲಿ ಹೊಂಡ ಕಾಣುದಿಲ್ಲ. ಅಂತ ದುರದೃಷ್ಟ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ನಾವು ಯಾವುದೇ ರಾಜಕಾರಣಿಯನ್ನು ನಂಬರ್ ಒನ್ ಅಥವಾ ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಅವನ ಕೆಲಸವನ್ನು ತಿಳಿದು ಹೇಳಿ ಡೀಟೇಲ್ ತೆಗೀರಿ. ಆರ್ಟಿಐ ಅಲ್ಲಿ ಡೀಟೇಲ್ ತೆಗಿತದೆ. ನಮ್ಮ ಒಂದು ಹಣೆ ಬರ ಎಲ್ಲಿ ತನಕಿದೆ ಅಂತ ಹೇಳಿದ್ರೆ ನೋಡಿ, ಇದೊಂದು ಸ್ಪಷ್ಟವಾಗಿ ಯೋಚಿಸ್ಕೋಬೇಕು. ಯಾವುದೇ ಕೆಲಸಕ್ಕೆ ಎಷ್ಟು ಖರ್ಚಾಗಿದೆ ಅಂತ ನಾವು ಆರ್ಟಿಐ ಅಲ್ಲಿ ಅರ್ಜಿ ಹಾಕ್ಬೇಕಂತೆ. ಇದು ನಮ್ಗೆ ಪ್ರಾಮಾಣಿಕವಾಗಿದೆಯಾ? ಯಾವುದೇ ಒಂದು ಕೆಲಸ ಆದ್ರೆ ಪ್ರತಿಯೊಬ್ಬರಿಗೂ ತಿಳಿಬೇಕು ಇಷ್ಟು ಖರ್ಚಾಗಿದೆ ಅಂತ. ಅದನ್ನ ನಾವು ಅರ್ಜಿ ಹಾಕಿ ಹಾಕಿ ತೆಗೆಯುದು
ಇವರನ್ನು ರೂಲ್ಸ್ ಬದಲಾಯಿಸಲಿ. ಪ್ರತಿ ಕೆಲಸಕ್ಕೆ ಎಷ್ಟು ಖರ್ಚಾಗಿದೆ ಡೈರೆಕ್ಟ್ ಆಗಿ ಪ್ರಾಮಾಣಿಕವಾಗಿ ಪ್ರತಿಯೊಬ್ಬ ಪ್ರಜೆಗೂ ತಿಳಿಯುವಾಗೆ ಆಗ್ಲಿ. ಆರ್ಟಿಐ ತೆಗಿಬೇಕಂತಿಲ್ಲ, ಪ್ರತಿಯೊಬ್ಬನಿಗೂ ಓಪನ್ ಆಗಿ ತಿಳಿಲಿ. ಯಾಕೆ ಆರ್ಟಿಐ ತೆಗಿಬೇಕು, ಯಾರು ತೆಗ್ದಿದಂತ ಇವಾಗ ನ್ಯೂಸ್ ಹೋಗ್ತದೆ, ಅದು ಇವರು ಆರ್ಟಿಐ ತೆಗ್ದಿದ್ದಾರೆ ಅವನನ್ನು ಬದಲಿಸ್ತಾರೆ. ಪ್ರಾಮಾಣಿಕವಾಗಿ ನಾಳೆ ಇವರು ಪ್ರತಿಯೊಂದು ಕೆಲಸದ ಡೀಟೇಲ್ ಅನ್ನು ಇಷ್ಟು ಖರ್ಚಾಗಿದೆ, ಇಷ್ಟು ದಿವಸ ಇಷ್ಟು ಹಣ ಹೋಗಿದೆ ಅಂತೇಳಿ ಹಾಕಿದ್ರೆ ನಾಳೆ ಇರುವಂತ ಮೇಸ್ತ್ರಿ ಕೂಡ ಹೇಳ್ತಾನೆ ಇಲ್ಲಿಂದ ಅಲ್ಲಿಗೆ ಅಷ್ಟು ಹಣ ಹೇಗೆ ಖರ್ಚಾಯ್ತು ಅಂತ ಪ್ರಶ್ನೆ ಮಾಡ್ತಾನೆ. ಆ ಭಯ ಇದೆ ಅಂತ. ಎಜುಕೇಶನ್ ಇದ್ದವರಿಗೆ ಅದ್ರ ಬಗ್ಗೆ ನಾಲೆಜ್ ಇರಲ್ಲ, ಕೆಲವರಿಗೆ ಮೇಸ್ತ್ರಿ ಇದ್ರ ಬಗ್ಗೆ ಎಷ್ಟೆಲ್ಲ ಖರ್ಚಾಗ್ತದೆ ಗೊತ್ತಿರಲ್ಲ. ಸೊ ನಾವು ಆರ್ಟಿಐಯಲ್ಲಿ ಡೀಟೇಲ್ ತೆಗೆದಾಗ ಅವರು ಅದ್ರ ಬಗ್ಗೆ ಇದು ಮಾಡಲ್ಲ. ಕೆಲವರು ಇದ್ರ ಬಗ್ಗೆ ಪ್ರಾಮಾಣಿಕವಾಗಿ ತಿಳಿದ ಎಷ್ಟೋ ಮಂದಿ ಇದ್ದಾರೆ, ಎಜುಕೇಶನ್ ಇರಲ್ಲ ಬಟ್ ತಿಳಿದಿರ್ತಾರೆ. ಇವರು ಪ್ರಾಮಾಣಿಕವಾಗಿ ನಾಳೆ ಆರ್ಟಿಐಯ ಬದಲು ಇವರೇ ಡೈರೆಕ್ಟ್ ಆಗಿ ಡೀಟೇಲ್ ಅನ್ನು ಮಾಹಿತಿಯನ್ನು ಬಿಟ್ಟರೆ ಪ್ರತಿಯೊಬ್ಬ ಜನ ಕೂಡ ಪ್ರಶ್ನೆ ಮಾಡ್ತಾನೆ, ಆಗ ಇವರ ಭ್ರಷ್ಟಾಚಾರ ನಿಲ್ತದೆ. ನಾನು ಹೇಳ್ತಿರೋದು ಸ್ಮಾರ್ಟ್ ಸಿಟಿ ಆಗುವುದಕ್ಕಿಂತ ಮುಂಚೆ ನಮ್ಮ ಜನರು ಎಲ್ಲಿ ತನಕ ಸ್ಮಾರ್ಟ್ ಆಗಲ್ವೋ ಅಲ್ಲಿ ತನಕ ಇದೇ ಅನೇ ಬರ. ನಾವು ಮೊದಲು ಜನಗಳು ಸ್ಮಾರ್ಟ್ ಆಗಬೇಕು. ಜನಗಳು ಸ್ಮಾರ್ಟ್ ಆದ್ರೆ ಆಟೋಮೆಟಿಕ್ ಆಗಿ ಮಂಗಳೂರು ಸ್ಮಾರ್ಟ್ ಸಿಟಿ ಆಗಿ ಆಗ್ತದೆ. ಎಸ್, ಸ್ಮಾರ್ಟ್ ಸಿಟಿ ಆಗ್ಬೇಕು ಅಂತ ಹೇಳಿದ್ರೆ ಜನರು ಸ್ಮಾರ್ಟ್ ಆಗ್ಬೇಕು ಅನ್ನೋದು ಹೇಳ್ತಾ ಇರುವಂತ ಇಷ್ಟೇ. ಮರುಳಾಗ್ಬೇಡಿ, ನೋಡ್ತಾ ಇದ್ದೇವೆ, ನಮ್ಮ ಕಣ್ಣೆದುರಿಗೆ ಎಲ್ಲವೂ ಕೂಡ ಕಾಣ್ತಾ ಇದೆ. ಮುಂದೆ ನಡೆದಂತಹ ಚುನಾವಣೆ ಯಾವ ರೀತಿ ಇತ್ತು, ಅಂಡ್ ಅದರ ಹಿಂದೆ ನಡೆದಂತಹ ಚುನಾವಣೆ ಯಾವ ರೀತಿ ಇತ್ತು, ಜನಪ್ರತಿನಿಧಿಗಳ ಆಶ್ವಾಸನೆಗಳು ಯಾವ ರೀತಿ ಇತ್ತು, ಅದೇ ರೀತಿ ಇಲ್ಲಿ ಕೂತ್ಕೊಂಡಿದ್ದಾರೆ ಗಿಲ್ಬರ್ಟ್ ಅವರಾಗಿರ್ಬೋದು, ಲ್ಯಾನ್ಸಿ ಆಗಿರ್ಬೋದು, ದೀಪೋ ಅವರಾಗಿರ್ಬೋದು, ಯಾವುದೇ ರೀತಿಯ ಪ್ರತಿಫಲಾಪೇಕ್ಷೆ ಇಲ್ಲ, ಯಾವುದೇ ಪಕ್ಷಕ್ಕೆ ಇಲ್ಲ, ಯಾವುದೇ ಸಂಘಟನೆಗಿಲ್ಲ, ಆದರೆ ಕೆಲಸ ಮಾಡ್ತಾ ಇದ್ರೆ ಅಂತ ಹೇಳಿದ್ರೆ ಅವರು ಅವರ ನಗರ ಅಥವಾ ನಾನು ಬದುಕ್ತಾ ಇರುವಂತಹ ಪರಿಸರ ಸ್ವಚ್ಛವಾಗಿರಬೇಕು, ಸುಂದರವಾಗಿರಬೇಕು ಅನ್ನುವಂತಹ ಪ್ರತಿಫಲಾಪೇಕ್ಷೆ ಇಲ್ಲದಂತಹ ಒಂದು ಒಳ್ಳೆಯ ಸ್ವಚ್ಛ ಮನಸ್ಸು, ಅಂತಹ ಸ್ವಚ್ಛ ಮನಸ್ಸು ನಮ್ಮ ರಾಜಕಾರಣಿಗಳಲ್ಲಿಲ್ಲ, ನಮ್ಮ ಜನಪ್ರತಿನಿಧಿಗಳಲ್ಲಿಲ್ಲ ಅನ್ನುವಂಥದ್ದು ನಮ್ಮ ಜನರಿಗೆ ಗೊತ್ತಾಗಬೇಕು. ವಿದ್ಯಾವಂತರ ನಗರ, ಬುದ್ಧಿವಂತರ ಜಿಲ್ಲೆ, ಅಂದರೆ ಎಷ್ಟು ಬುದ್ಧಿವಂತರಿದ್ದೇವೆ ಅನ್ನೋದು ಗೊತ್ತಿಲ್ಲ. ಉಡುಪಿಯಿಂದ ಒಬ್ರು ಕರೆ ಮಾಡ್ತಾರೆ, ನಮ್ಮ ಎಲ್ಲ ಎಂ ಪಿ ಇದ್ದಾರೆ, ಶೋಭಾ ಕರಂದ್ಲಾಜೆ ಇದ್ದಾರೆ, ಸಿಗ್ತಾ ಇಲ್ಲ ನಮ್ಮ ಕೈಗೆ ಅನ್ನುವಂಥದ್ದು ಅವರು ಅವರ ಅಳಲನ್ನು ತೋರ್ತಾ ಇದ್ದಾರೆ. ಇಲ್ಲಿ ನಮ್ಮ ಮಂಗಳೂರಿನವರು ಹೇಳ್ತಾ ಇದ್ದಾರೆ, ಇವರು ಕೆಲಸ ಮಾಡಿದರೆ ನಾಳೆ ಈ ಬಿಲ್ಲನ್ನು ಕಾರ್ಪೊರೇಷನ್ ಅವರು ಹಾಕ್ತಾರೆ ಅನ್ನುವಂಥದ್ದು ಇಲ್ಲಿನ ಜನರ ಒಂದು ಸಮಸ್ಯೆಗಳು. ಒಟ್ಟಿನಲ್ಲಿ ಜನಸಾಮಾನ್ಯರುವಂತಹ ಕಷ್ಟಪಡ್ತಾ ಇರುವಂಥದ್ದು ಮಾತ್ರ ನೂರಕ್ಕೆ ನೂರು ಸತ್ಯ. ಇನ್ನೊಬ್ರು ಕೊನೆಯದಾಗಿ ಕಾಲರ್ ಇದ್ದಾರೆ. ಹಲೋ ಸರ್, ನಮಸ್ತೆ. ಹಲೋ ಸರ್, ನಮಸ್ತೆ, ಧ್ವನಿ ಕೇಳ್ತಾ ಇದೆಯಾ? ಹಲೋ, ನಮಸ್ತೆ ಸರ್, ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಮಸ್ತೆ. ನಮಸ್ತೆ, ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಮಧುಸೂದನ್ ಕಾವೂರು. ಮಧುಸೂದನ್ ಕಾವೂರಿಂದ ನಮಸ್ತೆ ಸರ್, ಮಾತಾಡಿ. ಎಸ್ ಎಸ್ ಶೆಟ್ಟಿ ಅವರು ಹೇಳಿದ ಮಾತು ಮಾತ್ರ ನಿಜ ಆಯ್ತು ನನಗೆ. ಓಕೆ, ಅದು ಕಂಪೆಲ್ ಅದೊಂದು ಸಮಸ್ಯೆ ಉಂಟಲ್ಲ, ಅದು ಅಲ್ಲಿ ಪಾಪ ಮಕ್ಕಳೆಲ್ಲ ಓಡಾಡ್ತಾರೆ, ಅಜ್ಜಿಯರೆಲ್ಲ ಓದ್ತಾರೆ, ಅಲ್ಲಿ ಮೂರ್ ನಾಲ್ಕು ಹಾಸ್ಪಿಟಲ್ ಉಂಟು, ಅಲ್ಲಿ ಯಾರು ಅದು ಯಾಕೆ ಇದು ಮಾಡುದಿಲ್ಲ? ಅದು ಎಷ್ಟು ವರ್ಷ ಆಯ್ತು ಅದು? ನಾನ್ ತಗೊಂಡ್ನವನು, ತಗೊಂಡು ನಮ್ಮ ಮನೆ ಎದುರುಗಡೆಯಿಂದ ಫ್ಲೈಓವರ್ ಆಯ್ತು ಅಲ್ಲಿಂದ. ಓಕೆ ಓಕೆ, ಇಲ್ಲಿದು ಆಗಿಲ್ಲ. ಸೇಮ್ ಅವರು ದೀಪು ಶೆಟ್ಟಿ ಗಾರ ಹೇಳಿದ್ದು ಒಳ್ಳೆ ಮಾತು. ಎಸ್ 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 ಸರ್ ಎಸ್ ಸರ್, ಸರಿ ಆಗ್ಬೇಕು ಅನ್ನೋದು ಅವ್ರು ಹೇಳ್ತಾ ಇದ್ದಾರೆ ಅಲ್ವಾ? ಅಲ್ಲಿ ಅಷ್ಟು ಹಾಸ್ಪಿಟಲ್ ಉಂಟು, ಅಲ್ಲಿ ಕಂಕನಾಡ ಹಾಸ್ಪಿಟಲ್ ಉಂಟು, ಮತ್ತೆ ಈ ಕಡೆ ಇಂಡಿಯನ್ ಹಾಸ್ಪಿಟಲ್ ಉಂಟು, ಯಾರಾದ್ರೂ ಮುದುಕರು ಅವರೆಲ್ಲ ಹೇಗೆ ಹೋಗುದು ಹೇಗೆ? ಎಸ್ ಸರ್ ಎಸ್ ಸರ್ ಎಸ್. ಓಕೆ ಓಕೆ, ಎಸ್ ಸರ್, ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು. ಮುದುಕರು ಹೋಗುದು ಹೇಗೆ ಅನ್ನುವಂತ ಕಷ್ಟ ಇದೆ ನಿಜವಾಗ್ಲೂ, ನೂರಕ್ಕೆ ನೂರು ಸತ್ಯ. ಅದೇ ಒಂದು ಪಂಪೆಲ್ ಕಾಮಗಾರಿಯಲ್ಲಿ ಯುವಕರು ಕೂಡ ರೋಡ್ ಸರಿಲ್ಲದೆ ಬಿದ್ದು ಆಕ್ಸಿಡೆಂಟ್ ಆಗಿ ತೀರಿ ಹೋದದನ್ನು ಕೂಡ ನಾವು ನೋಡಿದ್ದೇವೆ. ಎಂತ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಅನ್ನೋದು ನಮ್ಗೆ ಗೊತ್ತಿದೆ, ಎಲ್ಲವೂ ಕೂಡ ಗೊತ್ತಿದೆ. ಹೇಳ್ತಾ ಇರುವಂತದ್ದು ಇಷ್ಟೇ ವೀಕ್ಷಕರೇ, ನಮ್ಮ ಎಲ್ಲಾ ಮಂಗಳೂರಿನ ಜನತೆಗೆ, ಬುದ್ಧಿವಂತರಿದ್ದೀರಾ, ವಿದ್ಯಾವಂತರಿದ್ದೀರಾ, ಮರುಳಾಗ್ಬೇಡಿ, ಬಣ್ಣದ ಮಾತಿಗೆ ಮರುಳಾಗ್ಬೇಡಿ. ಹೇಳ್ತಾ ಇದ್ರೆ ನಿಷ್ಕಲ್ಮಶ ಮನಸ್ಸುಗಳು, ಎಲ್ಲೋ ಒಂದ್ ಕಡೆ ಯಾವುದೇ ರೀತಿಯ ಪ್ರತಿಫಲಾಪೇಕ್ಷೆ ಇಲ್ಲ ಇವರಲ್ಲಿ, ಒಳ್ಳೆಯ ಮಾತುಗಳು ಹೇಳ್ತಾ ಇದ್ದಾರೆ ಅಂತ ಹೇಳುವಾಗ ಸ್ವಲ್ಪ ಕಿವಿ ಕೊಡಬೇಕು. ನಿಜವಾಗ್ಲೂ ಕೂಡ ಬುದ್ಧಿವಂತರಾಗಬೇಕು ನಾವುಗಳು, ಯಾರನ್ನು ನಾವು ಚುನಾವಣೆಯಲ್ಲಿ ಚುನಾಯಿತ ಮಾಡ್ತಾ ಇದ್ದೇವೆ ಅಂತದ್ದು ಕೂಡ ನಮ್ಮ ತಲೆಯಲ್ಲಿ ಇರಲೇಬೇಕಾಗುತ್ತೆ. ಅಂಡ್ ಎಸ್ ಸರ್, ಕೊನೆಯದಾಗಿ ಗಿಲ್ಬರ್ಟ್ ಡಿಸೋಜ್ ಅವರು ಏನ್ ಹೇಳ್ತೀರಾ ಸರ್? ಫಸ್ಟ್ ಆಫ್ ಆಲ್ ನಮ್ಮ ಕಡೆಯಿಂದ ಥ್ಯಾಂಕ್ ಯು ಸೋ ಮಚ್, ಇಂಥ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಾ, ನಮಗೆ ಹೆಮ್ಮೆ ಆಗ್ತಾ ಇದೆ. ಏನೋ ಸೋಮಾರಿ ರಾಜಕಾರಣಿಗಳು, ಜಾಣಕೂಡು ನಿದ್ರೆಯಲ್ಲಿರುವಂತಹ ರಾಜಕಾರಣಿಗಳು, ಮುಖಕ್ಕೆ ಹೊಡೆದಾಗಿ ಕೆಲಸ ಮಾಡ್ತಾ ಇದ್ರೆ ತಾವುಗಳು, ಹೆಮ್ಮೆ ಆಗುತ್ತೆ. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್ ಫಾರ್ ದಟ್. ಕೊನೆಯದಾಗಿ ಸರ್, ತಾವು ಕೊಡ್ತಾ ಇರುವಂತಹ ಸಂದೇಶ ನಮ್ಮ ಜನರಿಗೆ? ಈ ನನ್ನ ಕೆಲಸದಲ್ಲಿ ಜನರು ಇನ್ನೂ ಮುಂದೆ ಬಂದು ನಮಗೆ ಕೈ ಜೋಡಿಸ್ಬೇಕು ಅಂತೇಳಿ ನಾನು ವಿನಂತಿಸ್ತೇನೆ. ನಮ್ಮ ಸ್ವಂತ ಲಾಭಕ್ಕಲ್ಲ, ಅವರು ನಮ್ಮ ಜೊತೆ ಸೇರಿದ್ರೆ ಸಾಧ್ಯ ಇದ್ದವರು. ನಾವೆಲ್ಲ ಮಂಗಳೂರಿನ ಜನತೆ ನಮ್ಮ ಒಟ್ಟಿಗೆ ಬರಬೇಕು, ಇದು ಬಹಳ ಒಳ್ಳೆಯ ಕೆಲಸ, ಎಲ್ಲರೂ ಪ್ರಶಂಸಿಸ್ತಾರೆ, ಆದ ಕಾರಣ ನಮ್ಮ ಜೊತೆ ಹಿಂದಿನಿಂದ ಬರಬೇಕಂತೇಳಿ ನಾನು ಅಪೇಕ್ಷೆ ಮಾಡೋದಿಲ್ಲ. ಸಾಧ್ಯ ಇದ್ದವರು ಕೈ ಜೋಡಿಸಿ, ನಾನೇ ಬುದ್ಧಿವಂತ ಹೇಳಿ ನಾನು ಹೇಳುವುದಿಲ್ಲ, ಇದು ಇನ್ನೂ ಸಹ ಉತ್ತಮ ರೀತಿಯಲ್ಲಿ ಮಾಡಲಿಕ್ಕೆ ಸಲಹೆ ಸೂಚನೆ ಕೊಡುವುದು, ಬರೇ ನಮ್ಮನ್ನು ಕಂಗ್ರಾಚುಲೇಷನ್ಸ್ ಮಾಡಿದ್ರಲ್ಲ, ಅದರ ಜೊತೆ ಸ್ವಲ್ಪ ಕೈ ಜೋಡಿಸಬೇಕು, ದುಡ್ಡಿನ ಕೊಡಬೇಕಂತ ನಾನು ಅಪೇಕ್ಷೆ ಮಾಡಿದ್ರೆ ಯಾರಿಂದ ಸರ್? ದುಡ್ಡು ನಾವು ಇದ್ದಷ್ಟು ನಾನು ಆಗ್ತೇನೆ, ನನ್ನ ತಮ್ಮ
ದೊಡ್ಡ ಹಣ ಇದೆ ಅವರ ಹತ್ರ, ದುಬೈಯಲ್ಲಿ ಇದ್ದಾರೆ ಮೈಕಲ್ ಡಿಸೋಜ್ ಅಂತೇಳಿ, ಅವರು ಇದಕ್ಕೆ ತುಂಬಾ ಸಹಾಯ ಮಾಡ್ತಾರೆ. ನಾವು ದುಡ್ಡು ಯಾರಿಂದ ಸಹ ಅಪೇಕ್ಷೆ ಮಾಡೋದಿಲ್ಲ, ಆದರೆ ನಮಗೆ ಒಂದು ಕೆಲಸ ಮಾಡುವಾಗ ಒಂದು ನಮ್ಮ ಕೆಲಸದಲ್ಲಿ ಒಂದು 15 ನಿಮಿಷ ಒಂದು ಗಂಟೆ ಅವರು ಸಹ ಕೈ ಜೋಡಿಸಿದ್ರೆ ಇದರಿಂದ ತುಂಬಾ ಜನರಿಗೆ ಒಂದು ಮೆಸೇಜ್ ತಲುಪಿಸಿ ಮಾಡ್ಬೇಕಂತ ಹೇಳಿ. ನಮ್ಮ ಕೂಟದೊಳಗೆ ಇರೋದಕ್ಕಿಂತ ಎಲ್ಲರಿಗೂ ಸ್ಪ್ರೆಡ್ ಆದರೆ ಇದರದ್ದು ಮುಂದಕ್ಕೆ ಮುಂದೆ ಇಂಥ ಗುಂಡಿಗಳು ಆಗುವಂಥದ್ದೇ ತಪ್ಪಿಸ್ಲಿಕ್ಕೆ ಸಾಧ್ಯ ಇದೆ. ಸಣ್ಣ ಗುಂಡಿ ಆಗುವಲ್ಲೇ ಅದನ್ನು ನಿಲ್ಲಿಸಲಿ ಆಗ್ತದೆ, ದೊಡ್ಡ ಗುಂಡಿ ಕಾಯ್ಬೇಕಂತ ಹೇಳಿಲ್ಲ. ಒಂದೇ ರಾತ್ರಿ ಬೆಳಗಾಗೋದ್ರೊಳಗೆ ದೊಡ್ಡ ಗುಂಡಿ ಆಗುದಿಲ್ಲ, ಸಣ್ಣ ಗುಂಡಿ ದೊಡ್ಡ ದೊಡ್ಡದಾಗ್ತದೆ. ಇವರೆಲ್ಲ ನಮ್ಮ ಜೊತೆಗೆ ಕೈಗೂಡಿಸುವಾಗ ಅವರ ಮನೆ ಮುಂದೆಗಡೆ ಅವರ ಅಂಗಡಿ ಮುಂದೆಗಡೆ ಸಣ್ಣ ಗುಂಡಿ ಇರುವಾಗಲೇ ಅವರು ಹೇಳಿದಾಗೆ ಒಂದು ಶಬ್ದವನ್ನು ನಾವು ಏರಿಸಿದ್ರೆ ಅಲ್ಲಿ ಮುಚ್ಚಿ ನಮ್ಮ ರಸ್ತೆ ಎಲ್ಲ ರೀತಿಯಿಂದ ಸರಿಯಾಗ್ತದೆ. ಇದಕ್ಕೆ ಖಂಡಿತ ನನಗೆ ಆತ್ಮವಿಶ್ವಾಸ ಇದೆ, ಎಲ್ಲರೂ ಇದನ್ನು ಒಪ್ಪುವಂತ ಮಾತು ಸಾಧ್ಯವಾಗುವಂತ. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಎಸ್, ಅದೇ ರೀತಿ ಲ್ಯಾನ್ಸಿ ಮ್ಯಾನೇಜರ್ ಸರ್ ಏನ್ ಹೇಳ್ತೀರಾ ಸರ್? ಕೊನೆಯದಾಗಿ ಕೊನೆಯದಾಗಿ ನಾನು ಹೇಳುವುದು ಏನಂದ್ರೆ, ನಾವೀಗ ಒಂದು ಮಾರ್ಗದರ್ಶನ ಒಂದು ಮಾಡಿದ್ದೇವೆ, ಇದೇ ತರ ಎಲ್ಲರೂ ಒಂದು ಜವಾಬ್ದಾರಿ ವಹಿಸಿಕೊಂಡು ಒಂದು ಸಣ್ಣದ ವಿಷಯದಲ್ಲಿ ಆದರೂ, ಸಣ್ಣ ಕೆಲಸ ಒಂದು ಆದರೂ ಒಂದು ಜವಾಬ್ದಾರಿ ತೆಗೆದುಕೊಂಡು ಅವರ ಮಟ್ಟಿಗೆ ಏನು ಮಾಡಲಿಕ್ಕೆ ಸಾಧ್ಯ ಉಂಟು ಅದು ಮಾಡಿ ಒಂದು ಪರರಿಗೆ ಒಂದು ಉಪಕಾರ ಆಗ್ತದೆ ಎಂದು ಆದರೆ ಅದಕ್ಕೆ ನಾವು ಯಾವತ್ತೂ ಹಿಂಜರಿಯಬಾರದು. ಕೆಲಸ ನಾವು ನಮ್ಮ ಸ್ವಾರ್ಥಕ್ಕೆ ನಾವು ನಮ್ಮ ಮನೆಯಲ್ಲಿ ಮಾಡ್ತೇವೆ, ನಮ್ಮ ಮನೆಯ ನಮ್ಮ ಅಂಗಳ ನಾವು ಹೇಗೆ ಸ್ವಚ್ಛವಾಗಿಡ್ತೇವೆ ಅಷ್ಟು ಬುದ್ಧಿ ನಮಗೆ ಇದೆಯಲ್ಲ. ಆದರೂ ನಾವು ಅಂಗಳದಿಂದ ಗೇಟಿನ ನಾವು ಹೊರಗೆ ಬರುವಾಗ ನಮ್ಮ ಮೇಲೆ ನಮ್ಮಲ್ಲಿ ಒಂದು ಭಾವನೆ ಇರ್ತದೆ, ಅದು ನಮ್ಮದಲ್ಲ, ಯಾಕೆ ನಾವು ಅದು ಸರಿ ಮಾಡಬೇಕು? ಬೇಕಾದರೆ ನಮ್ಮ ಮನೆಯಿಂದ ಬೇಕಾದ ಕಸ ನಾವು ಹೊರಗೆ ಹಾಕ್ತೇವೆ ಅಂತ ಮನೋಭಾವ ಕಡಿಮೆ ಆಗಲಿ. ನಮ್ಮ ಮಂಗಳೂರು ನಮ್ಮದೇ ಮನೆ, ನಮ್ಮ ಮನೆಯ ಅಂದರೆ ನಾವು ಇರುವುದು ಅದು ಮನೆಯ, ಅದು ಸಹಜವಾಗಿ. ಆದರೂ ಇಡೀ ನಮ್ಮ ನಗರವೇ ಅದು ನಮ್ಮ ಮನೆ, ನಮ್ಮಲ್ಲಿ ಒಂದು ಅಭಿಮಾನ ಇರಲಿ. ನಮ್ಮ ಮಂಗಳೂರು ನಾವು ಸ್ವಚ್ಛವಾಗಿ ಇಡಬೇಕು, ಎಲ್ಲ ಹೊಂಡಗಳ ಇಲ್ಲದೆ ಇರಬೇಕು, ಎಲ್ಲ ಜನರು ಸಂತೋಷದಿಂದ ಸುಗಮವಾಗಿ ನಮ್ಮ ನಗರದಲ್ಲಿ ಬಾಳಬೇಕು ಎಂದು ನಾನು ಇಚ್ಛಿಸುತ್ತೇನೆ. ಎಸ್ ಸರ್, ಎಸ್ ಸರ್, ಎಸ್ ಸರ್. ದೀಪು ಶೆಟ್ಟಿಗರು ಕೊನೆಯದಾಗಿ ಸರ್. ರಾಜಕಾರಣಿಗಳು ಕರ್ತವ್ಯವನ್ನು ಮರೆತಿದ್ದಾರೆ, ಅದೇ ರೀತಿ ಪ್ರಜೆಗಳು ಕೂಡ ತಮ್ಮ ಕರ್ತವ್ಯವನ್ನು ಯಾವತ್ತೂ ಕೂಡ ಮರಿಬಾರದು. ಇಂತಹ ನಿದ್ದೆಯಲ್ಲಿರುವಂತಹ ರಾಜಕಾರಣಿಗಳನ್ನು ಏಳಿಸುವಂತ ಕೆಲಸವನ್ನು ಪ್ರತಿಯೊಬ್ಬ ನಾಗರಿಕರಾದ ನಾವು ಮಾಡಬೇಕು. ರಾಜಕಾರಣಿಯನ್ನು ಹೆಚ್ಚು ತಲೆ ಮೇಲೆ ಇಡಬೇಡಿ. ಯಾಕಂತ ಹೇಳಿದ್ರೆ 10,000 ದುಡಿಯುವಂತ ನಮ್ಮ ಮನೆಯವರಾಗಿರ್ಬೋದು, ಕೂಲಿ ಕೆಲಸ ಮಾಡಿ ದುಡಿತಾರೆ, ಅವರು ಎಷ್ಟು ಕಷ್ಟಪಟ್ಟು ನಮಗೆ ಅನ್ನ ತರ್ತಾರೆ. ಇವರಿಗೆ ಲಕ್ಷಗಟ್ಟಲೆ ಸಂಬಳ ಸಿಗ್ತದೆ, ಖಾಲಿ ರೋಡಲ್ಲಿ ಹೋದವನ್ನು ಎತ್ತಿಕೊಂಡು ಸಣ್ಣ ಪುಟ್ಟ ಕೆಲಸ ಮಾಡಿದ್ದನ್ನು ಫೋಟೋ ತೆಗೆದು ಹಾಕೊಂಡಿರುವುದಲ್ಲ. ಮನೆಯವರು ಮಾಡುವಂತ ಕೆಲಸ ನೋಡಿ, 10,000-15,000 ತಂದೆತಾಯಿಗಳು ಮಾಡುವಂತ ಕೆಲಸ ಕಷ್ಟಪಟ್ಟು ನಮ್ಮನ್ನು ಮೇಲೆ ತಂದಿದ್ದಾರೆ. ಈ ರಾಜಕಾರಣಿಗಳಿಗೆ ಲಕ್ಷಗಟ್ಟಲೆ ಹಣ ಸಿಗ್ತದೆ, ಎಲ್ಲ ಫ್ರೀ ಇದೆ, ಎಲ್ಲ ಫೆಸಿಲಿಟಿಗಳಿವೆ, ಇಷ್ಟಿದ್ದು ಕೂಡ ಇವರು ಕೆಲಸಗಳನ್ನು ಮಾಡ್ತಿಲ್ಲ ಅಂತ ಹೇಳಿದ್ರೆ ಇದು ನಮ್ಮ ವೈಫಲ್ಯ. ನಾವು ಅವರನ್ನು ತಲೆ ಮೇಲೆ ಇಟ್ಟದ್ದು ಜಾಸ್ತಿ ಆಗಿದೆ. ಅವರ ತಲೆ ಮೇಲೆ ಇರಬೇಕಾದ್ರೆ ನಮ್ಮ ಕಾಲ ಕೆಳಗೆ ನಿಂತು ಕೆಲಸ ಮಾಡ್ಲಿಕ್ಕಿರುವಂತವರಂತ ತಿಳಿದುಕೊಂಡು ಪ್ರತಿಯೊಬ್ಬರು ಇವರನ್ನು ಎದ್ದೇಳಿಸುವಂತ ಕೆಲಸ ಮಾಡಿದ್ರೆ ಮಂಗಳೂರು ಖಂಡಿತ ಅಭಿವೃದ್ಧಿ ಆಗ್ತದೆ. ಇದ್ರ ಬಗ್ಗೆ ನಾವೆಲ್ಲ ಗಮನ ಕೊಡ್ಬೇಕಂತ ಈ ಮೂಲಕ ಕೇಳ್ಕೊಳ್ತೇವೆ. ಎಸ್, ಇದು ಎಲ್ಲೋ ಒಂದ್ ಕಡೆ ಜನಪ್ರತಿನಿಧಿಗಳು ನಮ್ಮ ಕೆಲಸ ಮಾಡಬೇಕು, ಆದ್ರೆ ಅವ್ರ ಕೆಲಸವನ್ನು ಮರೆತು ಅವರು ರಾಜರ ತರ ಬದುಕ್ತಾ ಇದ್ದಾರೆ. ಆದ್ರೆ ಜನಸಾಮಾನ್ಯರು ಸೇವಕರಾಗಿಯೇ ಇರ್ತಾರೆ, ಅನೇಕ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಇದು ನಮ್ಮ ಮಂಗಳೂರಿನ ಪರಿಸ್ಥಿತಿ ಮಾತ್ರ ಅಲ್ಲ, ಇಡೀ ನಮ್ಮ ದೇಶದ ಪರಿಸ್ಥಿತಿ ಕೂಡ. ಅದರಲ್ಲೂ ಕೂಡ ನಮ್ಮ ಮಂಗಳೂರಿನಲ್ಲಿ ಸ್ಮಾರ್ಟ್ ಸಿಟಿ ಮಂಗಳೂರು ಅನ್ನುವಂತಹ ಒಂದು ಅಣೆಪಟ್ಟಿ ಹೆಸರಿಗೆ ಮಾತ್ರ ಸ್ಮಾರ್ಟ್ ಸಿಟಿ ಅನ್ನುವಂತಹ ಒಂದು ಅಣೆಪಟ್ಟಿ ಬಂದಾಗ ಎಲ್ಲ ಎರಡು ಪಕ್ಷದವರು ಹೊಡೆದಾಡ್ಕೊಂಡಿದ್ರು. ಇದು ಸ್ಮಾರ್ಟ್ ಅನ್ನುವಂಥ ಅನುದಾನ ನಾವು ತಂದದ್ದು, ಆದರೆ ಈಗ ಸುದ್ದಿ ಇಲ್ಲ ಇಬ್ಬ ಎರಡು ಪಕ್ಷದಲ್ಲೂ ಕೂಡ. ಯಾಕಪ್ಪ ಅಂತ ಹೇಳಿದ್ರೆ, ಸ್ಮಾರ್ಟ್ ಸಿಟಿ ಎಷ್ಟರ ಮಟ್ಟಿಗೆ ಅನುದಾನ ಬರ್ತಾ ಇದೆ ಅಥವಾ ಅದನ್ನು ಯೋಜನೆ ಆಗ್ತಾ ಇದೆ ಅನ್ನೋದು ದೊಡ್ಡ ಪ್ರಶ್ನೆ. ಅದೇ ರೀತಿ ದೊಡ್ಡ ಮಟ್ಟದಲ್ಲಿ ಅವ್ಯವಸ್ಥೆ ಕಾಣ್ತಾ ಇದೆ, ಹೊಂಡ ಗುಂಡಿಗಳು, ರಸ್ತೆಗಳು, ಕೆಟ್ಟು ಹೋದ ರಸ್ತೆಗಳು ಅಲ್ಲಲ್ಲಿ ಇದೆ. ಆದರೆ ಜನಪ್ರತಿನಿಧಿಗಳು ಇದಕ್ಕೆ ಸ್ಪಂದನೆ ಕೊಡ್ತಾ ಇಲ್ಲ. ಈ ಸಂದರ್ಭದಲ್ಲಿ ನಾವು ನಾಗರಿಕರಾಗಿ ನಮ್ಮ ನಗರದ ಕರ್ತವ್ಯವನ್ನು ನಾವು ಮಾಡಬೇಕು, ನಮ್ಮ ನಗರವನ್ನು ನಾವು ಸರಿಪಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ತಂಡ ಗಿಲ್ಬರ್ಟ್ ಡಿಸೋಜ್ ಅವರ ನೇತೃತ್ವದ ತಂಡ ಮುಂದೆ ಬಂದಿದೆ. ಇವರು ಸ್ವತಃ ಇವರೇ ಏನೋ ಇದಕ್ಕೆ ಬೇಕಾಗಿರುವಂತಹ ಎಲ್ಲ ಖರ್ಚು ವೆಚ್ಚಗಳನ್ನು ಇವರೇ ಹಾಕ್ತಾ ಇದ್ದಾರೆ ಅಂತ ಬಂದಾಗ ಜನರು ಆಶ್ಚರ್ಯಪಟ್ಟರು, ಯಾಕಪ್ಪ ಇವರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಏನಾಗ್ತಾ ಇದೆ ಇವರಿಗೆ ಅಂತ ಹೇಳಿ ಕರೆ ಮಾಡಿದವರು ಕೂಡ ಹೇಳ್ತಾ ಇದ್ರು, ಎಸ್ ಇವರು ಕೆಲಸ ಮಾಡ್ತಾ ಇದ್ರೆ ಹೌದು, ನಾಳೆ ಕಾರ್ಪೊರೇಷನ್ ಅವರು ಇವರ ಕೆಲಸದಲ್ಲಿ ಬಿಲ್ ಹಾಕ್ತಾರೆ ಅನ್ನುವಂಥದ್ದಾದ್ರೆ ಎಷ್ಟು ಕೆಟ್ಟ ಹೋಗಿದೆ ನಮ್ಮ ಕಾರ್ಪೊರೇಷನ್ ಅನ್ನುವಂಥದ್ದು ಕೂಡ ಜನರಿಗೆ ಗೊತ್ತಿದೆ. ಆದರೂ ಕೂಡ ದೊಡ್ಡ ಮಟ್ಟದಲ್ಲಿ ನಾವು ಹಬ್ಬ ಕೂಡ ಮಾಡ್ತೇವೆ ಚುನಾವಣೆ ಅಂತ ಬಂದಾಗ. ಇದೆಲ್ಲವೂ ಕೂಡ ನಮ್ಮ ಮಂಗಳೂರಿನ ಪರಿಸ್ಥಿತಿ, ನಮ್ಮ ಜಿಲ್ಲೆಯ ಪರಿಸ್ಥಿತಿ, ನಮ್ಮ ರಾಜ್ಯದ ಪರಿಸ್ಥಿತಿ. ರಾಜಕಾರಣಿಗಳು ನಮ್ಮ ಕೆಲಸ ಮಾಡಬೇಕು ಆದರೆ ಮಾಡ್ತಾ ಇಲ್ಲ. ಕೊನೆಯದಾಗಿ ಜನರೇ ಮಾಡಬೇಕಾಗುತ್ತೆ, ನಾವು ಹಣ ಕಟ್ಟಬೇಕು, ನಾವು ತೆರಿಗೆ ಕಟ್ಟಬೇಕು, ನಾವು ಟ್ಯಾಕ್ಸ್ ಕಟ್ಟಬೇಕು. ಕೊನೆಯದಾಗಿ ನಾವೇ ನಮ್ಮ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ
ಈ ಜನಸಾಮಾನ್ಯ ಜನಪ್ರತಿನಿಧಿಗಳು ಅನ್ನುವಂಥದ್ದು ರಾಜಕಾರಣಿಗಳು ಅನ್ನುವಂಥದ್ದು ಬೇಕಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಬಿಗ್ ಕ್ವಶನ್ ಮಾರ್ಕ್ ನಮ್ಮ ಕಣ್ಣ ಮುಂದೆ ನಿಮ್ಮ ಕಣ್ಣ ಮುಂದೆ ಬರುತ್ತೆ, ಇಂತಹ ರಾಜಕಾರಣಿಗಳು ಬೇಕಾ ಅನ್ನುವಂಥದ್ದು. ಎಸ್ ಇದು ಹೇಳ್ತಾ ಕೊನೆಯದಾಗಿ ಹೇಳ್ತಾ ಇರುವಂಥದ್ದು, ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಇಂಥ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇರುವಂತಹ ತಂಡ ಗಿಲ್ಬರ್ಟ್ ಡಿಸೋಜಾ ಉದ್ಯಮಿ ಅವರು, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ಅದೇ ರೀತಿ ಲ್ಯಾನ್ಸಿ ಮ್ಯಾನೇಜರ್ಸ್ ಅವರು, ಸಿವಿಕ್ ಗ್ರೂಪ್ ಸದಸ್ಯರು, ಸಾಮಾಜಿಕ ಕಾರ್ಯಕರ್ತರು, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ಎಸ್ ದೀಪು ಶೆಟ್ಟಿಗರ್ ಅವರು ಸಾಮಾಜಿಕ ಕಾರ್ಯಕರ್ತರು, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ಎಸ್ ವೀಕ್ಷಕರ, ಇದು ನಮ್ಮ ಸ್ಮಾರ್ಟ್ ಸಿಟಿಸನ್ಸ್ ಅಲ್ಲ, ಸ್ಮಾರ್ಟ್ ಸಿಟಿಸನ್ಸ್. ಇವರು ನಿಜವಾಗ್ಲೂ ಕೂಡ ನಮ್ಮ ಮಂಗಳೂರಿನ ಮಹಾನಗರದ ಹೆಮ್ಮೆಯ ಪುತ್ರರು ಅಂತ ಹೇಳಬಹುದು ಇವರಿಗೆ. ಎಸ್ ಇದು ಇವತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ನಮ್ಮ ಕುಡ್ಲಾ 24/7. ರಾಜಕೀಯ ಮೋದಿ ಅಗತ್ಯ ಇದೆ.